श्री रामचंद्र श्रित पारिजातः समस्त कल्याण गुणाभिरामः सीता मुखांधोरुह चंचरीकः निरंतरं मंगलमातनोतु। रंग बड्डी मगन नोतु देवरे पल्लाटारे गुड़ी बल मेटू गोपुर मैं कड़स नन गुनती विषय हिंग ಬಂದಿದ್ದಲ್ಲಿ ನಮ್ಮ ಹೋರಿ ಮೇಲೆ ಹೋರಾಡೋ ಧೈರ್ಯ ಅವನಿಗೆ ಹೆಂಗ್ ಬಂತು? ಹಾಗೆ ಬಂತು. ದೇಶಾಚಾರನೇ ಮುರಿದ ಹಾಕ್ಬಿಟ್ನ, ಮುರಿದ ಹಾಕ್ಬಿಟ್ನ, ಸಂಪ್ರದಾಯನೇ ತಲೆ ಕೆಳಗೆ ಮಾಡ್ಬಿಟ್ನ, ಪ್ರಕಾಶ ಮಾಡ್ಬಿಟ್ನ. ಏ ಅಯೋಗ್ಯ, ಏ ಅಯೋಗ್ಯ, ಏ ಹಾಯ್, ತಪ್ಪಾಯ್ತು ಬುದ್ಧಿ, ತಪ್ಪಾಯ್ತು ಬುದ್ಧಿ, ತಪ್ಪಾಯ್ತು. ಏಳು ತಲೆಮಾರಿಂದ ನಮ್ಮ ದನದ ಮೈನ ಒಬ್ಬನು ಮುಟ್ಟಿದ್ದಿಲ್ಲ. ಇಂತಾದಲ್ಲಿ ಆ ರಂಗ ಬಾಲ ತಿರುಚಿ ತರಗೆರೆ ತೂರ್ಬಿಟ್ನಲ್ಲ, ಅವಮಾನ, ಅವಮಾನ, ಶುದ್ಧ ಅವಮಾನ. ಈಗ ಸುಮ್ಕಿದ್ರೆ ಇನ್ನೂ ಶುದ್ಧ ಅವಮಾನ. बुद्धि मुर्तनी बेन्मूना मर्यादा मन मनसिले हाद्रेता गंट मुटे कटू बुद्धि मुहिमे निम्गिन्नू फस्ट आगे अदी हिंग हेतीव्री कण्ण गुसी हंगी कईल आगदे कूली को मुर्स्तनी ऐनो न्याय योचने ज्ञान नो नंगल हे निम्ग प्राण हेल्ती अक् पक् नोडको अदे मने गोड़े किवि बेकणु आम यार किवी का मनेल इकोंडु हेळिद केलस माडि नमगे सहाय माडोद बिट्टु
ಕುಲ ಮೃತ್ಯು ಕೊಡ್ಲಿಕಾವು ಅಂತ ದುರ್ಮಂತ್ರಿ ಕೆಲಸ ಮಾಡಿ ನಮ್ಮನ್ನೇ ಮುಳುಗಿಸಕ ನೋಡ್ತಿದೀಯಲ್ಲ ನಾನು ಗೊತ್ತು ನೀನಿಗೆ ಹೇಳ್ತೀಯಾ ಅಂತ ಲೋ ಅವನ್ ಯಾಕೋ ಬಾಯಿಗೆ ಬಂದಾಗ ಅಂತ್ಯ ಏನು ಮಾಡ್ದ ಅಂತಾನು ಅಪ್ಪ ನೀ ಆಗ್ಲೇ ಮಾತಾಡ್ಕೊಂಡಿದ್ದು ನನ್ನ ಕಿವಿಗೆ ಬಿತ್ತು ಅದ ಯಾಕೋ ಬಿಳಿಸ್ಕೊಂಡೆ ಯಾರು ಕೇಳ್ ಬಿಳಿಸ್ಕೊಂಡ್ಯೋ ಏನು ಬಿಳಿಸ್ಕೊಂಡಪ್ಪ ಏನಿಲ್ಲಮ್ಮ ಮುತ್ತು ಅಪ್ಪ ಇಬ್ರು ಏನೋ ಏಕಾಂತವಾಗಿ ಮಾತಾಡ್ತಾ ಇದ್ರು ಅಷ್ಟೇ ಓಹೋ ಮತ್ತೆ ಶುರು ಮಾಡಿದ್ರಾ ನಿಮಗೆ ಏಕಾಂತನ ಅದೆಲ್ಲ ಏನು ಇಲ್ಲಪ್ಪ अन्याय कणप नन गोतिया मगनो ना मगनो इलाम चमत्कार शंकर कई तुम केस इकू इवर हत्र हिट बप मुद्दु मग वे कई तुम केस नवे निरुद्योगी गुड मॉर्निंग नमस्कार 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 गुड मॉर्निंग सर गुड मॉर्निंग गुड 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 ऊट सी हेलो तड़म मन कलव बादामी हाल कुड़ू कही आरोग्यवागे डाक्टर देह स्थिति हेगिदे अंत कारण हेळोकागदे इरो भूप इन औषधि हेगे कोड्तीयो एनु आ देवरिगे गोत्तु सरी ना दड्ड जाण अल्ल कारण गोत्तिद्रे नीने हेळु नन्न नाचिके आगुत्तेप्प होगलि निम्म अप्पन कैयल्लि हेळि कळ्सु कोड्तीनि आ केलस आगले माडिदिनि मगुन ओद आ जवाबारी नीरदीन बाबूत बाल मुद्रकोल कपि राजण हाव स्कूल कलसण बंगलूरी कल नाशनल हई स्कूल ओदस्तीन नान पोस्ट हई स्कूल ओदस्बार् नम ओदी नान ओदी नन मम्मगनू अल्ले ओद यार विषय चर्चे नमस्कार नमस्कार मगने याको हाँ बायबिड़ता मकल आगोलो चिबुद्धि मद्वे विषय निर्धारवागोयतु गेनो नम राजण्णन मगळु शारदा कणो मग डाक्टर सोसे लायर मद्वे साध्यविल्ल नंगे गोत्तु नीनु हीगे हेळ्तीय अंत अद्याको साध्य इल्ल याकप्प कूगाड्तीय वकीली वृत्तिगू डाक्टर वृत्तिगू स्वल्पानू होंदाणिके इरल्लप्प मद्वे निनगू शारदंगू कणो बेप्पे अवळ वृत्तिगू निन्न वृत्तिगू अल्ल हागल्लप्प बेळिगे होत्तु नानु पेशेंट्स नोडक्के होग्तीनि मध्याह्न नानु बरो होत्तिगे अवळु कोर्ट्गे होगिर्ताळे संजे अवळु बरो होत्तिगे नानु नर्सिंग होम्गे होगिर्तीनि हीगागि नाविब्बरू कूडि बाळोदक्के साध्यवेनप्प बुद्धि रात्रि इबर मन इबल नम वृत्ति हगल रात्रि भेद इला ना सेवक्र यार यहाँ खाले अंतर्रु ना ओडतिर ओहोन न्याय आते मुझ न्याय बंद शारदा ला ओद दुड जड्जी आगो गंडन हुड़क मद्वे शंकर ऐन स्ने तोर्स नन मगळिगे अंत गंड हुडुकबेकु अंत नंगे गोत्तिदे अदु निन्निंद कलिबेकागिल्ल अज्जिंगे केम्मत कलिसिकोडक्के बरोदु प्रतिष्ठे केलस मुख्य नीनु नीने नन्न मने बागिलिगे बंदु हेण्णु हेण्णु अंत केळो हागे माडिद्दिद्रे ननगे ई रीति अपमानवे आगतिरलिल्ल नम्मदु तम्मदु अंत बाल्य स्नेहित अन्नो विश्वासदिंद बंदे नोडु अदक्के ई शास्ति
दर्भ हड़ मेल निग बेड तन मत उल्को नियत बेड इपत् वर्ष निर्धारण इपत् से हार्स मर्याद लक्षण ऐन मन हुट हुड़ग नन न्याय हेल्क बरदेन लायरी ओद्र मग निंतु इवन मन हसल आगे विषय ऐनेटर लायर मद्वे आगद साध्यवे अद्यव ना नोड़ी अदे लग्न इन डाक्टर ने तुम विजृंभणे मद्वे मुगसते हे नान रामनगर राजरायने अल इवत् नन बेड अंत तिरस्को आ डाक्टर ने मद्वे मू नेस कट हो कूगे हे ना रामनगर राजाराय मगू शारदा देवी अल अस्टे ते मग इबू बंद कई जोड़ निमापणे कैद्रेने मन कल अदू प्रतिज्ञे अस्ट मंदी कड़े याक बर्ता हाँ ऊरी हिरे मनसू निम् दर्शन तक नन गु नीन अंत आ रौडी रंग दोणे हिडक सिपाही बंद बर्तानलो नम कालवे नीर पकर आगे जमीनदार रे नम गद्दे हाँ निम् गद्दे बिटकोंडिद्दीरल्ल न्यायना नीवु दोड्ड मनुष्यर अंत जमीन यजमान ये कल कित स्थल नंतु सुतरा धर्मराय वंश परंपरिया सत्य हेल्क बारता कुटुंब कामू वंशद विषय यहां परंपरिया गद्देलू नीर को कालवे विषय कंदी गौरंग अस्त एर इंग्लिश अक्षर ओद्बिट बंद मात्र के ऊरी दौड़ मनुष्य आगे अंदकबिटे कॉलेज मण्डा बंद्रे ऊर आलबूंतो लो तनक साहुकार गुंडपन मतड़ोर इलू कु बंदूक हारती मक बंदूक हरताने कोली मांस अंतिया हारसोदे अट कल बंदूक नोड़ हदर्को कल तुम्बा दिवस आयु होगी गंडस नहीं गंडस नहीं कड़े निजवा गंडस आगे बड़ी नोड़ प्राण के स्वंत नल हेड़ी अंतिया नन्न प्राण होगोद्रा नन हिंदी कष्ट परिहार आगते अदिंत दुड भाग्य यारदायु सुड़ जमा हेल्ती रंगण्णा सुड़ जोड़े रंगण मई मैं कूद्रे पूगत मिट्टी हुषार यार गलाटे मोती सदर एलकोटना शिवते नमप कोलेगारन जेल हम नगन नन मान गेड मातेमान रंगण नम ते श्रीदे तपुर परवा नान क्षमापण कह नोड़ रंगण नहीं गाड़ी बेकु यारबन स्वतंत्र अलप यार बेदू धारा उपयोग को मतदे डाक्ट्रे ऊर्वेल बुद्धि नम देश यहां रामराज्यवातल बहुत सतोष हलो शारदा ऐन कारण ओहो क्लब बंदिया मन ते हम तक
ಸಂತೋಷವಾದ ಸುದ್ದಿ. ನೀನ್ ಕೇಳಿದೆ ಅಂದ್ರೆ ಚಪ್ಪಾಳೆ ತಟ್ಕೊಂಡು ಕುಣಿದಾಡ ಬಿಡ್ತೀಯ. ಹಾ ಅತ್ತಿಗೆ ಬರ್ತಾಳೆ, ಅವ ಬರ್ತಾನೆ, ಯಾವ ದಾರಿಂದ? ಈ ದಾರಿಂದ ಬರ್ತಾನೆ. ಜರಿ ಪೇಟ ಕಟ್ಕೊಂಡು ಕಲಾಪದ ಪಂಚೆ ಉಟ್ಟುಕೊಂಡು ಮೀಸೆ ಹುರಿ ಮಾಡಿಕೊಂಡು ಹೊಳೆ ನರಸೀಪುರದ ಹೊಸವಾಲಯ ಮೆತ್ತಿಗೆ ಇಲ್ಲಿಗೆ ಬಂದು ನಾಚ್ಕೊಂಡು ಕೂತಿರೋ ನನ್ನ ತಂಗಿನ ನೋಡಿ ತದರ ನನ್ನ ಹೋಗ್ತೀನಮ್ಮ. ಭಾವಯ್ಯ ಬರ್ಲಿ ನಿನ್ ಜೊತೆಗೆ, ಆಮೇಲೆ ನೀನ್ ಇರು ಅಂದ್ರು ನಾನು ಇಲ್ಲಿ ಇರೋಲ್ಲ. ನೋಡೋಣ, ನೀನ್ ಹೀಗೆಲ್ಲ ತಮಾಷೆ ಮಾಡಿದ್ರೆ ನನ್ ತುಂಬಾ ಕೋಪ ಬರುತ್ತಷ್ಟೆ. ಅಯ್ಯೋ ತಮಾಷೆ ಅಲ್ಲಮ್ಮ, ನಿಜವಾಗ್ಲೂ ನನ್ನ ಹಣೆಗೂ ನಿಮ್ ಮತ್ತೆ ಮನೆಯಿಂದಲೇ ನಾನು ಇಲ್ಲಿ ಬರ್ತಾ ಇರೋದು. ನೋಡು, ನಿನಗ್ ಹೂ ಕೊಟ್ಟಿದ್ದಾರೆ, ಹಲಸನ ಕೊಟ್ಟಿದ್ದಾರೆ, ಇನ್ನು ಏನೇನೋ ಕೊಡ್ತಾ ಇದ್ರು ನಾನೇ ಬೇಡ ಅಂತ ಬಂದ್ಬಿಟ್ಟೆ. ಇದ್ಲ ಈ ಕಡೆ ತಿರುಗಿ. ಆಹಾ, ನನ್ನ ತಂಗಿ ತಿದ್ದದ ಗೌರಮ್ಮ ಪುಣ್ಯ ಮಾಡಿದ್ದ ನಮ್ ಭಾವಯ್ಯ. ನನ್ಗೇನ್ ಭಾವ ಬೇಕಾಗಿಲ್ಲ ನಿನಗಲ್ವೇ? ನನಗೆ ನಿಂಗೂ ಬೇಡ. ಇನ್ನೇನ್ ಬೇಕು ಮತ್ತೆ ನಿನಗೆ? ಅತ್ತಿಗೆ ನನ್ ಜೊತೆ ನಗ್ನಗ್ತಾ ಮಾತಾಡಕ್ಕೆ ಒಂದ್ ಪುಟ್ಟ ಅತ್ತಿಗೆ. ಅವಳನ್ನಾಗ್ಲೇ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ ಬಿಡು. ಹಾಗೋ ಅಣ್ಣಯ್ಯ. ಹೌದು ತಂಗಮ್ಮ. ಎಲ್ಲಿದ್ದಾಳ ಅತ್ತಿಗೆ ಬೇಗ ಹೇಳು, ಈಗ್ಲೇ ಅವಳು ನೋಡ್ಬೇಕು, ತುಂಬಾ ಮಾತಾಡ್ಸ್ಬೇಕು, ಮನೆಗ್ ಕರ್ಕೊಂಡ್ ಬರ್ಬೇಕು, ಎದ್ರೆ ಕೂತ್ರೆ ನಿನ್ ಕಿವಿ ಹಿಂಡು ಆಗ್ ಮಾಡಿ ನಮ್ಮ ಅಣ್ಣಯ್ಯನ ತಾರಮಯ್ಯ ಆಡ್ಸ್ಬೇಕು. ತಾರಮಯ್ಯ ತಾರಮಯ್ಯ ಆಡ್ಸ್ಬಿಡ್ತೀಯ? ತಾರಮಯ್ಯ ಬರ್ಕೋ ಅಡ್ರೆಸ್, ಕೇರ್ ಆಫ್ ನಿ ಮತ್ತೆ ಮನೆ. ಓಹೋ, ಅದಕ್ಕ ರಾಯರು ಯಾವಾಗ ನೋಡಿದ್ರು ಗಣ್ಣ ಹೊಡಕ್ ಹೋಗ್ಬೇಕು, ಗಣ್ಣ ಹೊಡಕ್ ಹೋಗ್ಬೇಕಂತ ಕುಣಿತಾ ಇದ್ದದು. ಅದರಲ್ಲಿ ಅತ್ತಿಗೆ ನೋಡಕ್ಕೆ ಟೊಮ್ಯಾಟೊ ಹಣ್ಣು ಇದ್ದಾಗಿದ್ದಾಳ, ನೇರಳೆ ಹಣ್ಣು ಇದ್ದಾಗಿದ್ದಾಳ, ಇಲ್ಲ ಸೋರೆಕಾಯಿ ಇದ್ದಾಗಿದ್ದಾಳೆ? ಈಗ್ಲೇ ಎಲ್ಲಿ ನೋಡೋದು ಅವಳನ್ನ? ಮತ್ ಯಾರು ನೋಡಿದೆ? ಅವ್ರ ಅಮ್ಮನ್ನ. ಯಾಕೆಮ್ಮ ಅವ್ರ ಅಮ್ಮನ್ನ ಅಂದ ತಕ್ಷಣ ಆತರ ಶಬ್ದ ಮಾಡಿದೆ? ಏನಂತ ತಿಳ್ಕೊಂಡಿದ್ದೆ ನಮ್ಮ ಮತ್ತೆ ಅಂದ್ರೆ ಒಳ್ಳೆ ಕೆಂಪ್ಗೆ ಕೆಂಡ್ ಸಂಪಿಗೆ ಹೂ ಇದ್ದಾಗಿದ್ದಾಳೆ. ಆಹಾ, ಮಿಂಚಿನಂತಹ ಕಣ್ಣುಗಳು, ಅವಳದಂತಹ ತುಟಿಗಳು, ಮಲ್ಲಿಗೆ ಹೂವಿನ ಸಾಲನಾಗಿರೋ ಹಲ್ಲುಗಳು, ಬಳ್ಳಿಯಂತಹ ದೇಹ, ಸ್ವಲ್ಪ ತುಂಟತನ. ಅತ್ತೆಗೆ ಮರಳಾಗಿರೋ ಮಂಕಳಿ ಅಂದ್ರು ತಾವು. ನೋಡು ನೋಡು, ನಮ್ಮ ಅತ್ತೆ ವಿಚಾರದಲ್ಲಿ ನೀನ್ ಹೆಚ್ಚು ಕಮ್ಮಿ ಮಾತಾಡಿದ್ರೆ ನಾನು ಸುಂಟ್ರಗಾಳಿ ಆಗ್ಬಿಡ್ತೀನಿ. ನಂಗಿಂತ ನಿನ್ಗೆ ಅತ್ತೆನೆ ಹೆಚ್ಚಾಗ ಹೋದ್ಲಲ್ಲ. ಹೌದು, ಮತ್ತೆ ಏನಂತ ತಿಳ್ಕೊಂಡಿದ್ಯ ನಮ್ಮ ಅತ್ತೆ ಅಂದ್ರೆ ನನ್ನ ಚಿನ್ನ, ನನ್ನ ಬಂಗಾರ. ಅವಳನ್ನ ಒಂದು ಕ್ಷಣ ಕೂಡ ನೋಡದೆ ಇದ್ರೆ ನನ್ನ ಕೈನಲ್ಲಿ ಆಗೋದಿಲ್ಲ ಗೊತ್ತು. ಅವಳು ನೋಡಿದ್ರು ನೀನು ಅಷ್ಟೇ ಇಲ್ಲಡ. ಹೇಗಿದೆ? ಸ್ವಲ್ಪ ತಡ್ಕೋ, ಈಗೆಲ್ಲ ಕಣ್ಣೀರು ಸುರಿಸ್ಬಿಟ್ರೆ ಹೇಗೆ ಹೇಳು? ಮತ್ತೆ ನೀನ್ ಹತ್ರ ಮೇಲೆ ನನಗೂ ಅಳು ಬಂದ್ಬಿಡುತ್ತೆ. ನೋಡೋ, ನಾಳೆ ನಾನ್ ನಿನ್ ಮಗಳು ಕೇಳೋಕ್ ಬರ್ತೀನಲ್ಲ, ಆವಾಗ ಹೀಗೆಲ್ಲ ಅಳತಾ ಕೂತ್ಕೊಂಡ್ರೆ ಸುಮ್ನೆ ಇರ್ತೀನಿ ಅಂತ ತಿಳ್ಕೊಂಡ್ಬಿಟ್ಯಾ? ಕೃಷ್ಣ ಪರಮಾತ್ಮ ರುಕ್ಮಿಣಿನ ಅಪಹರಿಸ್ಕೊಂಡು ಹೋದಾಗ ನಾನ್ ನಿನ್ ಮಗಳನ್ನ ಅಪಹರಿಸ್ಕೊಂಡು ಇದ್ಬಿಡ್ತೀನಿ ಶಿವ ಅಂತ. ಅವಳು ಈಗಿನ ಕಾಲದವಳು, ನೀನ್ ಹೀಗೆ ಅತ್ತೆ ಹಿಂದೆ ಮುಂದೆ ಸುತ್ತಾ ಇದ್ರೆ ಅವಳು ನಿನ್ನೆ ಎತ್ಕೊಂಡು ಹೊರಟೋಗ್ತಾಳೆ. ನೋಡೋಣ ಆ ಕಾಲ ಬರ್ಲಿ, ನಿನಗ್ ಮಗಳಾಗಿ ನಾನ್ ನಿನ್ ಮಗಳಿಗೆ ತಾಲಿ ಕಟ್ಟಿ ಅವಳಿಗೊಂದು ಮಗಳಾಗಿ. ಯಾಕೆ ನಗಬೇಕು? ತೃಪ್ತಿ ಆಗೋವರೆಗೂ ನಗಬೇಕು. ನೋಡ ಗೌರಿ, ಇನ್ಮೇಲೆ ಯಾವಾಗ್ಲೂ ಮನೇಲಿ ನಗ ನಗ್ತಾ ಇರ್ಬೇಕು. ಎಲ್ಲ ಏರ್ಪಾಡು ಮುಗಿಸ್ಬಿಟ್ಟಿದ್ದೀನಿ, ಭತ್ತ ಮಾರದ ಹಣನೂ ಬಂದಾಯ್ತು, ಈಗ ನಿನಗೆ ಏನ್ ಬೇಕು ಹೇಳಮ್ಮ. ಅಣ್ಣ, ಆ ದುಡ್ಡನ್ನೆಲ್ಲ ತಗೊಂಡೋಗಿ ತಗೊಂಡೋಗಿ ಸಾಹುಕಾರ ಸಾಲ ಕಟ್ಬಿಡಣ್ಣ. ಗೌರಿ, ಹೌದಣ್ಣ, ಬೆಟ್ಟದ ಹಾಗೆ ಸಾಲ ಹೊತ್ಕೊಂಡು ಹೋಳಿಗೆ ಊಟ ಮಾಡಿದ್ರೆ ಏನ್ ಚೆನ್ನಾಗಿರುತ್ತೆ? ಸಾಲ ತೀರಿಸೋವರೆಗೂ ಕಾದಿರುತ್ತೆ, ಆದ್ರೆ ಮದುವೆ ವಯಸ್ಸು ಕಾದಿರುತ್ತೇನಮ್ಮ. ಪರವಾಗಿಲ್ಲಣ್ಣ, ಮದುವೆ 2 ವರ್ಷ ನಿಧಾನವಾದ್ರೂ ಚಿಂತೆ ಇಲ್ಲ, ದೇವ್ರ ಅನುಕೂಲ ಕೊಟ್ಟಾಗ ಮಾಡ್ಕೊಂಡ್ರಾಯ್ತು. ಆಗಲ್ಲ ಗೌರಿ. ಅಣ್ಣ, ಹೌದಮ್ಮ, ಬೆಳೆದ ಹೆಣ್ಣನ್ನು ಮಡಲ್ ಕಂಡಾನು ಅಲಕ್ಷಿಸಬಾರ್ದು ಅಂತ ದೊಡ್ಡವರು ಹೇಳಿದ್ದಾರೆ. ನೋಡು ಗೌರಿ, ಈ ವಿಷಯದಲ್ಲಿ ಯಾರು ಏನ್ ಹೇಳುದು ನಾನು ಕೇಳೋನಲ್ಲ, ಆ ದೇವರೇ ಬಂದು ರಂಗ ಸಾಲ ತೀರಿಸು ಅಂತ ಹೇಳಿದ್ರೆ ಅರೆ ಹೋಗಯ್ಯ, ಮೊದಲು ನನ್ನ ತಂಗಿ ಮದುವೆ ಆಮೇಲೆ ಬೇರೆ ಮಾತು ಅಂತ ಅವನಿಗೆ ಹೇಳೋದು ಹೇಳಂತೀಯ? ಆನಂದ ದಿನಗಳ ನೆನೆಸ್ಕೊಂಡ್ರೆ ಮತ್ತೆ ಅದೇ ದಿನಗಳೇ ಬರಬಾರ್ದೆ ಅನ್ಸುತ್ತೆ. ಶಂಕರ್, ನಾನು ಎಲ್ಲಿದ್ರು ಓಡಿ ಬಂದು ಜಡೆ ಎಳೆದು ಕೀಟ್ಲೆ ಮಾಡ್ತಾ ಇದ್ದಿಲ್ಲ, ಆ ತುಂಟತನ ಎಲ್ಲ ಎಲ್ಲಿ ಹೋಯ್ತು? ಶಾರಿ ಅಂತ ಕೂಗ್ತಾ ಬಂದು ನನ್ನ ಕೆನೆಗಳನ್ನ ಚೂಟಿ ನಗ್ತಾ ಇದೆಯಲ್ಲ, ಆ ಸ್ವಭಾವ ಎಲ್ಲ ಏನಾಯ್ತು ಶಂಕರ್? ಶಾರದಾ, ಅದು ಬಾಲ್ಯ ಜೊತೆಲೆ ಕಳೆದೋಯ್ತು.
ಹಾಗೆಲ್ಲ ಆಡೋಣ ಅಂತ ಹೇಳಿ ಈ ವಯಸ್ಸಿನಲ್ಲಿ ನಿನಗೆ ಆ ಚಪ್ಪಲ ಇರಬಾರದು ಶಾರದಾ ಓಹೋ ಹಾಗಾದ್ರೆ ಈ ವಯಸ್ಸಿನಲ್ಲಿ ಯಾವ ಚಪ್ಪಲ ಇರಬೇಕು ಹೇಳಿ ಮತ್ತೆ ಶಾರದಾ ಹೇಳು ಶಂಕರ ನಾವು ಬಾಲ್ಯದಲ್ಲಿ ಬಾಲ್ಯದ ಆಟಗಳನ್ನು ಆಡಿದೆವು ಈಗ ಯೌವನದಲ್ಲಿ ಆ ಸರಿ ಸರಿ ನನಗೆ ಗೊತ್ತಾಯ್ತು ಹೇಳಿ ಬೀರ್ಕೆ ಕೊಡು ಇವತ್ತು ನನ್ನ ಜೊತೆಲಿ ಕೂತ್ಕೊಂಡು ಊಟ ಮಾಡಿದ್ರೇನೆ ನಾನು ಬೀರ್ಕೆ ಕೊಡೋದು ಶಾರದಾ ವಯಸ್ಸಿಗೆ ಬಂದು ಒಂದು ಗಂಡು ಒಂದು ಹೆಣ್ಣು ಈ ರೀತಿ ಪ್ರವರ್ತಿಸಿದರೆ ನೋಡಿದವರು ಏನಂತಾರೆ ಗೊತ್ತೇನು ಆ ಏನಂತಾರೆ ಗೊತ್ತಿರೋರು ಸಂಬಂಧಿಕರು ಅನ್ಕೋತಾರೆ ಗೊತ್ತಿಲ್ಲದೆ ಇರೋರು ಭಾವಿ ದಂಪತಿಗಳು ಅನ್ಕೋತಾರೆ ನಾವು ಪ್ರಣಯಿಗಳು ಅನ್ಕೊಳ್ಳೋಣ ಶಾರದಾ ನೀನು ಅಂದುಕೊಂಡಿರೋ ಭಾವನೆ ಮೊದಲಿಂದಲೂ ನನ್ನ ಮನಸ್ಸಿನಲ್ಲಿ ಮೊದಲಿಂದಲೂ ನೀನು ನನ್ನ ಒಡಹುಟ್ಟಿದ ತಂಗಿ ಅಂತ ತಿಳ್ಕೊಂಡಿದ್ದೆ ಶಂಕರ್ ಶಂಕರ್ ದಯವಿಟ್ಟು ನಿಮ್ಮ ಭಾವನೆನ ಬದಲಾಯಿಸ್ಕೊಳ್ಳಿ ಎಷ್ಟೋ ಕಾಲದಿಂದ ನನ್ನ ಹೃದಯದಲ್ಲಿ ಮನೆ ಮಾಡ್ಕೊಂಡಿರು ನಿಮ್ಮ ಸುಂದರ ಮೂರ್ತಿನ ಕಿತ್ತೆಸಿ ಅಂತ ಹೇಳಬೇಡ ನನ್ನ ಕಣ್ಣಲ್ಲಿ ಸದಾ ಕಾಲ ಕುಣಿತಿರೋ ಹೊಂಗನಸುಗಳನ್ನು ಹಾಳು ಮಾಡಬೇಡ ನನ್ನ ಬಯಕೆ ಬಳ್ಳಿ ಮೊಗ್ಗನ್ನ ಅರಳೋಕೆ ಮುಂಚೆ ಕಾಲಲ್ಲಿ ಹೊಸಕಿ ಆಗಬೇಡ ಶಂಕರ್ ಹೊಸಕಿ ಆಗಬೇಡ ಶಾರದಾ ಮೊಗ್ಗ ಅರಳೋದಕ್ಕೆ ಶಾಖ ಬೇಕು ನಿಜ ಹಾಗೆ ಅಂತ ಬೆಂಕಿಲಿ ಬಿಸಾಕಿದ್ರೆ ಅದು ಉಳಿಯುತ್ತೆ ಮಾಡೋ ಊಟದಲ್ಲಿ ಉಡೋ ಬಟ್ಟೆನಲ್ಲಿ ನೋಡೋ ನೋಟದಲ್ಲಿ ಒಬ್ಬೊಬ್ಬರು ಒಂದೊಂದು ವಿಧವಾದ ಆಸೆ ಇರುತ್ತೆ ಅದನ್ನ ಬಿಟ್ಟು ಸುಮ್ಮನೆ ನಾನು ಬಲವಂತ ಮಾಡೋದ್ರಿಂದ ಏನು ಪ್ರಯೋಜನ ಶಂಕರ್ ಶಂಕರ್ ದುಡುಕಿ ಯಾವ ನಿರ್ಧಾರಕ್ಕೂ ಬರಬೇಡ ಚೆನ್ನಾಗಿ ಯೋಚನೆ ಮಾಡಿ ನಿರ್ಣಯ ಹೇಳು ಚೆನ್ನಾಗಿ ಯೋಚನೆ ಮಾಡಿ ಹೇಳ್ತಾ ಇರೋದು ನನ್ನ ಮಾತು ಬಿಡು ಶಂಕರ್ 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 ವಯಸ್ಸು ಬಂದ ಹೆಣ್ಣನ್ನ ತಿರಸ್ಕಾರ ಮಾಡ್ತಿದ್ದೆ ಖಂಡಿತ ಇದು ನಿನಗೆ ಒಳ್ಳೇದಲ್ಲ ನನ್ನ ದೂರ ತಳ್ಳಿ ನೀನು ಅದು ಯಾವ ದಿನ ತುಂಬ ಮದುವೆ ಆಗ್ತೀಯೋ ನಾನು ನೋಡ್ತೀನಿ ಓ ಗೆಳೆಯ ರಾಮಯ್ಯ ಓ ಗೆಳೆಯ ಭೀಮಯ್ಯ ಹೇಳುವೆನು ಹೇಳುವೆನು ಗುಟ್ಟೊಂದ ಕಿವಿಯಲ್ಲಿ ಹೇಳುವೆನು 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 ಗುಟ್ಟೊಂದ ಕಿವಿಯಲ್ಲಿ ಹೇಳುವೆನು ಇದ್ದದ್ದು ಇದ್ದಂತೆ ಕಂಡದ್ದು ಕಂಡಂತೆ ಮೈಮರೆತು ಕುಳಿತಿರುವ ಮೌನ ಗೌರಿಯ ಕಥೆಯ ಹೇಳುವೆನು ಹೇಳುವೆನು ಗುಟ್ಟೊಂದ ಕಿವಿಯಲ್ಲಿ ಹೇಳುವೆನು ಮನದಲ್ಲಿ ನೂರಾರು ಆಸೆಗಳು ಕಣ್ಣಲ್ಲಿ ಏನೇನೋ ಕನಸುಗಳು ಮನದಲ್ಲಿ ನೂರಾರು ಆಸೆಗಳು ಕಣ್ಣಲ್ಲಿ ಏನೇನೋ ಕನಸುಗಳು ಎದೆಯಲ್ಲಿ ಬಯಕೆ ಹೇಳಲು ನಾಚಿಕೆ ತಾವರೆಯ ಮೊಗದಲ್ಲೇ ಭಾವನೆಯ ತೋರುಗಳು ಹೇಳುವೆನು ಹೇಳುವೆನು ಗುಟ್ಟೊಂದ ಕಿವಿಯಲ್ಲಿ ಹೇಳುವೆನು ಅತಿ ಪ್ರೀತಿಯಿಂದಲೇ ಬೆಳೆಸಿದಲಿ ನಗ ನಾಣ್ಯ ರಾಶಿಯೇ ಸುರಿದಿರಲಿ ಗಂಡಲ್ನ ಕಾಣಲು ತೌರಲ್ನೇ
ಒಡ ಹುಟ್ಟಿದ ಅಣ್ಣನ ಕಣ್ಣೆತ್ತಿ ನೋಡಲು ಹೇಳುವೆನು ಹೇಳುವೆನು ಗುಟ್ಟೊಂದ ಕಿವಿಯಲ್ಲಿ ಹೇಳುವೆನು ಮನೆಯಲ್ಲಿ ಹೀಗೇನೆ ಅಮ್ಮಯ್ಯ ನಮ್ಮಲ್ಲಿ ವಾದಗಳು ಬೇಡ ನಿನ್ನ ತಮ್ಮಯ್ಯ ಭಲೆ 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 ನೋಡಿದ್ಯಾ ರಾಮ ಕೇಳಿದ್ಯಾ ಭೀಮ ಹೈ ಹೈ ಹೇಳುವೆನು ಹೇಳುವೆನು ಗುಟ್ಟೊಂದ ಕಿವಿಯಲ್ಲಿ ಹೇಳುವೆನು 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 ಗುಟ್ಟೊಂದ ಕಿವಿಯಲ್ಲಿ ತಗೊಳ್ಳಮ್ಮ ಮನೆಗೆ ಹೋಗು ನಾನು ಆ ದನಗಳನ್ನೆಲ್ಲ ದೊಡ್ಡಿ ಕೂಡ ಬರ್ತೀನಿ ಯಾವನೇ ಅವನು ಜ್ಞಾನಗೆಟ್ಟವನು ಅಲ್ಲ ಕಡ ಕತ್ತೆ ಮಗನೇ ದನಗಳನ್ನೆಲ್ಲ ಗದ್ದೆ ಬಿಟ್ಟು ಪೈರ್ನೆಲ್ಲ ಮೇಯಿಸ್ತಾ ಇದೆಯಲ್ಲ ಯಾವ ಕಡೆಗೆ ಹೋಗಿದ್ದು ನನ್ನ ಜ್ಞಾನ ಏನಲ್ಲ ಜ್ಞಾನಗೆಟ್ಟವನೇ ಅಲ್ಲಪ್ಪ ನಮ್ ಪೈರು ನಮ್ ದನ ಮೇಕತಾವೆ ನಮ್ ಜಾಗ ನಿಂಗೇನಪ್ಪ ನಿಮ್ ತಾತಂದವಲ್ಲ ನಿಮ್ ಅಪ್ಪ ಕೊಡ್ಸ್ಕೊಟ್ಟಿದ್ದೇನ ಹೊಲನ ಏನಲ್ಲ ನಮ್ ಯಜಮಾನ ತವನಿ ಸಾಲ ತಗೊಂಡಿದ್ಯಾಲು ಅದಕ್ಕೆ ಆ ತೀರ್ಸೋ ತನಕ ಈ ಭೂಮಿ ಕಾಣಿ ಎಲ್ಲ ನಮ್ಗೆ ಸೇರಿದಲ್ವಾ ನಿನಗೆ ಸೇರಿದ್ ಅಂದ್ರೆ ಸಾಲ ತೀರ್ಸ್ತೀಯ ಕಣಲ್ಲ ತೀರ್ಸ್ಬೇಕಲ್ಲ ತೀರ್ಸ್ತೀವಿ ಕಣ ತೀರ್ಸ್ತೇ ಎಲ್ಲ ಹೋಗ್ತೀವ ಒತ್ಕೊಂಡು ಹೋಗ್ತೀವ ತೀರ್ಸಿದ್ರೆ ಬಿಟ್ಟಾರ ಅದೇ ಬಿಟ್ಟರು ಸಾಲ ಕೊಟ್ಟರು ಬಿಟ್ಬಿಟ್ಟಾರ ಬಿಟ್ಟಾರ ಅಂತ ಹೇಳ್ತೀನಿ ತಗೊಳ್ತೀರ ಸಾಲ್ವಾ ತೀರ್ಸ್ಬೇಕಲ್ಲ ಮತ್ತೆ
ಬನ್ನಿ ಮಾವ ಬನ್ನಿ ಕೂತ್ಕೊಳ್ಳಿ. ಯಾಕಮ್ಮ ನಗುತ್ತಿದ್ದಿ? ಅಲ್ಲ ಮನೆ ಒಳಗೆ ಕೊಡೆ ಹಿಡ್ಕೊಂಡು ಕೂತಿದ್ರಲ್ಲ ಅದಕ್ಕೆ. ಮುಚ್ಚೋ ಆ ರೌಡಿ ರಂಗನ್ ಯಾಕ ಬಂದು ನನ್ನ ಕೈ ಕಾಲೆ ಆಡದಾಗ ಆಗ್ಬಿಟ್ಟಿದೆ ಅಂತೀನಿ. ಯಾವ ರೌಡಿ ಮಾವ? ನಿನಗೆ ಗೊತ್ತಿಲ್ಲ ಅನ್ನೋ ವಿಷಯ? ಏನು? ಅದೇನಮ್ಮ ನಮ್ಮ ಹಸುಗಳ ವಿಷಯ. ಯಾವ ಹಸುಗಳ ಮಾವ? ನಮ್ಮನೇದೇಮ್ಮ ಅಂತೀನಿ. ಆ ತಲಹೋಗ ರಂಗ ನಮ್ಮ ಮಂದ ಮಂದನೆ ಹಿಡ್ಕೊಂಡು ಹೋಗಿ ದೊಡ್ಡಿ ಕೂಡ್ಬಿಟ್ಟು ಬಂದಿದ್ದಾನೆ. ಅಷ್ಟೇ ತಾನೇ, ಅವನ್ನ ಹಿಡಿದು ದೊಡ್ಡಿಲ್ ಕುಡಿದ್ರೆ ಆಯ್ತು. ಲಾಯರಮ್ಮ ಆ ಪಾಪಿ ನನ್ನ ಎಕ್ಕತ್ತ ಮೇಲೆ ಹೊಡೆದು ಬಿಟ್ಟು ಗೋಣು ಮುರಿದು ಬಿಟ್ಟವನೆ. ಅವನ ಅಟಾಟೋಪ ಅತಿಯಾಗ್ಬಿಟ್ಟಿದೆ. ಅಟ್ಟಾಸ ಮಿತಿ ಮೀರಿದೆ. ಅವನು ಸೊಕ್ಕು ಮುರಿದು ಇನ್ನೊಂದು ಸಲ ಉಸಿರತ್ತುದಾಗ ಮಾಡ್ಬೇಕು. ಹಾ ನೋಡು, ನಿನ್ನ ಓದೆಲ್ಲ ಈ ಒಂದೇ ಕೇಸ್ನಲ್ಲಿ ಖರ್ಚ ಹೋದ್ರೂ ಪರವಾಗಿಲ್ಲ. ಅವನ್ ನನ್ನ ಹೆಸರು ಕೇಳಿದ್ರು ನಡುಗಬೇಕು. ಹಾ ಅವನು ಕೊಡ್ಬೇಕಾಗಿರೋ ಸಾಲಕ್ಕಾಗಲೇ ಡಿಗ್ರಿ ತಗೊಂಡಾಗಿದೆ, ಇನ್ನು ಚಲಾಯಿಸೋದೊಂದೇ ಬಾಕಿ ಇರು. ಅದನ್ನು ಮುಗಿಸ್ಬಿಡು ಶಾರದಾ, ಅವನ ಬಾಕಿ ಏನು ಇರ್ಕೂಡ್ದು. ಅವನ ತಲೆನೇ ಎತ್ಕೂಡ್ದು. ನೋಡ್ದೆ ನಮ್ಮತ್ತು ನನ್ನ ಸೊಸೆ ಹುಡುಗಾಟನ ಮಾಮನ ಫೀಸ್ ಕೇಳ್ತಾ ಇದ್ದಾಳೆ. ಬರ್ತೀನಮ್ಮ. ಕಾಫಿ ಕುಡಿದ್ಬಿಟ್ಟು ಹೋಗಿ. ನಾನ್ ಈ ಕೇಸ್ ನಲ್ಲಿ ಜಯಿಸೋವರೆಗೂ ಕಾಫಿ ಅಲ್ಲ ನೀರು ಸಹ ಮುಟ್ಟೋಲ್ಲ. ಅಯ್ಯಯ್ಯ ಕುಡಿದು ಬಿಟ್ರಲ್ಲ. ಕುಡಿದ್ಬಿಟ್ನ? ಮೊದಲೇ ಯಾಕೋ ಹೇಳಿಲ್ಲ? ನನಗೆ ಗೊತ್ತು ಈಗ ಆಗುತ್ತೆ ಅಂತ. ಬರ್ತೀನಮ್ಮ. ತಗೊಳ್ಳಿ ಗಂಧ, ತಗೊಳ್ಳಿ ಹೂ, ತಗೊಳ್ಳಿ ಗಂಧ, ತಗೊಳ್ಳಿ. ಓಹೋಹೋ ಬರಬೇಕು ಬರಬೇಕು, ಹೆಬ್ಬಾಲ ವೆಂಕಟರಾಮಯ್ಯ ಅವರು. ತಗೊಳ್ಳಿ ಹೂ, ತಗೊಳ್ಳಿ ಗಂಧ, ತಗೊಳ್ಳಿ. ಎಲ್ಲಿ ನಿಮ್ಮ ಮಗ ದತ್ತಾತ್ರ ಯಾಕೆ ಬರಲಿಲ್ಲ? ಬರ್ತಾ ಇದ್ದೇನೇನು? ದಯಮಾಡಿಸಿ ಅಮ್ಮ, ಒಳಗಡೆ ಹೋಗಿ, ಒಳಗಡೆ ಹೋಗಿ. ಹಾ ಹಾ, ದಯಮಾಡಿಸ್ಬೇಕು ದಯಮಾಡಿಸ್ಬೇಕು ಮಾವನವರು. ದಯಮಾಡಿಸಿ ಬನ್ನಿ, ತಗೊಳ್ಳಿ ಗಂಧ, ತಗೊಳ್ಳಿ ಹೂ, ತಗೊಳ್ಳಿ. ಏನು ಒಬ್ಬರೇ ಬಂದು ಬಿಟ್ರಲ್ಲ, ಎಲ್ಲಿ ಅತ್ತೆಯವರು? ಹಾ ಅಂದ್ರೆ ಓಹೋ ಅರ್ಥ ಆಯ್ತು ಅರ್ಥ ಆಯ್ತು, ಮನೆಗೆ ಕಳಿಸ್ಬಿಡ್ತೀನಿ ಊಟ. ದಯಮಾಡಿಸಿ ಕೂತ್ಕೊಳ್ಳಿ ಸರಿ. ಓಹೋ ಬಾರಯ್ಯ ಬಾರಯ್ಯ ಗುಂಡಣ, ಎಷ್ಟು ವರ್ಷ ಆಯ್ತಯ್ಯ ನಿನ್ ನೋಡಿ, ಹೇಗಿದೆ ಚೆನ್ನಾಗಿದೆಯಾನ? ಯಾವ ಬಂದ ಮಿಲ್ಟ್ರಿ ಇಂದ? ಮೊನ್ನೆ ಬಂದೇನೋ. ತಗೋ ಹೂ, ತಗೋ ಹೂ, ತಗೋ. ಏನ ಕಾಫಿ ಉಪ್ಪಿಟ್ಟೆಲ್ಲ ರೆಡಿ ಆಗಿದೆ, ಸ್ವಲ್ಪ ಬೆಲ್ಲ ಕಮ್ಮಿ ಆಗಿದೆ. ಬೆಲ್ಲ ಕಮ್ಮಿ ಆಗಿದೆ ಇಲ್ಲೇನೋ ಬಂದ ಹೇಳೋ. ಬೆಲ್ಲ ಕಮ್ಮಿ ಆಗಿ ಸಕ್ಕರೆ ಹಾಕೋ. ಈಗ ಯಾವಮ್ಮ ದೊಡ್ಡ ಕೆಲಸ ಅಂತ ಹೇಳ್ತಾ ಇದೀಯ? ಏನ್ ಶಕ್ಯನೋ ಏನ್ ಶಕ್ಯನೋ, ಇದೇ ಇದು ಬೀಸಣಿಗೆ ಎಲ್ರಿಗೂ ಕೊಡದೆ ನಾನೇ ಬೀಸ್ಕೊತಾ ಇದ್ದೀನಿ. ತಗೊಳ್ಳಿ ತಗೊಳ್ಳಿ, ಬೀಸ್ಕೊಳ್ಳಿ ಬೀಸ್ಕೊಳ್ಳಿ, ಶಕೆ ಪಾಪ ಬೀಸ್ಕೊಳ್ಳಿ ಬೀಸ್ಕೊಳ್ಳಿ. ಎಲ್ಲ ಬಂದಾಯ್ತಾನೆ, ಹಾಗೆ ಶಂಕರಿ ಮನೆಗೆ ಯಾರಾದ್ರೂ ಕಳಿಸಿ ಒಂದಷ್ಟು ಬಾಳೆ ಕುಯಿಸ್ಕೊಂಬ ಅಂತ ಹೇಳ್ಬಿಡು. ಮತ್ತೆ ಹೋಗ್ ಯಾಕೆ ನಿಂತ್ಕೊಂಡಿದ್ದೀರಿ? ಬನ್ನಿ ಸ್ವಾಮಿ ಅಯ್ಯ, ನಿಮ್ಮ ಮನೆ ಅಂತ ತಿಳ್ಕೊಂಡು ಕೂಡ ಅಲ್ಲಿ ನಿಂತ್ಕೊಂಡಿದ್ದೀರಲ್ಲ. ಬನ್ನಿ ಬನ್ನಿ ಮಕ್ಕಳ ಸರಿಯಾಗಿದೆ ತಾನೆ ಪುರೋಹಿತ್ರೆ? ಏನು ಕೊರತೆ ಇಲ್ವಲ್ಲ? ಬಾರಪ್ಪ, ಏನು ಒಳ್ಳೆ ಮನೆ ಓರಿ ಬಂದಾಗ ಬರ್ತಾ ಇದೆಯಲ್ಲ, ಎಷ್ಟೊತ್ತ ಬರೋದು? ಅಲ್ಲ ಕಣೋ, ನಿನ್ ತಂಗಿ ಮದುವೆಗೆ ನೀನೇ ಇಷ್ಟೊತ್ತು ಮಾಡ್ಕೊಂಬಂದ್ರೆ ಇಲ್ಲಿ ಕೆಲಸ ಕಾರ್ಯಲ್ಲೇ ಹಾಗೋ ಸಾಗೋದು ಏನೋ ಕರಿಯಲ್ಲ. ಎಷ್ಟೊತ್ತರ ಬಂದ್ರೆ ಏನ, ಮೊದಲನೇ ತಾಂಬೂಲ ದಕ್ಷಿಣ ಸಮೇತ ನನಗೆ ತಾನೇ ಕೊಡ್ಬೇಕು. ಅದೇನಪ್ಪ ಸಮಾಚಾರ? ಎಷ್ಟಾದ್ರೂ ಮುಸ್ಲಿಂ ಪಾರ್ಟಿ ಪ್ರೆಸಿಡೆಂಟ್ ಮಗ, ಏನಿದ್ರು ಮೊದಲು ನನಗೆ ಕೊಡ್ಬೇಕು ಅಂತ. ಹಂಗೆ ಒಂದಿಬ್ರು ವದೇನು ಕೊಡ್ಬೇಕು ಅಂತ ಇದ್ದೀನಿ. ಅದ್ರಲ್ಲಿ ಮೊದಲನೇದ್ ನಿಂಗೆ ನೋಡು, ಯಾಕಂದ್ರೆ ಮುನ್ಸಿಪಲ್ ಪ್ರೆಸಿಡೆಂಟ್ ಮಗ ಅಲ್ವೇ ನಾನು. ಒಡದೆ ಮಾತಾಡ್ತೀಯ ಲಾಡು ಮಂಡೆಲ್ಲ ಹಂಗೆ ತೆಗೆದು ಮಡಗಿದು ಕೆಲಸ ಆಯ್ತು, ಹೋಗಿ ಬಂದ್ಬಿಡ್ತೀನಿ. ಹೋಗಿದ್ ಬಾಪ ಏನು ತಿಳ್ಕೊಬೇಡ, ಯಾವ ನಕ್ಷತ್ರದಾಗ ಹುಟ್ಟದ ನೀನು? ಲತಿಮಣ ಬಂದೆ ಬಂದೆ. ಏನ್ ಸಮಾಚಾರ? ಏನಾಗ್ಬೇಕು? ಮುಗುಳ್ತೆ ಮೀರ್ ಹೋಗುತ್ತಾ? ಹೆಣ್ಣಿನ ಕರೀಲ ಸಾವಿತ್ರಮ್ಮನವ್ರೆ, ಗೌರಿನ ಕರ್ಕೊಂಡ್ ಬರ್ತೀರಾ? ಏ ರಂಗ ಮುತ್ತು, ಅಮೀನಾ ಬಂದಿದ್ದಾನೆ. ಪಾಪಿ ಮುತ್ತ,
ತೆಗೆಯೋ ಕೈನ ಸರ್ಕಾರದ ಕುಂಗು ಮನೆ ಜಪ್ತಿ ಆಗಿದೆ ಹೌದು ರಂಗಣ್ಣ ಕೋರ್ಟ್ ಆರ್ಡರ್ ಸಾವ್ಕಾರ ಸಾಲಧನ ಈಗಲೇ ತೀರಿಸ್ತೀಯಾ ಇಲ್ಲ ಸ್ವಾಮಿ ಸ್ವಾಮಿ ಈಗ ನಿಂತು ನಿಂತು ಹಾಗೆ ಕೇಳಿದ್ರೆ ನಾನು ಎಲ್ಲಿಂದ ತಂದುಕೊಳ್ಳಿ ಸ್ವಲ್ಪ ಅವಕಾಶ ಕೊಡಿ ಮಂಗಳ ಕಾರ್ಯನ ಹಾಳು ಮಾಡಬೇಡಿ ನನ್ನ ತಂಗಿ ಮದುವೆ ಮುಗಿದ ತಕ್ಷಣ ತಾಳಿ ಕಟ್ಟಿ ಮುಗಿದ ತಕ್ಷಣ ನಿಮ್ಮ ಇಷ್ಟ ಬಂದ ಮಾಡ್ಕೊಳ್ಳೋರಂತೆ ಆಗಲ್ಲ ರಂಗಣ್ಣ ಸ್ವಲ್ಪ ಕನಿಕರ ತೋರಿಸಿ ನನ್ನ ತಂಗಿ ಮದುವೆ ಮುಗಿತಿದ್ದ ಹಾಗೆ ಸಾಲ ಎಲ್ಲ ನಾನು ತೀರಿಸಿ ಬಿಡ್ತೀನಿ ಒತ್ತಣ ತೀರಿಸೋ ಯೋಗ್ಯತೆ ಇಲ್ಲ ಮದುವೆ ಮಾಡ್ತಾನೆ ಮದುವೆನ ಈ ಯಮಿನ್ರೆ ಬೇಗ ಬರಿ ಕಟ್ಟಿ ಮಾಡ್ರಿ ಸ್ವಾಮಿ ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡು ಅಂತ ಹೇಳ್ತಾರೆ ನಿಮ್ಮ ಒಂದು ಮಾತಿನಿಂದ ನಡೀತಾ ಇರೋ ಈ ಮಂಗಳ ಕಾರ್ಯನ ಹಾಳು ಮಾಡಬೇಡಿ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ ಸ್ವಾಮಿ ಯಾಕೋ ಮಕಾರ ಅಂತಿದ್ದೀರಾ ಸಾವಿರ ಸಂಖ್ಯೆ ಮತ್ತೆ ಗೈ ಆಗೋ ಯಾವನಾದ್ರೂ ಹತ್ರ ಬಂದ್ರೆ ಜಾತಿ ಎದೆ ಕೊಟ್ಟು ಬಿಡ್ತೀನಿ ನಿಮ್ಮ ತಾತನ ಮನೆ ಗಂಟು ಬಾಗುಟ್ಟು ಏ ನನ್ನ ತಂಗಿಗೆ ಆಸೆಯಿಂದ ತಂದಿರೋದು ಕಣ ಇದೆಲ್ಲ ಯಾವನಾದ್ರೂ ಮುಟ್ಟಿದ ಬೆರಳುಗಳ ಕಟ್ಟಿಸ್ ಹಾಕ್ಬಿಡ್ತೀನಿ ಉಷಾ ಸ್ವಾಮಿ ನನ್ನ ತಂಗಿಗೋಸ್ಕರ ಹಸೆ ಮನೆ ಸಿದ್ಧವಾಗಿದೆ ತಾಳಿ ಕಾದಿದೆ ಮುಹೂರ್ತ ಮೀರಿ ಹೋಗ್ತಾ ಇದೆ ಸ್ವಲ್ಪ ಅವಕಾಶ ಕೊಡಿ ನೀವೊಬ್ಬರು ದೊಡ್ಡ ಮನಸ್ಸು ಮಾಡಿದ್ರೆ ಇದೇನು ಕಷ್ಟವಾದ ಕೆಲಸ ಅಲ್ಲ ಕಣ್ರಿ ಆಗಲ್ಲ ರಂಗಣ್ಣ ಈ ಮುತ್ತು ಏನಾದರೂ ಮನಸ್ಸು ಮಾಡಿದ್ರೆ ಏನಾದರೂ ಆಗುತ್ತೆ ಮುತ್ತನ ಗೌರಿ ನನಗೊಬ್ಬಳೇ ತಂಗಿ ಇರೋದು ಅವಳ ಸುಖಕ್ಕಾಗಿ ನಾನು ಬದುಕಿರೋದು ಅವಳ ಆನಂದವೇ ನನ್ನ ಬಾಳಿನ ಗುರಿಯಾಗಿರೋದು ಮುತ್ತಣ್ಣ ಅವಳ ಕಣ್ಣಲ್ಲಿ ಒಂದು ತೊಟ್ಟು ನೀರು ಬಂದ್ರು ನನ್ನ ಹೃದಯವೇ ಛಿದ್ರ ಛಿದ್ರವಾದಷ್ಟು ಯಾತನೆ ಆಗುತ್ತೆ ಮುತ್ತಣ್ಣ ಮುತ್ತಣ್ಣ ನಿನ್ನ ಕಾಲ ಹಿಡಿದು ಬೇಡ್ಕೋತೀನಿ ಮುತ್ತಣ್ಣ ನಿನ್ನ ಕಾಲ ಹಿಡಿದು ಬೇಡ್ಕೋತೀನಿ ಸಾಯೋವರೆಗೂ ನಿನ್ನ ಮನೆಯಲ್ಲಿ ಜೀತ ಮಾಡ್ಕೊಂಡಿರ್ತೀನಿ ಮುತ್ತಣ್ಣ ಬೇಕಾದ್ರೆ ಈ ಮನೆ ನೆಲ ಹೊಲ ಎಲ್ಲ ನಿನ್ನ ಹೆಸರಿಗೆ ಬರ್ಕೊಡ್ತೀನಿ ಮುತ್ತಣ್ಣ ಈ ಮದುವೆ ಮಾತ್ರ ನಿಲ್ಲಿಸ್ಬೇಡ ಮುತ್ತಣ್ಣ ಈ ಮದುವೆ ಮಾತ್ರ ನಿಲ್ಲಿಸ್ಬೇಡ ಈಗ ನನಗೆ ನನ್ನ ತಂಗಿಗೆ ನೀನೇ ದಿಕ್ಕು ನೀನೇ ತಾಯಿ ತಂದೆ ಅಣ್ಣ ಎಲ್ಲ ಮುತ್ತಣ್ಣ ಮುತ್ತಣ್ಣ ನಮ್ಮನ್ನು ಕಾಪಾಡು ಮುತ್ತಣ್ಣ ಮಾತಾಡು ಮುತ್ತಣ್ಣ ಮಾತಾಡಪ್ಪ ಮಾತಾಡಣ್ಣ ಮಾತಾಡ ಮಾತಾಡಪ್ಪ ಮಾತಾಡಲ್ಲೇ ಮಾತಾಡು ಮಗನೇ ಮಾತಾಡ್ತೀಯೋ ಮಾತಾಡ್ತೀಯೋ ಲೇ ಮಾತಾಡು ನಾನು ಬದುಕಿರೋದೇ ನನ್ನ ತಂಗಿಗೋಸ್ಕರ ಕಣೋ ನನ್ನ ತಂಗಿ ಕೆಡಕ್ಬಾರ್ದಕ್ಕೆ ಆ ದೇವರೇ ಬಂದ ಅವನಿಗೂ ಇದಾಗತ್ತೆ ಕಣಲ್ಲ ಗೌರಿ ಬಾಯಿಲಿ ಹೇಳ್ರಿ ಮಂತ್ರಣ್ಣ ಅವನವನ್ ಅವನು ಯಾವ ಮಗ ಬರ್ತಾನ ಬರ್ಲಿ ಹೇಳ್ರಿ ನೋಡ್ತೀನಿ ಒಬ್ಬೊಬ್ಬನ ಸಿಗ ಬಾಳ ಕಟ್ಬಿಡ್ತೀನಿ ಇಲ್ಲ ಗೌರಣ್ಣ ಆಮೇ ಮನೆ ಅಮ್ಮಿನ ಹೋಗ ಸ್ಥಳ ಎರಡೂ ಉಚಿತವಾಗೋದಿಲ್ಲ ಅಂತ ಹೇಳ್ತಾರೆ ಕಂಡು ಕಂಡು ಈ ಸಾಲಗಾರ ಮನೆ ಹೆಣ್ಣನ್ನು ಯಾರು ತಂದು ಮದುವೆ ಮಾಡ್ಕೊಳ್ಳೋದು ಒಪ್ಕೋತಾರೆ ಹೇಳ ಸತ್ಯ ಅಯ್ಯೋ ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ ನೀವೇ ಕೋಪ ಮಾಡ್ಕೊಂಡ್ಬಿಟ್ಟು ನಮ್ಗೆ ಯಾರು ಸಿಕ್ಕಿದ್ದಾರೆ ಹೇಳಿ ಬಂದ್ರೆ ನನಗೆ ಈ ಸಂಬಂಧ ಸೂತ್ರನೂ ಇಷ್ಟ ಇಲ್ಲ ರಂಗಣ್ಣ ಅಲ್ಲ ಇನ್ನೂ ಹಸೆ ಮನೆ ಮೇಲೆ ಕಾಲಿಡೋದಕ್ಕಿಲ್ಲ ಆಗ್ಲೇ ಇಷ್ಟೊಂದು ರಾಜ್ಯ ಅಂತ ಆಗ್ತಾ ಇತ್ತಲ್ಲ ಇನ್ನು ನನ್ನ ಮನೆಯ ಹೊಸಲು ಮೆಟ್ಟಿದ್ರೆ ಮನೆಯೇ ಹಾಳಾಗೋಗುತ್ತೆ ಹೇಳ ಹಾಗನ್ ಬಿಡ್ಬೇಡಿ ಹಾಗನ್ ಬಿಡ್ಬೇಡಿ ಈ ಬಡವರನ್ನ ಕೈ ಬಿಟ್ಟು ಬಿಡ್ಬೇಡಿ ಇಲ್ಲ ನೋಡು ನಿನ್ನ ವಂಶದ ಮಾನ ಮರ್ಯಾದೆ ಗೌರವ ಎಲ್ಲ ಕಾಪಾಡೋರು ನೋಡು ಅಲ್ಲಿ ಬರ್ತಾ ಇದ್ದಾರೆ ಅವರು ಸ್ವಾಮಿ ನಡಿ ಇಲ್ಲಿ ಬನ್ನಿ ಇಲ್ಲಿ ಸ್ವಾಮಿ ಇಲ್ಲಿ ಬನ್ನಿ ಇಲ್ಲಿ ಇಲ್ಲಿ ಬನ್ನಿ ನಡಿ ಇಲ್ಲಿ ಬನ್ನಿ ಇಲ್ಲಿ ಸ್ವಾಮಿ ಹೇ ರಂಗ ನೀನ್ ಅರೆಸ್ಟ್ ಮಾಡಿ ಸ್ವಲ್ಪ ನನ್ ತಂಗಿ ಮದುವೆ ಮುಗಿಸ್ಬಿಟ್ಟು ಬಂದ್ಬಿಡ್ತೀನಿ ಇಷ್ಟೇ ಬಿಡ್ಬೇಡಿ ರೌಡಿನ ಏ ಮುತ್ತ ತಿರುಗಿ ಬಂದಿದ್ಯಾ ನೀನು ರೌಡಿ ರಂಗಣ್ಣ ನೀನೇ ಇವ್ರಿನ ಪಾಳೆಗಾರ ಬಿಟ್ಕೊಂಡ್ಬಿಡ್ತೀನ ಎಲ್ಲ ಗೌರಿ ಗೌರಿ ಮುನ್ಸಿಪಾಲ್ಟಿ ಪ್ರೆಸಿಡೆಂಟ್ ಮಗ ಚಿನ್ನ ಸುಮ್ನೆ ಬಾ ಮನೆಗೆ ಹೋಗೋಣ
ಗಂಡಸನಗೆಲ್ಲ ಬೈಬಾರದು. ಒಂಟಿಯಾಗಿ ಹೋಗ್ತಿದ್ರೆ ಜೊತೆಗೆ ಬರಲ್ಲ ಅಂತ ಕರೆದ್ರೆ ರೇಗ್ತಿಯಲ್ಲ. ನಡಿ ನಡಿ ಮನೆಗೆ. ನಿನ್ಗೇನೋ ಬಂತು, ನಿನ್ನ ಅಕ್ಕ ತಂಗಿ ಜೊತೆ ಹುಟ್ಟಲಿ ಹುಟ್ಟಿರೋದೇ ಅಪ್ಪ ಬರ್ತೀಯಲ್ಲ. ಬಿಡ್ತೀನ ನೀನ್ ಒಕ್ಕಣ್ಣ ಗಂಡ ಹೆಂಡತಿ ಮಧ್ಯೆ ಸಾವಿರ ತಕಾರ ಇರ್ತದಯ್ಯ, ನಿನಗೆ ಯಾಕೆ ಹೋಗಯ್ಯ? ಇವ್ನ್ ನಂಬೇಡಿ, ಇವ್ನ್ ನನ್ ಗಂಡ ಅಲ್ಲ. ದೇವ್ರಾಣಿಗೆ ಇವ್ ನನ್ ಗಂಡ ಅಲ್ಲ. ನನ್ ಗಂಡ ಅಲ್ಲ, ನನ್ ಕುತ್ತಿಗೆ ಬೇಕಾದ್ರೆ ನೋಡಿ, ತಾಳಿ ಇದೆಯಾ ನೋಡಿ, ನನ್ ಮದುವೆನೇ ಆಗ್ಲಿಲ್ಲ. ಅಯ್ಯೋ, ಸಿನಿಮಾಕ್ ಹೋಗ್ಬೇಕು ಅಂದ್ರು ಕಾಸಿಲ್ಲ ಅಂದ್ರೆ ಅಷ್ಟಕ್ಕೆ ತಾಳಿ ಕಿತ್ತಾಕ್ ಬರ್ತಾ ಇದ್ದಾಳಲ್ಲ. ನೋಡಪ್ಪ, ಗಂಡ ಗುಂಡ್ಕಾಲ ಇದ್ದಂಗಿರ್ಬೇಕಾದ್ರೆ ತಾಳಿ ಕಿತ್ತಾಕ್ ಬರ. ಏನಮ್ಮ ಅದು, ಅವ್ರ ಇಷ್ಟು ಇದಾಗಿ ಬೇಡ್ತಿದ್ದಾರೆ. ಹೇಳಪ್ಪ, ಹೇಳಮ್ಮ, ನಡಿ ನಡಿ. ಹೊಸಲ್ ದಾಟಿದ ಹೆಂಗಸಿಗೆ ಮರ್ಯಾದೆ ಸಿಕ್ಕಲ್ಲಮ್ಮ. ನೋಡ್ದೋ ನನ್ನ ಮಾನ ಹೋಗು ನಡಿ ಅಂದ್ರೆ. ಏನಾಯ್ತು ಅಲ್ಲಯ್ಯ, ಆಕೆಗಂತೂ ಬುದ್ಧಿ ಇಲ್ಲ, ಬೀದಿಗ್ ಬಂದು ಅಂದ್ರೆ ನೀನು ಬಂದ್ಬಿಡದ, ಬುದ್ಧಿ ಹೇಳಿ ಮನೆ ಕರ್ಕೊಂಡೋಗ. ಅದೇ ಹೇಳ್ತಾ ಇದ್ರೆ ಕೇಳೋದಿಲ್ಲಲ್ಲ ಸ್ವಾಮಿ. ನೋಡು, ಓದ್ದವ್ರು ಹೇಳ್ತಾರೆ. ನಡಿ ನಡಿ. ನಮ್ ಕುಟುಂಬದ ಹೆಸರಿಲ್ದ ಹಾಗೆ ಅಳಿಸ್ಬಿಡ್ಬೇಕಂತ ಹೇಳಿ ಪ್ರತಿಜ್ಞೆ ಮಾಡಿದ್ರೆ ತಂದೆ ಮಕ್ಳು ಸುಮ್ ಸುಮ್ನೆ ಹೆಂಡತಿ ಅಂತ ಹೇಳಿ ಈ ಮೃಗದ ಜೊತೆ ನನ್ ಕಳಿಸಿದ್ರು. ಓದ್ದವ್ರು ಹೇಳ್ತಾರ. ನಡಿ ನಡಿ ನಡಿ. ನೋಡು, ಇಬ್ರು ಕಾರಲ್ಲಿ ಕುತ್ಕೊಳ್ಳಿ, ಮನೆ ಕರ್ಕೊಂಡೋಗ್ ಬಿಡ್ತೀನಿ. ನಾವೆಲ್ಲ ದ್ರೋಹಿಗಳು, ನೀನ್ ಮಾತ್ರ ಪುಣ್ಯವಂತೆ. ಬರೇ ಕರ್ಕೊಂಬರ. ಮುಂದೆ ಕೂತ್ಕೊಳ್ಳಪ್ಪ, ನನ್ ಡ್ರೈವಿಂಗ್ ಕೂತ್ಕೊಳ್ಳ. ಒಳ್ಳೆ ಹೊತ್ತು ಬಂದ್ರಿ, ದೇವ್ರು ಬಂದಾಗೆ ಮುನ್ಸಿಪಾಲ್ಟಿ ಪ್ರೆಸಿಡೆಂಟ್ರು ಮಗ, ನನ್ ಸಂಸಾರ ಹಾಕೋಬಹುದು. ಹುಡುಗಿ ದಾರಿಲಿ ಹೋಗ್ತಾ ಇದ್ರೆ ಕೈ ಹಿಡ್ಕೊಂಡು ಹೆಂಡತಿ ಅಂತ ಅಡ್ಡ ಗಲಾಟೆ ಮಾಡ್ತಾವ್ರೆ ಸರ್. ಎಷ್ಟೊಂದು ಕೇಸ ಕರಿಯ ನಿನ್ ಮೇಲೆ? ಬಿಡಿ ಸರ್, ಇದ್ಯಾವ ಕೇಸು? ಮುನ್ಸಿಪಾಲ್ಟಿ ಪ್ರೆಸಿಡೆಂಟ್ ಮಗ ಯಾವ್ದು ಬೇಕಾದ್ರೆ ಬಚಾವ್ ಆಗ್ತೀನಿ. ನಡಿ ನಡಿ, ಈ ಸರ್ತಿ ಗೊತ್ತಾಗುತ್ತೆ. ಬಿಡಿ ಸರ್, ಏನ್ ಹೊಸ್ತಾ? ಕೈ ಹಿಡ್ದು ಕರ್ಕೊಂಡು ಹೋಗಕ್ಕೆ ರೂಮ್ ಖಾಲಿ ಆಯ್ತಾ? ಖಾಲಿ ಮಾಡಿಸ್ಕೊಡ್ತೀನಿ. ಗೌರವ ಡಾಕ್ಟ್ರು, ನನ್ಗೆ ದಾರಿ ತೋರಿಸ್ಬಿಟ್ಟಾ? ನಾನ್ ಯಾರು ಗೊತ್ತಿಲ್ವಾ? ಈಚೆ ಬರಲಿ, ಆಪರೇಷನ್ ಮಾಡಾಕ್ಬಿಡ್ತೀನಿ ನಿನಗೆ. ನೋಡಮ್ಮ, ನಿನ್ ಈ ಸ್ಥಿತಿಗೆ ನಮ್ ತಂದೆನೆ ಕಾರಣ ಅಂತ ಗೊತ್ತಾದ್ಮೇಲೆ ನಾನು ಎಷ್ಟು ಸಂಕಟಪಟ್ಟೆ ಗೊತ್ತೇ? ಅದಕ್ಕೆ ಪ್ರಾಯಶ್ಚಿತ್ತವಾಗಿ ನಾನು ನಿನಗೆ ಆಶ್ರಯ ಕೊಡ್ತೀನಿ. ನಮ್ಮನೆಗೆ ಒಂದ್ ವೇಳೆ ನಿನ್ಗೆ ಇಷ್ಟ ಆಗ್ತಿದ್ರೆ ನನ್ನ ನರ್ಸಿಂಗ್ ಹೋಗಿ, ನನ್ನಿಂದ ನಿನ್ಗೇನು ತೊಂದರೆ ಆಗಲ್ಲಮ್ಮ. ಬಾ ಬಾ ಬಾಮ. ವಾರ್ಡ್ ಹೋಗಿ ಗಿರಿಗೆ ಎಷ್ಟಿದೆ ಟೆಂಪರೇಚರ್ ಅಂತ ನೋಡ್ಕೊಂಬ. ಗೌರಿ, ವಾರ್ಡ್ ಹೋಗಿ ಗಿರಿಗೆ ಟೆಂಪರೇಚರ್ ಎಷ್ಟಿದೆ ಅಂತ ನೋಡ್ಕೊಂಬ. ನಾನು ಹೇಳಿದ್ ನಿನ್ಗೆ ಕಣ, ನಾ ಹೇಳಿದ್ರೆ ತನ್ನ ಬಾಲಕ್ ಹೇಳ್ದಂತೆ. ನೋಡ್ಕೊಂಡು ಬರ್ತೀನಿ ಡಾಕ್ಟರ್. ಹೇಳ್ದಷ್ಟು ಕೆಲಸ ಮಾಡ್ಬೇಕು, ಯಾರ್ಯಾರಿಗೆ ಏನೇನು ಕೆಲಸ ಹೇಳ್ಬೇಕು ಅನ್ನೋದು ನನಗೆ ಗೊತ್ತಿದೆ. ಹೋಗ ಸರ್. ಗೌರಿ, ಕೋಪ ಬಂತ ಗೌರಿ? ಇಷ್ಟಕ್ಕೆಲ್ಲ ಕಣ್ಣೀರ್ ಹಾಕ್ತಾರಾ? ನನ್ನ ಕ್ಷಮಿಸ್ಬಿಡಿ ಡಾಕ್ಟರ್. ನಾನು ಕ್ಷಮಿಸ್ಬೇಕಾದ್ ನೀನು ಹೂನಂತ ನಿನ್ ಮನಸ್ಸನ್ನ ಅನ್ಯಾಯವಾಗಿ ನೋಯಿಸ್ಬಿಟ್ಟೆ ನೋಡು. ಗೌರಿ, ತಮಾಷೆ ಗಟ್ಟಿಯಾಗಿ ಮಾತಾಡಿದ್ರೆ ಅದಕ್ಕೆ ಕಳೋದಾ? ಒಂದ್ಸಲ ನಗು ಗೌರಿ, ನಗು. ನೀನ್ ನಗರೇ ನಾನು ಅತ್ತೆ ಬಿಡ್ತೀನಿ. ನಗು ನಗು ಗೌರಿ, ಪ್ಲೀಸ್. ವೆರಿ ಗುಡ್. ಇದೇನ ಕರಿಯಾ, ನೀನ್ ಹೇಗೋ ಬಂದ ಇಲ್ಲಿ? ಏನಿಲ್ಲ, ಎಷ್ಟಾದ್ರೂ ಮುನ್ಸಿಪಾಲ್ಟಿ ಪ್ರೆಸಿಡೆಂಟ್ ಮಗ ನೋಡು, ಎಲ್ಲಿ ಬೇಕಾದ್ರೂ ಬರ್ಬೋದು, ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಇಲ್ಲಿ ಜೈಲ್ ಖಾನೆ ಒಳಗೆ ನಿಮಗೆಲ್ಲ ಸರಿಯಾಗಿ ನೋಡ್ಕೊಂತಾರ ಅಂತ ಉಸ್ತುವಾರಿ ನೋಡಕ್ ಬಂದೆ. ಹೊತ್ತಕ್ಕೆ ಸರಿಯಾಗಿ ಅನ್ನ ಹಾಕ್ತಾರೋ? ಸರಿಯಾ? ನನ್ ತಂಗಿನೇನಾದ್ರೂ ನೋಡಿದ್ದೆ ನೀನು? ನೋಡಿದ್ದೆ ನೋಡಿದ್ದೆ ನೋಡಿದ್ದೆ. ಹೇಗಿದ್ದಾಳೆ? ಅವಳಿಗೇನು ಒಳ್ಳೆ ಪಸಂದ ಆಗವಳೆ. ಏನಾದ್ರು ಹೇಳಿದ? ಯಾಕೆ ಸುಮ್ನೆ ತಂಗಿ ತಂಗಿ ಅಂತ ಹೊಡ್ಕೋತಿಯಪ್ಪ? ಎಷ್ಟಾದ್ರೂ ಪ್ರಪಂಚ ಗೊತ್ತಿರೋಳು, ಯಾಕೆ ಬೇಕಾದ್ರೂ ಬದುಕೋತಾಳೆ.
वकील सरी जज सरी आ राजण्ण मगळु गुंडप्पन सोते शारदा संबळ इल्लदे निम्मने केलसदळागि बरोदु जन्मदल्लि साध्यविल्ल बर्दे बेरे यावदादरु मनेगे होगलेबेकल्ल शारदाने नोडम्म ई मनेगू ओब्बळु बरलेबेकल्ल बरलेबेकल्ल एनु बंदे बिट्लु निम्म मगन गुणक्के तक्क हागे कालाणे खर्चिल्लदे गृहलक्ष्मी बंदे बिट्लु एनंदे एनंदे मद्दे एर सल हेद्रे अर्थव इन सल है स्वल्प गंभीर वा कूतक नाने मंकदेन अल शारदा नहीं सोगसा हूड़गी निम्म हसुगूस नर्सिंग होम के कलसद बंद मुसमुसे नगते किसकिस हल्के हसे मणे हि मने हसल दाटी बरोदे बले बीस नंग गु नीन हेती अंत शारदा ನೀನು ಸಾವರ ಹೇಳು ನಾನು ನಂಬ್ತೀನಿ ಆದ್ರೆ ನನ್ನ ಮಗನ್ನ ಮಾತ್ರ ಒಬ್ಬಳು ಒಬ್ಬಳು ಟಚ್ ಮಾಡಕಾಗಲ್ಲ ಗೊತ್ತಾ ಯಾಕೆ ಎಲೆಕ್ಟ್ರಿಕ್ ಕರೆಂಟ್ ಏನು ಟಚ್ ಮಾಡಿದ್ರೆ ಶಾಕ್ ಹೊಡಿಯೋಕೆ ಅವನು ಜಾತಿ ಮಾವಿನ ಸಸಿ ಈಗ ಬೆರಕೆ ಮಾವಿನ ಸಸಿ ಶಾರದಾ ನನ್ನ ಕೋಪ ಬರ್ತದೆ ನೋಡು ಬರಬೇಕಾದ್ದೆ ಬರಬೇಕಾದ್ದೆ ಕಂಡಿದ್ದನ್ನ ಕಂಡ ಹಾಗೆ ಹೇಳಿದ್ರೆ ಕೆಂಡದಂತ ಕೋಪ ಅಂತ ನೀನಾಚಿ ನನ್ನ ಮೈಯೆಲ್ಲ ಉರಿ ಉರಿ ಆಗ್ತಿದ್ಯಲ್ಲ ಮೊದಲು ಹೋಗಿ ಅಲ್ಲೇನಾಗಿದೆ ನೋಡ್ಕೊಂಡು ಬನ್ನಿ मोम्मगाने बंद आस्ती हालाद स्वल्प केस बंदी अस्टवर्ग स्वल्प नोड़क आमेद्रे केतने तुण्णी को नोड़क बर्ती नमस्कार नमस्कार आगे बा इले बुद्धि नान मर्त नुले मरिया ऊरे बिंदुके रंग तंगी बुद्धि निम कड़ मैरी रंग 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 ऐ रंगन तंगी नन मग इन तरण वयस बंदी इन मद्वे आगदे केस बंदे नान बरली आश्रय को कर्क बंद कण्री ऐन आश्रय बुद्धि आश्रय कोताने गंडसु बेकात को जन ऐन केद्रल क्वेश्चन जवाब हुड़गी बैंक हत्र बेन्ने सरस इले हीगे ऐन नड़ीते गा नड़ीते प्राणी पाप अंबार दयवे डाक्टर तुम्बा देवर मनुष्य निज हेल्द कड़े हुड़गी मत पाप निज हेल्ता होगी रंगन तंगी बुद्धि रंगन तंगी रंगन तंगी ऐ रंगन तंगी मर्याद इन सल नोड़ा बुद्धि बरक मुंचे बंडी
ಯಾಕಮ್ಮ ಕಣ್ಣೀರ್ ಹಾಕ್ತೀಯ? ಇಷ್ಟು ದೊಡ್ಡ ಪ್ರಪಂಚದಲ್ಲಿ ನಿನಗೆ ಒಬ್ಬಳಿಗೆ ಒಂದು ತನ್ನ ಸಿಕ್ಕೊಳ್ಳ. ನಿನ್ ಜೊತೆಯಲ್ಲಿ ಬಾರಮ್ಮ, ಒಳ್ಳೆ ಸ್ಥಳ ನೋಡಿ ನೀ ಕೆಲಸಕ್ಕೆ ಬಸ್ಕೊಳ. ಬಾರಮ್ಮ ಹೋಗೋಣ. ಕೃಷ್ಣಪ್ಪ ಕೃಷ್ಣಪ್ಪ ಬಾರಯ್ಯಾ ಬಾ ಕೂತ್ಕೋ ಕೂತ್ಕೋ. ಹೌದು, ಈ ಮಗು ಯಾರು? ನಿಮ್ಮ ಮಗಳ ಹಾಗ ಕೂತ್ಕಮ್ಮ ಕೂತ್ಕೋ. ಪರವಾಗಿಲ್ಲ ಪರವಾಗಿಲ್ಲ. ನಿಮ್ಮ ಹೆಂಗಸರು ಸುತ್ತ ಕೆಲಸಕ್ಕೆ ಒಂದು ಆಳು ಬೇಕು ಅಂತ ಹೇಳಿದ್ರು. ಹೌದಪ್ಪ, ಅವಳಿಗೆ ಎದ್ದು ಬಗ್ಗೆ ಕೆಲಸ ಮಾಡಿದ್ರೆ ಮೇ ಸೊಂಟ ಎಲ್ಲ ನೋಯ್ತಂತೆ. ಅದಕ್ಕೆ ಈ ಹುಡುಗಿನ ಕರ್ಕೊಂಡ್ಬಂದಿರೋದು. ಒಳ್ಳೆ ಕೆಲಸ ಮಾಡಿದೆಯಪ್ಪ, ತುಂಬಾ ಉಪಕಾರವಾಯ್ತು. ಏನಮ್ಮ ನಮ್ಮ ಮನೇಲಿ ಇರುತ್ತೀಯಾ? ಏನಯ್ಯ ಇವಳ ಸಂಬಳದ ವಿಚಾರ? ಸಂಬಳದ ವಿಚಾರ ಆಗಿರ್ಲಿ, ಮರ್ಯಾದೆ ನಡೆಸಿಕೊಂಡ್ರೆ ಸಾಕು. ನಾನು ಬರ್ತೇನಯ್ಯ. ಕಾಫಿ ಕುಡ್ಕೊಂಡು ಹೋಗಯ್ಯ. ಸತ್ತಾಗ್ಯಾತಕ್ಕಯ್ಯ ಕಾಫಿ. ಸರಿ ಸರಿ, ನಾನು ಬರ್ತೇನೆ ಗೌರಮ್ಮ. ಒಳಗೆ ಹೋಗಮ್ಮ, ಅಮ್ಮ ಇದ್ದಾಳೆ. ಹ್ಞೂ ಹೋಗು. ಗೌರಿ ಗೌರಿ ಗೌರಿ, ಏನಯ್ಯ ನಿನ್ನ ಅವತಾರ? ಸರಿ ಗೌರಿ ಎಲ್ಲಿ? ಹೌದು ಎಲ್ಲಿ ಗೌರಿ? ಸರಿ ಹೋಯ್ತು, ನೀನ್ ನನ್ನೇ ಕೇಳು, ಹೋಗಯ್ಯ ನೋಡು. ಸಾರ ಸಾರ ಸಾರ. ಏನಪ್ಪ? ಕೋಪ ಮಾಡ್ಕೊಳ್ಳಲ್ಲ ಅಂದ್ರೆ ಒಂದ್ ಪ್ರಶ್ನೆ ಕೇಳು. ನೀವ್ ಯಾವಾಗ್ಲೂ ಗೌರಿ ವಿಷಯನೇ ಕೇಳ್ತಿರ್ತೀರಲ್ಲ, ಏನ್ ಕಾರಣ ಅಂತ? ಶೇಷಪ್ಪ. ಗೌರಮ್ಮ ಗೌರಿ ಎಲ್ಲಿದ್ದೀ ತಾಯಿ? ನಿಮ್ಮ ಅಂತಸ್ತಿಗೆ ಸರಿಯಾದ ಸ್ಥಳ ಯಜಮಾನ್ರೆ. ಮನೆಗೊಂದೇ ಕರ್ಪೂರ ಮರ ಇರೋ ಹಾಗೆ ನಂಗೂ ಒಬ್ಳೇ ಮಗಳು. ಊರ್ ಮುಂದೆ ಒಂದೇ ಹಳ್ಳಿ ಮರ ಇರೋಂಗೆ ನಮ್ ದಣಿಯರಿಗೆ ಒಬ್ಬನೇ ಗಂಡು ಮಗ. ನನಗ್ ಗೊತ್ತು ನೀನು ಹೀಗೆ ಹೇಳ್ತೀಯ ಅಂತ. ನಮ್ ದಲ್ಲಾಳಿ ಗಣೇಶ ಎಲ್ಲ ಹೇಳಿದಾನೆ ಕೃಷ್ಣಪ್ಪನವ್ರೆ. ಹೇಳಿದಾನೆ? ಆಸ್ತಿ ವಿಷಯ ಹೇಳ್ತೀನಿ ಗುಂಡಪ್ಪನವ್ರೆ. ಮೂರು ತೆಂಗಿನ ತೋಟ, ಎರಡು ಅಡಿಕೆ ತೋಟ, ಕೆರೆ ಹತ್ತಿರ ಒಂದು 50 ಎಕರೆ ಗದ್ದೆ, ಒಂದು 15 ಬಂಗ್ಲೆ, ವ್ಯಾಪಾರದಲ್ಲಿ 5 ಲಕ್ಷ ರೂಪಾಯಿ ಇದೆ, ಆಮೇಲೆ ಬ್ಯಾಂಕ್ನಲ್ಲಿ ಒಂದು 6 ಲಕ್ಷ, ಇನ್ನು ಚಿನ್ನ ಬೆಳ್ಳಿ ಮೇಲೆ ಸುಮಾರು ಒಂದು 10 ಲಕ್ಷ ಇರ್ಬೋದು, ಇನ್ನು ಬ್ಲಾಕ್ನಲ್ಲಿ. ಇದೆಲ್ಲ ಹೇಳ್ಕೊಳಕಾಗತ್ತೀಯಾ ಗುಂಡಪ್ಪನವ್ರೆ? ನಿಮ್ಮ ಹೆಣ್ಣು ನಮ್ಮ ಮನೆಗೆ ತಾನೇ ಸೊಸೆಯಾಗಿ ಬರೋದು, ಇನ್ನು ನಮ್ದು ನಿಮ್ದು ಅನ್ನೋ ಭೇದನೇ ಇಲ್ವಲ್ಲ ಕೃಷ್ಣಪ್ಪನವ್ರೆ. ನಿಮ್ಮ ಆಸ್ತಿನೂ ನಮ್ದೇ, ನಮ್ಮ ಆಸ್ತಿನೂ ನಮ್ದೇ. ಗಣೇಶು, ನಮ್ಮ ಹುಡುಗನ ವಿಷಯ ಎಲ್ಲ ಸರಿಯಾಗಿ ಹೇಳಿದ್ಯಪ್ಪ? ಓಹೋ, ದೊಡ್ಡ ಡಾಕ್ಟರ್ ಕೆಲಸಕ್ಕೆ ಓದಿದ್ದಾನೆ ಕೃಷ್ಣಪ್ಪನವ್ರೆ. ಸರಿ, ತಿಂಗಳು ತಿಂಗಳಿಗೆ ಎಷ್ಟು ಸಂಪಾದನೆ ಆಗುತ್ತೆ? ಅದನ್ನ ಹೇಳೋಕ ಆ ಬ್ರಹ್ಮನ ಕೈಲು ಸಾಧ್ಯವಿಲ್ಲ. ಏನೋ ಭಗವಂತ ದೊಡ್ಡ ಮನಸ್ಸು ಮಾಡಿ ಊರಿಗೆ ಭಾರಿ ಕಾಯಿಲೆ ತಂದು ಹಾಕಿದ್ನು. ಆಮ್ಯಾಕೆ ನಮ್ಮೂರಿನ ದರ್ಜೆಗಳಿಗೆ ಪುರ್ಸತೆ ಇರಕ್ಕಿಲ್ಲ. ಯಾಕೆ? ಹಣ ತುಂಬಿಕೊಳ್ಳಕ್ಕೆ ಜೇಬಲಿ ಯಾಕೆ? ಅದಕ್ಕೆ ತಾನೇ ಕೃಷ್ಣಪ್ಪನವ್ರು ನಿಮ್ ಸಂಬಂಧ ಬೆಳೆಸೋಕೆ ಆಸೆ ಪಟ್ಟಿದ್ದು. ತುಂಬಾ ಚೆನ್ನಾಗಿದೆ. ನನ್ ಮಗಳೇ ಮಾಡಿದ್ದು. ತಿಂಡಿ ಮಾಡೋದ್ರಲ್ಲಿ, ಅಡಿಗೆ ಮಾಡೋದ್ರಲ್ಲಿ ತುಂಬಾ ಅಚ್ಚುಕಟ್ಟು. ನಿಟ್ಟಿಂಗು, ಎಂಬ್ರಾಯ್ಡ್ರಿ, ಹೊಲಿಗೆ ಕೆಲಸ ಎಲ್ಲ ಬರುತ್ತೆ. ತಿದ್ದಿದ್ ಗೌರಿ ಒಳ್ಳೆ ದಂತದ ಗೊಬ್ಬೆ ಇದ್ದಾಗಿದ್ದಾಳೆ. ಎಲ್ಲ ನನ್ನ ಹಾಗೆ. ಹೆಣ್ಮಕ್ಳು ಅಪ್ಪನ ಹಾಗಿರೋದು ಬಾಡಿಕೆ, ತಾಯಿ ರೂಪ ಅಂದ್ಮೇಲೆ ಅಪರೂಪನೆ. ಹೆಣ್ಣು ನೋಡ್ಬೇಕಲ್ಲ, ನೋಡ್ಲೇಬೇಕೆ. ಅವಳಿಗೆ ತುಂಬಾ ನಾಚಿಕೆ. ಹೊಸಬ್ರನ್ನ ಕಂಡ್ರೆ ಕಣ್ಣೀರ್ ಬಿಡ್ತಾಳೆ, ಮುಟ್ಟಿದ್ರೆ ಮುನಿ ಹಾಗೆ ಮುಖ ಮುಚ್ಚೊಂಡ್ ಬಿಡ್ತಾಳೆ. ಎಲ್ಲ ನನ್ನ ಹಾಗೆ. ಅಡಿಗೆ ಮನೆಲ್ಲೇ ಬೆಳೆಸ್ಬಿಟ್ರಿ ಅಂತ ಕಾಣ್ತದೆ. ಈಗೇನ್ ನೋಡ್ಬಿಟ್ಟ ಮೇಲೆ ಮಗಳನ್ನೇ ಯಾಕೆ ನೋಡ್ಬೇಕು? 20 ವರ್ಷಗಳ ಹಿಂದೆ ಈಕೆ ಹೇಗಿದ್ಲು ಅನ್ನೋದನ್ನ ಕಲ್ಪನೆ ಮಾಡ್ಕೊಂಡು ನೋಡ್ಬಿಟ್ರೆ ಮುಗೀತು. ಹಾಗಲ್ವೋ ಗಣೇಶು, ಅವ್ರ ಮಗಳ ಸ್ವಂತ ಖರ್ಚಿಗೆ ಅಂತ ಇಟ್ಟಿದ್ದಾರೆ 10 ಲಕ್ಷ ರೂಪಾಯಿ ಬ್ಯಾಂಕ್ನಲ್ಲಿ. ನನಗ್ ಗೊತ್ತು ನೀ ಹೀಗೆ ಹೇಳ್ತೀಯ ಅಂತ. ಹಾಗಾದ್ರೆ ಹುಡುಗಿನ ನೋಡೋದೇ ಬೇಡ. ಶುಭ ಕಾರ್ಯ ಮುಗಿಸ್ಬಹುದು ಧಾರಾಳವಾಗಿ. ಲಕ್ಷ ಲಕ್ಷ ಅಂತ ಕೇಳಿದ ಮೇಲೆ ಅಯ್ಯೋ ನನ್ನ ಕೈನಲ್ಲಿ ತಡ್ಕೊಳಕ್ ಆಗ್ತಾ ಇಲ್ಲ. ಬೇಗ ಮುಹೂರ್ತ ನಿಶ್ಚಯ ಮಾಡ್ಬಿಡಿ. ಆ ಗಜಲಕ್ಷ್ಮಿ ನನ್ನ ಸೊಸೆಯಾಗಿ ಬೇಗ ನನ್ನ ಮನೆಗೆ ಬಂದು ಬಿಡ್ಲಿ. ಕೆಲಸ ಮುಗೀತು. ಯಾಕೆ ಹಾಕ್ ಬಡ್ಕೋತೀರಾ? ಏನ್ ಸಮಾಚಾರ? ಸಂತೋಷ ಕಡೆ ಸಂತೋಷ. ತಡಿಯೋಕ್ ಆಗ್ತಾ ಇಲ್ಲ ಕಣೆ ಸಂತೋಷನ. ಎಲ್ಲಿ ಆನೆ? ಯಾಕೆ? ಅಯ್ಯೋ ಬೇಗ ಆನೆ ಮಂಕ್ದಿಣೆ. ಹಾ ತಿನ್ನು ತಿನ್ನು. ಮಿಠಾಯಿ ಮಿಠಾಯಿ ತಿನ್ನು, ಕೊಡ್ತೀನಿ ಇನ್ನು. ವಿಷಯ ಏನು ಅಂತ ಮೊದ್ಲು ಹೇಳಿ. ಅಯ್ಯೋ ಏನ್ ಹೇಳಿ, ಸಂತೋಷದಲ್ಲಿ ಗಂಟ್ಲು ಬಿಗಿತಾ ಇದೆ ಕಣೆ.
ಮೂರು ತೆಂಗಿನ ತೋಟ, ಎರಡು ಅಡಿಕೆ ತೋಟ, ಹತ್ತು ಎಕರೆ ಗದ್ದೆ ಕೆರೆ ಪಕ್ಕದಲ್ಲಿ, ಬಂಗ್ಲೆ 2 ಲಕ್ಷ ರೂಪಾಯಿ ಬ್ಯಾಂಕ್ನಲ್ಲಿ. ತಿನ್ನು ತಿನ್ನು ಮೀನು ಮೀನಾ, 10 ಲಕ್ಷ ರೂಪಾಯಿ ವ್ಯಾಪಾರದಲ್ಲಿ. ಅಯ್ಯೋ ಅಯ್ಯೋ, ಬೀಸ್ ಅಡಿಗೆ ತಗೊಂಡ್ಬಾರೆ, ಗಂಟು ಒಣಗ್ತಾ ಇದೆ, ಒಂದ್ ತೋಟ ನೀರು ತಗೊಂಡ್ಬಾರೆ. ನೀರ್ ಬೇಡ ನೀರ್ ಬೇಡ, ಕೂತ್ಕೊ. ತಾಕೇನೆ ಐಶ್ವರ್ಯ? ಯಾರಿಗೆ? ನಮಗೆ. ಎಲ್ಲಿದೆ? ಅಯ್ಯೋ, ನೀನು ಮುದ್ದು ಸೊಸೆ ಗಜಲಕ್ಷ್ಮಿ ತಗೊಂಡು ಬರ್ತಾಳೆ ಕಣೆ. ಹುಡುಗಿ ಹೇಗಿದ್ದಾಳೆ ಅಂದ್ರೆ? ಕಂತ್ ಕಂತೆ ನೋಟ್ನಾಗಿದ್ದಾಳೆ ಕಣೆ. ಅದ್ ಯಾಗಾದ್ರೂ ಇರ್ಲಿ ಅಂತ ಒಪ್ಕೊಂಡೆ ಬಂದ್ಬಿಟ್ಟೆ ಕಣೆ. ತಂದ್ರೆ ಒಂದ್ ಮಾತು ಹೇಳಿದ್ರೇನು? ಅವನ್ನೇನೆ ಕೇಳೋದು, ಮಾಡ್ಕೊ ಅಂದ್ರೆ ಮಾಡ್ಕೊಂಡ್ ಬಿಡ್ಬೇಕು. ಅವನು ಈ ಹುಡುಗಿನ ಬೇಡ ಅಂದ್ರೆ ಅವ್ನ್ ಏನ್ ಬೇಕಾದ್ರೂ ಹೇಳ್ಕೊಂಡೋಗ್ಲಿ, ಒಟ್ನಲ್ಲಿ ಹುಡುಗಿ ಮನೆಗೆ ಬಂದ್ರೆ ಸರಿ. ಓಹೋ, ನಿಮ್ ಮಾತಿನ ವರ್ಸೆ ನೋಡಿದ್ರೆ ನೀವೇ ಆ ಹುಡುಗಿನ ಕಟ್ಕೊಂಡ್ ಬರಕ್ ಕಾಣತ್ತಲ್ಲ. ಯಾರ್ ಕಟ್ಕೊಂಡ್ರಿ ಏನೀಗ? ಹಣ ತಾನೇ ಮುಖ್ಯ, ಒಟ್ನಲ್ಲಿ ಆ ಹುಡುಗಿ ಮನೆಗ್ ಬರೋದು ತಾನೇ ಬೇಕಾದ್ದು. ಅಲ್ಲಿವರೆಗೂ ಬಂತೆ ಕಥೆ. ಬರ್ಲಿ ಬರ್ಲಿ, ಕಾಲ್ ಮುರಿತೀನಿ. ನಿಮ್ಮಿಬ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ತಿದ್ರೆ ನನ್ನ ಹೆಸರು ಮಾಯ ಸಂದ್ರದ ಮೀನಾಕ್ಷಿ ಅಲ್ಲ. ಅಲ್ಲಪ್ಪ, ದೊಡ್ಡವರಾಗಿ ನೀವೇ ಹೀಗ್ ವ್ಯಾಜ್ಯ ಮಾಡಿದ್ರೆ ನೋಡಿದವ್ರು ಏನಂದ್ಕೊಂತಾರೆ? ನನಗ್ ಗೊತ್ತು ನೀನ್ ಹೀಗೆ ಹೇಳ್ತೀಯಾ ಅಂತ. ಲೋ, ನೀನೊಂದು ಮದುವೆ ಮಾಡ್ಕೊಂಡ್ರೆ ನೀ ಜಗಳ ನಿಲ್ಲೋದು, ಇಲ್ಲದೆ ಹೋದ್ರೆ ಹೀಗೆ ಮುಂದುವರೆದಾಗೆ ಕಾಣು. ಏನು ಮದುವೆ ಮಾಡ್ಕೋತಿಯಾ, ಹೀಗೆ ಜಗಳ ಮಾಡ್ತಾ ಇರ್ಲು. ಬೇಡ ಬೇಡ, ಸಂಸಾರಕ್ಕೆ ಯೋಗ್ಯವಾಗಿರೋ ಹಾಗೆ ಒಂದ್ ಹೆಣ್ಣನ್ ನೋಡಿ ಮದುವೆ ಮಾಡ್ಕೊಳ್ತೀನಿ. ನೋಡಾಯ್ತು. ಯಾರಪ್ಪ ಹೆಣ್ಣು? ಅವ್ರ ಅಪ್ಪನ ಮಗಳು. ಹೆಣ್ಣು ಯಾರಾದ್ರೆ ನಿನಗೇನು? ಆ ಹೆಣ್ಣನ್ ನಾನೊಂದ್ಸಲ ನೋಡ್ಬೇಕಪ್ಪ. ನಂಗ್ ಗೊತ್ತು ನೀನ್ ಹೀಗೆ ಹೇಳ್ತೀಯಾ ಅಂತ. ಲೋ, ನಾನ್ ನಿಮ್ ಅಮ್ಮನ ಮುಖ ನೋಡಿ ತಾಳಿ ಕಟ್ಟದ್ನೇನು? ನಮ್ಮಪ್ಪ ಒದ್ದು ನನ್ನ ಹತೆ ಮನೆ ಮೇಲೆ ಕುಕ್ ಹಾಕದ. ಆ ಪುರೋಹಿತ ಬೈಯೋ ಹಾಗೆ ಮಂತ್ರ ಹೇಳಿ ಕೈಗೆ ತಾಳಿ ಕೊಟ್ಟ. ಆ ತಾಳಿ ಕಟ್ಟೋವಾಗ್ಲಾದ್ರೂ ವಾರಗಣ್ಣಿನ ನೋಡೋಣ ಅಂದ್ರೆ ಹೊಗೆ ತುಂಬಾ ಹಾಕ್ಬಿಟ್ಟಿದ್ರು. ನೀನ್ ಹುಟ್ಟದ ಮೇಲೆ ಕಣು ನಾನ್ ನಿಮ್ ಅಮ್ಮನ ಮಗ ಸರಿಯಾಗಿ ನೋಡಿದ್ದು. ಅದು ಆ ಕಾಲ, ಈಗಿನ ಕಾಲವೇ ಬೇರೆ. ಅವನೇನೋ ಹುಡುಗಿ ನೋಡ್ಬೇಕು ಅಂತಾನೆ, ಒಂದ್ಸಲ ಕರ್ಕೊಂಡ್ರು ತೋರಿಸಿ. ನನಗ್ ಗೊತ್ತು ನೀನ್ ಈಗ ಹೇಳ್ತೀಯ ಅಂತ. ನಮಸ್ಕಾರ. ಬಾರಯ್ಯ, ಬಾ ಬಾ, ಸಮೀಕ್ ಸರಿಯಾಗಿ ಬಂದೆ. ಈ ಗಣೇಶ ಯಾವಾಗ್ಲೂ ಸಮೀಕ್ ಸರಿಯಾಗಿ ಬರೋದು, ಏನು ವಿಷಯ? ನನ್ ಮಗ ಹೆಣ್ಣು ನೋಡ್ಬೇಕು ಅಂತಾನೆ. ಡಾಕ್ಟರ್ ಸಾಹೇಬ್ರು ಹೆಣ್ಣು ನೋಡ್ಬೇಕು, ಅದಕ್ಕೇನು ನಾನು ಎಲ್ಲ ಏರ್ಪಾಡು ಮಾಡ್ಬಿಡ್ತೀನಿ. ಹಂಗೆ ನಂಗೂ ಒಂದ್ ಹೆಣ್ಣು. ಓ, ಅದಕ್ಕೇನು ಇದೇ ಚಪ್ರದಲ್ಲಿ ಸಂಧ್ಯಾಲ್ ಸಮಾರಾಧನೆ ಮಾಡ್ರಿ ಆಯ್ತು. ನಂಗ್ ಗೊತ್ತು ನೀನ್ ಈಗ ಹೇಳ್ತೀಯ ಅಂತ. ಯಾಕ್ರ ಕಣ ಮಂಕ ಕೂತ್ಬಿಟ್ಟೆ? ಏನ್ ಹೇಳಿ ಕರಿಯಣ್ಣ, ಅಲ್ಲಿ ನನ್ ತಂಗಿ ಹೇಗಿದ್ದಾಳೋ, ಏನ್ ಗತಿ ಆಗಿದ್ದಾಳೋ? ಯಾವಾಗ ನೋಡಿದ್ರು ತಂಗಿ ತಂಗಿ, ಅದೇ ಪ್ರಪಂಚ ಯಾರಿಗೂ ತಂಗಿನೇ ಇಲ್ವೋ. ನೋಡು, ಊಟ ರೆಡಿ ಆಗೈತೆ, ಹೋಗಿ ಇಟ್ಟುಣ್ಣು. ನೋಡು, ಸುಮ್ಮನೆ ತೊಂದರೆ ಪಡಿಸ್ಬೇಡ, ನನ್ನ ಎದುಗು ನಾ ಹೇಳ್ತೀನಿ. ಆ ಕಡೆ ನೋಡು, ಮುನ್ಸಿಪಾಲ್ಟಿ ಪ್ರೆಸಿಡೆಂಟ್ರ ಮಗ, ನನ್ನ ಮಾತು ಮೀರಬಾರ್ದು. ನಡಿ ನಡಿ, ಒಬ್ಬ ಜಾಸ್ತಿ ಆಗಿದೆಯಲ್ಲ ನಿನಗೆ, ಹತ್ತಿರ ಮಗನ ಮೇಲೆ. ಏ, ನಿನ್ನ ಇಷ್ಟ ಬಂದೇ ಮಾಡ್ಕೊಳಪ್ಪ, ಯಾಕೆ ರೇಗ್ ಬಿಡ್ತಿ? ಅಮ್ಮ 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 ಅವಾಗ ತಿನ್ನಕ್ಕ. ರಾತ್ರಿ ಏನು ಊಟ ಮಾಡಿದ್ರಿ? 3 ದಿವಸ ಆಯ್ತು ಊಟ ಮಾಡಿ. ಗಣೇಶ ಯಜಮಾನ್ರೆ, ಈ ಡಾಕ್ಟರ್ ಹಸ್ತಗುಣ ಆಗಿದೆಯೋ? ಸೊಗಸಾಗಿದೆ, ಧೈರ್ಯವಾಗಿದೆ ಡಾಕ್ಟರ್. ಒಳ್ಳೆ ಮದ್ದು ಕೊಡಿ ಡಾಕ್ಟರ್. ಡಾಕ್ಟರ್, ಒಂದೇ ಒಂದು ಮಾವಿನಣ್ಣು ತಿನ್ಬೋದಾ ಡಾಕ್ಟರ್? ಅದೆಲ್ಲ ತಿನ್ಬಾರ್ದು. ಒಂದು ನೋಡ್ರಿ, ನೋಡಿ ಅವಸ್ಥೆ ತಂದು ಕೊಟ್ಬಿಡಿ. ಕಾಫಿ ಕೊಡಿರಿ ಡಾಕ್ಟರ್. ಕಾಫಿ ಕೊಡಿರಿ ಡಾಕ್ಟರ್. ಥ್ಯಾಂಕ್ಸ್ ಡಾಕ್ಟರ್. ಪೀಸ್ ಎಷ್ಟು? ಚೆನ್ನಾಗಿದೆ ಯಜಮಾನ್ರೆ. ಈ ಮನೆ ಐಶ್ವರ್ಯನೇ ಮದುವೆ ನೆಪದಲ್ಲಿ ಡಾಕ್ಟರ್ ಸ್ವಂತ ಮಾಡ್ಕೊಳ್ತಾರೆ, ಅಂತದ್ರಲ್ಲಿ ಫೀಸ್ ಬೇರೆ ಕೊಡ್ಬೇಕಾ? ನಮಸ್ಕಾರ, ನಾನು ಬರ್ತೀನಿ. ನಮಸ್ಕಾರ. ಯೋ ಶಶಪ್ಪ,
ಅಲ್ಲ ಒಂದು ಕಮ್ಮಿ ಕಣೆ ನೀನು ತುಂಬಾ ಸೀರಿಯಸ್ ತಲ್ಲಿ ಸರ್ ದಿವಸಕ್ಕೆ ಸಾವಿರ ಹುಟ್ಟದ ಸಾವಿರ ಸಾಯ್ತು ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಡ್ರೆ ಆಗುತ್ತೆ ಸರ್ ಯೋ ಬಾರಿ ಆಯ್ಲಿ ನನಗೆ ಮದುವೆ ಸೆಟ್ಲ್ ಆಗಿದೆ ಕಣೆ ಕಂಗ್ರಾಚುಲೇಷನ್ ಸರ್ ಅದನ್ನ ನೀನೇ ಇಟ್ಕೋ ಯೋ ಈಗಲೇ ಆ ಶ್ರೀರಂಗಂ ಗಜಲಕ್ಷ್ಮಿ ನಿವಾಸಕ್ಕೆ ಹೋಗ್ಬಿಟ್ವಾ ಯಾಕೆ ಅಲ್ಲಿ ಯಾರಿಗಾದ್ರೂ ಹುಷಾರು ಇಲ್ವೇನು ಅಲ್ಲ ಕಣೆ ಮದುವೆ ಹೆಣ್ಣು ಅಂತ ನನ್ನ ಗೌರಿನೇ ನನಗೆ ತೋರಿಸೋರ ಏನ್ ಅನ್ಯಾಯ ಸರ್ ವಧುನಲ್ಲೂ ಡೂಪ್ಲಿಕೇಟ್ ವಧುನೆ ಯೋ ಶೇಷಪ್ಪ ಬೇಕು ಅಂತ ನಾನು ಸ್ಟೆತಾಸ್ಕೋಪ್ ಅಲ್ಲಿ ಬಿಟ್ಬಿಟ್ಟು ಬಂದಿದ್ದೀನಿ ಅದನ್ನ ತಗೊಂಡು ಬರೋ ನೆಪದಿಂದ ನಿಜ ಏನು ಅಂತ ತಿಳ್ಕೊಂಡ್ಬಾರೆ ಡಾಕ್ಟರ್ ಇದನ್ನ ಮರ್ತು ಬಿಟ್ಟು ಹೊರಟೋಗಿದಾರಲ್ಲ ದ್ರೋಹ ವಂಚನೆ ಇಲ್ಲ ಇಲ್ಲ ನಾನು ಖಂಡಿತ ದ್ರೋಹ ಮಾಡಿಲ್ಲ ಹಾಗಾದ್ರೆ ಯಾಕೆ ಹೀಗೆ ನಟಿಸ್ತೆ ಅನ್ನ ಇಟ್ಟೋರ್ ಮಾತನ್ನ ನಡೆಸ್ತೇ ಇರಬಾರ್ದು ಅಂತ ನಿಜ ಹೇಳು ನಿನ್ನ ಮನಸ್ಸಿನಲ್ಲಿ ಬೇರೆ ಯಾವ ಅಭಿಪ್ರಾಯನೂ ಇರಲಿಲ್ವೇನು ಇತ್ತು ಏನು ಒಂದ್ಸಲ ಒಂದೇ ಒಂದ್ಸಲ ನಿಮ್ಮನ್ನ ಕಣ್ ತುಂಬ ನೋಡೋಣ ಅಂತ ಗೌರಮ್ಮ ಶೇಷಪ್ಪ ಡಾಕ್ಟರ್ ಸ್ಟೆತಾಸ್ಕೋಪ್ ಮಾಡ್ಬಿಟ್ಟು ಬಂದ್ರಂತೆ ತಕೊಳ್ಳಿ ಗೌರಮ್ಮ ನೀನಿಲ್ಲಿ ಸರಿ ಈಗ ಇಲ್ಲಿ ಏನ್ ನಡೀತು ಗೌರಮ್ಮ ಇಲ್ಲಿ ಇಲ್ಲಿ ಗೌರಿ ಗೌರಿ ಅಯ್ಯಮ್ಮ ಯಾರು ಮದುವೆ ಹುಡುಗಿ ತಾಯಿನಾ ಅವಳೇ ಮದುವೆ ಹೆಣ್ಣು ಗಜಲಕ್ಷ್ಮಿ ಅಂತ ಮದುವೆ ಹೆಣ್ಣು ಗಜಲಕ್ಷ್ಮಿ ಭೂತ ಎಲ್ಲ ಭೂತ ಅಲ್ಲೇ ಶ್ರೀರಂಗಂ ಗಜಲಕ್ಷ್ಮಿ ನಿವಾಸದಲ್ಲಿ ನಾನು ಹೋಗೋಕೆ ತಪ್ಪಿಸ್ಕೊಂಡ್ಬಂದೆ ನೀವಾಗಿದ್ರೆ ಆಂಬ್ಯುಲೆನ್ಸ್ ಫೋನ್ ಮಾಡಬೇಕಾಗಿತ್ತು ಅಷ್ಟು ಭಯಂಕರ ಅಯ್ಯೋ ಅಯ್ಯೋ ಆತಕಿ ಲಂಕಿನಿ ಪೂತಿನಿ ದಾಕಿನಿ ಇವರೆಲ್ಲರಿಗೂ ಅಕ್ಕ ಹೆಸರು ಗಜಲಕ್ಷ್ಮಿ ನಿಮ್ಗೆ ತೋರಿಸಿದ್ದು ಗೌರಿ ಗೌರಿ ಹಾಗಾದ್ರೆ ನಾನು ಈ ಮದುವೆ ಒಪ್ಪಲೇಬೇಕು ಇರು ಅಪ್ಪನ ಫೋನ್ ಮಾಡ್ತೀನಿ ಸರ್ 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 ಡೇಂಜರ್ ಸರ್ ಪರವಾಗಿಲ್ಲ ಕಣ ಸರ್ ಸರ್ ಬೇಡ ಸರ್ ವಿಷ ಪರೀಕ್ಷೆ ವಿಷಕ್ಕೆ ವಿಷಾನೆ ಮದ್ದು ಕೊಡ ಸರ್ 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 ಹಲೋ ಯಾರು ಶಂಕರ್ನಾ ಹಾ ಏನಾ ನಿಜವಾಗಿ ಅಯ್ಯೋ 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 ನಿನ್ನ ಬಾಯಿಗೆ ಸಕ್ಕರೆ ಹಾಕ ಎಂತ ಮಾತು ಹೇಳ್ಬಿಟ್ಟಿಯೋ ಫೋನ್ ನಲ್ಲಿ ಲೇ ಫೋನ್ ಹಾಕ್ಸಿ ಮಾನ ಮೀನಾಕ್ಷಿ ನೀನಿ ನೀನು ಉತ್ತ ಉತ್ತ ಎಲ್ಲಿದ್ದೀರೋ ಬಂದ್ರು ನನ್ನ ಮನಸ್ಸು ಹಾರ್ಟು ಓಡಬಹುದಾಗಿದೆ ಎದ್ರಕೋಬೇಡ್ವಿ ಎದ್ರಕೋಬೇಡ್ವಿ ಸಂತೋಷಕ್ಕೆ ನನ್ನ ಹಾರ್ಟ್ ಬರ್ಸ್ಟ್ ಆಗಿದೆ ಕಣೆ ಲಕ್ಷ್ಮಿ ಬರ್ತಾಳೆ ಕಣು ಎದ್ರ ಮನೆ ಲಕ್ಷ್ಮಿನ ಮಜ್ಜೆ ಲಕ್ಷ್ಮಿ ಕತ್ತೆ ಮೀನಾ ಶಂಕರು ಹುಡುಗಿ ಒಪ್ಕೊಂಡ್ಬಿಟ್ಟ ಗಜಲಕ್ಷ್ಮಿ ಬರ್ತಾಳೆ ಈ ಧನಲಕ್ಷ್ಮಿ ಬರ್ತಾಳೆ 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 ನೀನಾ ದೇವ್ರಿ ದೀಪಾಚು ತುಪ್ಪು ದೀಪಾಚು ಬೆಣ್ಣೆ ಕಾಸಿ ತುಪ್ಪಾಚು ಬೇಡ ಅಂಗಡಿ ತುಪ್ಪಾಚು ಬರ್ತಾಳೆ ಬರ್ತಾಳೆ ಗಜಲಕ್ಷ್ಮಿ ಧನಲಕ್ಷ್ಮಿ ಬರ್ಬೇಕು ಬರ್ಬೇಕು ನಮಸ್ಕಾರ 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 ಬನ್ನಿ ಬನ್ನಿ ಹಿರಿಯರು ನನ್ನ ಆಹ್ವಾನಕ್ಕೆ ಗೌರವ ಕೊಟ್ಟು ದಯ ಮಾಡಿಸ್ತಾ ಇದ್ದೀರಿ ಈ ನನ್ನ ಮಗ ಭವ್ಯವಾಗಿ ಬಾಳ್ಲಿಂತ ಭಾರಿ ಆಶೀರ್ವಾದ ಮಾಡಿದೆ ನೀವು ಲಗ್ನ ಪತ್ರಿಕೆ ಕೊಡ್ದಿ ನಾನೇ ಆಶೀರ್ವಾದ ಮಾಡಿದೆ ಮನಸ್ಸಿದ್ದಂತೆ ಮಹಾದೇವ ಮಹಾದೇವ ಕಬಾರ ಏನ್ ಸ್ವಾಮಿ ಹೆಣ್ಣು ಬರ್ಲೆ ಗುಂಡಮ್ಮ ಗುಂಡಮ್ಮ ಗಜಲಕ್ಷ್ಮಿನ ಕರ್ಕೊಂಡ್ ಬಾ ಹಿರಿಯರಿಗೆ
ದೀರ್ಘ ಸುಮಾರ ಮಗಲಿ ಬಾಬ. ಅಮ್ಮ ಅವ್ರಿಗೆ ನಮಸ್ಕಾರ ಮಾಡು. ನೂರು ಮಕ್ಕಳತ್ತು ಸಾವಿರ ವರ್ಷ ಬದುಕ ತಾಯಿ. ಸ್ವಾಮಿ ಸ್ವಲ್ಪ ನೋಡಿ ಆಶೀರ್ವಾದ ಮಾಡಿ, ಇದು ಫ್ಯಾಮಿಲಿ ಪ್ಲಾನಿಂಗ್ ಕಾಲ. ಬಾಮ್ಮ ಕುತ್ಕೋ ಬಾ ಬಲಗಾಲು. ಬೇಗ ಬೇಗ ಶಾಸ್ತ್ರ ಮುಗಿಸಿ ಗಂಟೆ ಗಟ್ಟಲೆ ಮಂತ್ರ ಹೇಳ್ತಾ ಕುತ್ಕೋಬೇಡಿ. ನಮ್ಮ ಗಜಲಕ್ಷ್ಮಿಗೆ ಹೊಗೆ ತಗಲಿದ್ವೆ ಕಣ್ಣೂರಿ ಬರುತ್ತೆ, ಬೇಗ ಮುಗಿಸಿ ಸ್ವಾಮಿ. ಗಂಡನ ಕರೆ ಸ್ವಾಮಿ. ಗಂಡ ತಾನೇ ದಯಮಾಡಿಸ್ಬೇಕು. ಗಂಡ ತಾನೇ ಬಾ ಗಂಡು ಕರೀತಿದ್ದಾರೆ. ಅಪ್ಪ ಗುಂಡು ಅಲ್ಲ ಗಂಡು. ಗುಂಡಪ್ಪನವರೇ, ನಿಜವಾಗ್ಲೂ ನೀವು ಮಾಡಿದ ಕೆಲಸ ಗೌರವ ತರೋದಲ್ಲ, ಏನಿದು ವಂಚನೆ. ನಮ್ಮನ್ನೇನು ಗೌರವ ಕಮ್ಮಿ ಮಾಡ್ಬೇಕು ನೋಡ್ತಿದ್ದೀರೇನು? ನನಗೆ ಗೊತ್ತು, ಸಮಾಧಾನ ಮಾಡ್ಕೊಳ್ಳಿ, ನಾನಿದ್ದೀನಿ. ನೀವಿದ್ದೀನಿ ಪ್ರಯೋಜನ? ನಿಮಗೆ ದಾರಿ ಎರೆದು ಕೊಡೋದಕ್ಕಾಗುತ್ತೆ ಅಂದ್ರೆ ನನ್ನ ಮಗಳನ್ನ? ಓ ಮಗನೇ ಶಂಕರ, ಏನೋ ಈ ನಿನ್ ರಾಜಲ್ಲ, ಒಳ್ಳೆಯವ್ರ ಮನ ಹಳ್ಳಿಲಿ ಹೋಯ್ತು ಅಂತ ಯಾಕೋ ಹೀಗ್ ಮಾಡ್ತಿದ್ಯಾ? ಅಪ್ಪ ಆ ತಾಟಿಗೆ ನಾನು ತಾಳಿ ಕಟ್ಟಬೇಕೆ? ಸಾಧ್ಯ ಇಲ್ಲ ಕಣಪ್ಪ. ನನ್ ಮಗಳನ್ ತಾಟಗೆ ಅಂತೀಯ? ತುಂಬಿದೆ ಸಭೆಯಲ್ಲಿ ನನ್ನ ಅವಮಾನ ಮಾಡ್ತೀಯ? ದಲಾಲ್ ಗಣೇಶ ಲಾಯರ್ ಕರ್ಕೊಂಡ್ ಬಾ, ಇವನ್ ಮೇಲೆ ಮಾನಷ್ಟಕ್ಕೆ ದಾವ ಹಾಕ್ತೀನಿ. ಯೋ ಕರ್ಕೊಂಡ್ ಬರ ಲಾಯರ್ನ, ನಾನು ಕೇಸ್ ಹಾಕ್ತೀನಿ. ಆ ತೋರಿಸಿದ ಒಂದ್ ಹೆಣ್ಣು, ಈ ಕರ್ಕೊಂಡ್ ಬಂದಿರೋದು ಇನ್ನೊಂದ್ ಹೆಣ್ಣು, ಇವ್ರು ಚೀಟಿಂಗ್ ಮಾಡಿದಾರೆ ಅಂತ ನಾನು ಕೇಸ್ ಹಾಕ್ತೀನಿ. ಲಾ ಲಾ ಲಾ, ಆ ಹುಡುಗಿಗೆ ಇರೋದು ಲಕ್ಷಾಂತರ ರೂಪಾಯಿ ಆಸ್ತಿ ಕೊಡೋ ನಗದು. ಅಲ್ಲೋಡಪ್ಪ ಅಲ್ಲೋಡೋ ಅಲ್ಲೋಡೋ. ಅಪ್ಪ ನನ್ನೇನ್ ಮಾರೋ ವಸ್ತು ಅಂತ ತಿಳ್ಕೊಂಡ್ಬಿಟ್ಯಾ? ಸ್ವಾಮಿ ಊರಿಗೆ ದೊಡ್ಡ ಮನುಷ್ಯರು, ನೀವ್ ಹೇಳಿ ಸ್ವಾಮಿ ನಾನು ಕೇಳ್ತೀನಿ. ಅಲ್ಲ ಈ ಕೃಷ್ಣಪ್ಪ ಮಾಡಿರೋದು ನ್ಯಾಯವೇ? ಇವ್ನು ಈ ರೀತಿ ಮೋಸ ಮಾಡ್ಬೋದೆ ಸ್ವಾಮಿ? ಸುಳ್ಳು, ನಾನು ಮೋಸ ಮಾಡಲಿಲ್ಲ. ಮೋಸ ಮಾಡಿದ್ದೀರಿ? ಡಾಕ್ಟರ್ ಡಾಕ್ಟರ್ ಡಾಕ್ಟರ್, ಇದು ಸಾಕ್ಷಿ ಗೌರಿ ನೋಡಿ, ಈ ಹುಡುಗಿನ ತೋರ್ಸೆ ನನಗೆ ಮೋಸ ಮಾಡಿದ್ದು. ಈಗ ನೀವ್ ಹೇಳಿ, ನೀವೊಬ್ಬೊಬ್ರು ನನ್ನ ಸ್ಥಾನದಲ್ಲಿ ಇದ್ದಿದ್ರೆ ನೀವ್ ಏನ್ ಮಾಡ್ತಿದ್ರಿ ಅನ್ನೋದನ್ನ ಸ್ವಲ್ಪ ಯೋಚನೆ ಮಾಡಿ ಹೇಳಿ. ನನಗೂ ಆ ಹುಡುಗಿಗೂ ವರಸಾಮ್ಯ ಇದೆಯೇ? ನಾವು ಮದುವೆ ಮಾಡ್ಕೊಳಕ್ ಆಗತ್ತೆಯೇ? ಒಂದ್ ವೇಳೆ ನಾವು ಮದುವೆ ಮಾಡ್ಕೊಂಡ್ರು ನಮ್ ಸಂಸಾರ ಸುಖವಾಗಿರುತ್ತೆ? ಹ್ಮ್ ನೀವೇ ಹೇಳಿ. ಹೊಟ್ಟೆಗೆ ಹಾಲು ಇಟ್ಕೊಂಡಾಗಾಯ್ತು, ಎತ್ತಗಂಡ್ರೆ ಹಾಳಾಗೋಗು. ನನಗಿಲ್ಲೇನು ಕೆಲಸ? ಗುಂಡಪ್ಪ ಗುಂಡಪ್ಪ ಸ್ವಲ್ಪ ನಿಧಾನಿಸ್ರಿ, ದುಡ್ಬೇಡಿ, ಯಾವ್ದಾದ್ರು ಒಂದ್ ತೀರ್ಮಾನ ಮಾಡೋಣ. ಯೋ ಮಾನ ಹೋದ್ಮೇಲೆ ತೀರ್ಮಾನ ಏನ್ ಬಂತು? ನಂಗಿಲ್ಲೇನ್ ಕೆಲಸ? ಮುಹೂರ್ತ ಮೇರೆ ಹೋಗ್ತದೆ, ಬೇಗ ಏನ ನಿರ್ಧಾರ ಮಾಡಿ ಸ್ವಾಮಿ. ಡಾಕ್ಟ್ರೇ ನಿಮ್ ನಿರ್ಧಾರವೇನು? ಸ್ವಾಮಿ ತಾವು ಹಿರಿಯರು, ನನ್ನ ಶ್ರೇಯಸ್ಗೋಸ್ಕರ ತಾವು ಏನ್ ಹೇಳಿದ್ರು ನಾನು ಕೇಳ್ತೀನಿ. ಸರಿ, ಏನಮ್ಮ ಇವ್ರನ್ನ ಮದುವೆ ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಇಷ್ಟ ತಾನೇ? ಮನೆ ತಗೊಂಡ್ ಬನ್ನಿ. ಮೌನ ಸಮ್ಮತಿ ಸೂಚನಾ. ಏ ಅನ್ಯಾಯ, ದ್ರೋಹ. ಈ ಮದುವೆ ಈ ಮನೆಯಲ್ಲಿ ನಡೆಯಕೂಡ್ದು, ನಡೆಯಕ್ಕೆ ಅವಕಾಶ ಕೊಡೋದಿಲ್ಲ. ಕೃಷ್ಣಪ್ಪ ಮಾಡೋ ತಪ್ಪು ಮಾಡಿ ಮದುವೆ ಮನೆ ರಾಜ್ಯಾಂತರಣ ಮಾಡಿ ಮರ್ಯಾದೆ ಕಳ್ಕೋಬೇಡ. ಹ್ಮ್ ಮನೆ ತಗೊಂಡ್ ಬನ್ನಿ, ಕೊಡೋಕ್ ಮಾಲೆ ಕಾರ್ಯ ನಡೀಲಿ. ತಗೊಳ್ಳಿ ಡಾಕ್ಟ್ರೆ, ಜನೆಯ ಮನೆಯಿತ್ತು ಬೆಚ್ಚಕ್ಕೆ ಧನವಿತ್ತು ಇಚ್ಛೆಯರಿಯಾದ ಸುತನಿರಲು ಆ ಮನೆಯ ನೆಚ್ಚ ಬೇಡೆಂದ ಸರ್ವಜ್ಞ ಸರ್ವಜ್ಞ ಸರ್ವಜ್ಞ. ಏನ್ ಬಂದಿದೆ, ಯಾಕೆ ಹೀಗಾಡ್ತಾ ಇದ್ದೀರಾ? ನಿನಗೇನು ಬಂದಿದೆ, ಯಾಕೆ ಹೀಗಾಡ್ತಾ ಇದೀಯಾ? ಇದು ಧರ್ಮನೇ ನ್ಯಾಯನೇ? ಓ ನನಗೆ ಗೊತ್ತು ನೀನು ಈಗ ಹೇಳ್ತೀಯ ಅಂತ. ನೀನು ನನ್ನ ಧರ್ಮ ಪತ್ನಿನೇ? ಅಯ್ಯೋ ನಾನು ನಿಮ್ ಹೆಂಡತಿ ಅಲ್ವೇನ್ರಿ? ಹೆಂಡತಿನೇ. ಓ ಹೆಣ್ಣಾಗಿ ಗಂಡನ್ನ ಕಾಡಿತ್ತು ಮಾಯೆ, ಏ ಮಾಯಾ ಪಿಶಾಚಿ ದೂರ ನಿಲ್. ಏನ್ರಿ ಇದು? ಒಲ್ಲೇನ್ ಪೆನ್ ಒಲ್ಲೇನ್ ದೂರ ನಡಿ. ಏ ಮುತ್ತು ಬುದ್ಧಿ ತಪ್ಪಾಯ್ತು, ಗುರುದೇವ ಸ್ವೀಕರಿಸಿ. ಚಂಡಾಲ ಶಿಷ್ಯ ಸರ್ವಸಂಗ ಪರಿತ್ಯಾಗಿ ಆದ ನನಗೆ ಯಾಕೋ ಏನೇಡಿಕೆ ಡಬ್ಬಿ? ಎಳವಡಿಕೆ ಡಬ್ಬಿನ ಈ ಬೂತಿ ಡಬ್ಬಿ ಮಾಡಿಬಿಟ್ಟೆ ಗುರುದೇವ. ಆಹಾ ನನಗ್ ಗೊತ್ತು ಹೀಗ್ ಮಾಡ್ತೀಯ ಅಂತ. ಎಲ್ಲಿ ಶಿವಾಯ ನಮಃ. ಸಂತೋಷಂ ಸಂತೋಷಂ ಶಿವೋಹಂ ಶಿವೋಹಂ ಎಲ್ಲ ಶಿವ ಸಂಕಲ್ಪ. ಮಗಳೇ ಇಂದಿಗೆ ನಿನ್ನ ಜನ್ಮ ಸಾರ್ಥಕವಾಯ್ತು. ಸಿದ್ಧಿರಸ್ತು ಯಾಕ
ಹೇಳ್ತೀರಾ? ಯಾರಾದರೂ ನೋಡಿದ್ರೆ ನಗ್ತಾರಲ್ರಿ. ಮೀನಾ ಸ್ವತ್ತಿದೆ, ಸುಖ ಇದೆ, ಸೊಸೆ ಬರ್ತಾಳೆ. ಈ ಪಾಪಿ ಸಂಪಾದಿಸಿಟ್ರು ಗಂಟಿದೆ. ಅನುಭವ ಅನುಭವ ಶಿಷ್ಯೋತ್ತಮ. ದೇವ ನಾನೇನು ಸುಖ ಪಡಬೇಕಾಗಿಲ್ಲ. ಬೇಕಾಗಿಲ್ಲ ತಾನೇ? ಬೇಕಾಗಿಲ್ಲ. ನಿಜ ತಾನೇ? ದೇವರಾಣಿಗೂ ನನಗ್ ಗೊತ್ತು ನೀನ್ ಹೀಗೆ ಹೇಳ್ತೀಯ ಅಂತ. ಹಾಕು ಕಾವಿ, ಹಿಡಿ ತಾಳ, ಹಾಡು. ಹ್ಮ್ ತಕ್ಕಳ್ರವ್ವ ಹಾಡಿ. ಅವನ್ ಯಾಕೆ ಹೊಡಿತೀಯ? ಅವನ್ ಈ ಗುರುಪೀಠದ ಎರಡನೇ ತಲೆ ಕಣೆ. ನೋಡು, ನಿನಗಷ್ಟು ಕೋಪ ಇದ್ರೆ ಅದನ್ನ ನನ್ನ ಮೇಲೆ ತೀರ್ಸ್ಕೊ ಹೊಡಿ. ನಿಮ್ಮನ್ನ ಯಾಕ್ರಿ ನಾನು ಹೊಡಿಲಿ? ನಾಳೆ ನಿಮ್ಮ ಮೊಮ್ಮಗ ಬರ್ತಾನೆ ತಾಳಿ, ಅವನ್ ಕೈಯಿಂದ ನಾಲ್ಕು ಬಿಡಿಸ್ತೀನಿ. ನನಗ್ ಗೊತ್ತು ನೀವ್ ಈಗ ಹೇಳ್ತೀಯ ಅಂತ. ಸ್ವಲ್ಪ ನಿಂತ್ಕೊಳ್ರಿ. ಯಾಕೆ? ಹ್ಮ್ ತಗೊಳ್ಳಿ. ಪರದೇಶಿ ಆಗಲಿರೋ ಪತಿಗೆ ಪತ್ನಿಯಿಂದ ಪ್ರಥಮ ಭಿಕ್ಷೆ. ಹ್ಮ್ ನನಗ್ ಗೊತ್ತು ಹೀಗಾಗುತ್ತೆ ಅಂತ. ನೂರು ವರ್ಷ ಚೆನ್ನಾಗಿ ಬಾಳಿ ತಂದೆ ಅವ್ರದ್ದು ಸೇರಿ ಆಶೀರ್ವಾದ ಮಾಡ್ತಾ ಇದ್ದೀನಿ. ನನಗ್ ಗೊತ್ತು ಹೀಗಾಗುತ್ತೆ ಅಂತ. ಪಾಪ ಹುಡುಗಿ ಒಳ್ಳೆವಳ ಕಾಣುತ್ತಲ್ಲೋ. ನಂಗ್ ಗೊತ್ತು ನೀವ್ ಹಂಗಂತೀರಿ ಅಂತ. ಬುದ್ಧಿ ರಂಗನ್ ತಂಗಿ ತುಂಬನೇ ಅಕ್ಕ ಮಂಗಿ. ಶಂಕರ ಮಗನೇ, ಗೌರಿ ಸೊಸೆಯೇ, ಚೆನ್ನಾಗಿ ಬಾಳಿ. ನನಗಿನ್ಯಾಕೋ ವೈರಾಗ್ಯ. ಆರ್ತಿ ತಟ್ಟೆ ತಗೊಂಬಾರ ಆತಿ. ಹ್ಮ್ ತಂದೆ. ಬೆಳಗಳಿಗೆ ವಜ್ರದ ಉಂಗುರಗಳನ್ನ ಹಾಕಿ ಕೈಗೆ ಮುತ್ತಿನ ಬಳೆಗಳನ್ನ ಹಾಕ್ಬೇಕಲ್ಲ. ಹೋಗಿ ಅಂದ್ರೆ ಮಗ ಸೊಸೆ ಸರತಾ ನೋಡಿ ನಿನಗೂ ಪ್ರಾಯ ಉಕ್ಕು ಬಿಡ್ತು ಅಂತ ಕಾಣುತ್ತೆ. ಆ ಪ್ರಾಯ ಉಕ್ಕದ ರಭಸದಲ್ಲಿ ಇಷ್ಟು ಪಲ್ಯನ ಇಷ್ಟು ಸೊಗಸಾಗಿ ಬಟ್ಟಿ ಇಳಿಸ್ಬಿಟ್ಟಿದ್ಯಾ ಅಂತ ಕಾಣುತ್ತೆ. ಈ ಪಲ್ಯ ಒಂದ್ರಲ್ಲ ಇವತ್ತು ಊಟ ಮುಗಿಸ್ಬಿಡೋಣ ಅಂತ ಇದೆಯಲ್ಲ. ನಾನ್ ಮಾಡಿದ್ದಲ್ಲ ರೀ, ಸೊಸೆ ಮಾಡಿದ್ದು. ಪಲ್ಯ ನೀನ್ ಮಾಡಿದ್ದಲ್ವಾ? ಇಲ್ಲ, ಸೊಸೆ ಮಾಡಿದ್ದ. ನನ್ನ ಬುದ್ಧಿಗಷ್ಟು ಬೆಂಕಿ ಹಾಕುದಲ್ಲ, ನೀನ್ ಮಾಡಿದ್ದು ಅಂತ ತಿಳ್ಕೊಂಡು ನೀನ್ ಇಷ್ಟುದ್ದ ಹೊಗಳದ್ನಲ್ಲೇ. ಆಯ್ತು, ಈ ಹೊಗಳಿಕೆನೆಲ್ಲ ತಗೊಂಡು ನಿನ್ ಸೊಸೆಗೆ ತಲುಪ್ಸು. ಗುಣಕ್ಕೆ ಮಾತ್ರ ಯಾಕ್ರಿ, ನಿಜವಾಗ್ಲೂ ಇಂಥ ಸೊಸೆ ಬರೋದಕ್ಕೆ ನಾವು ತುಂಬಾ ಪುಣ್ಯ ಮಾಡಿದ್ವು. ಬಡವರ ಮನೆ ಹುಡುಗಿ ಆಗಿದ್ರು, ಎಷ್ಟು ಅಚ್ಚುಕಟ್ಟು, ಎಷ್ಟು ವಿನಯ. ನನಗ್ ಗೊತ್ತು ನೀನ್ ಈಗ ಹೇಳ್ತೀಯ ಅಂತ. ಸ್ವಲ್ಪ ತಾಳೆ, ಅವಸರ ಪಡಬೇಡ ಕಣೆ. ವಸ್ತ್ರದಲ್ಲಿ ಆಗಸಾಗೋಣಿ ಎತ್ತೆತ್ತು ಹೋಗದ್ನಂತೆ. ಪಲ್ಯ ಹಾಕು. ಅಯ್ಯೋ ಪಲ್ಯ ಎಲ್ಲ ಆಗೋಗಿದ್ರಲ್ರಿ. ಆಗೋಯ್ತಾ? ಹ್ಮ್ ಅದೇನೇನು? ಇದು ಟೊಮೆಟೊ ಗೊಜ್ಜು, ನಾನ್ ಮಾಡಿದ್ದು. ಏನ್ರಿ ಏನ ಇದು ಇಷ್ಟೊಂದು ಕೈ ಆಗಿದೆ? ಏನ್ ಹರಳೆಣ್ಣೆ ಏನಾದ್ರು ಒಗ್ಗರಣೆ ಹಾಕಿದ್ದೇನೆ? ಇಲ್ಲ ರೀ, ಒಂದ್ ಸ್ವಲ್ಪ ಹಿಂಗು ಜಾಸ್ತಿ ಬಿತ್ತು ಅಷ್ಟೇ. ಹಿಂಗ್ ಜಾಸ್ತಿನೋ ತೆಂಗ್ ಜಾಸ್ತಿನೋ, ನಿನ್ನ ಮಂಗ ಬುದ್ಧಿಗೆ ಅಷ್ಟು ಬೆಂಕಿ ಹಾಕ. ಹಾಗಿದ್ದಾಗೋಯ್ತು, ಚಿಂತೆ ಪಡಬೇಡಿ. ಈ ಗಂಡಿಲ್ದೇ ಇದ್ರೆ ಇನ್ನೊಂದು ಗಂಡ ಆಯ್ತು. ಕಬ್ಬಿಣ ಕಾದ ಸ್ಥಳದಲ್ಲೇ ನೋಡಿ ನಾಲ್ಕು ಹೊಡೆದ ಅಂತ ಅಂದ್ರೆ ತಕ್ಷಣ ಬಿದ್ದೋಗುತ್ತೆ. ಗೌರಿ ಏನೇ ಇದು? ಈಗ ನೀನು ಭಾರ ಗಿರ ಹೊತ್ತಬಾರ್ದು ಅಂತ ಗೊತ್ತಿಲ್ಲ? ಮೊದ್ಲು ಅದು ಕೆಳಗಿಡು. ಈ ಕೆಲಸಕ್ಕೆಲ್ಲ ಮುತ್ತು ಇದ್ದಾನೆ, ಅವನ್ ನೋಡ್ಕೋತಾನೆ. ನಾನು ನನ್ನ ಮುದ್ದು ಮೊಮ್ಮಗನ ಕೈಯಲ್ಲಿ ಎತ್ಕೊಳ್ಳೋವರೆಗೂ ನೀನು ನಿನ್ನ ಆರೋಗ್ಯ ಚೆನ್ನಾಗಿ ನೋಡ್ಕೋಬೇಕು, ಗೊತ್ತೇ? ತಗೋ. ಗೌರಿ ಗೌರಿ. ಏನು? ಬಾಯಿಲಿ. ಇದು ಬಂದೆ. ಬಂದಿದ್ದೇನಲ್ಲ. ಅಷ್ಟೇ ಸಾಲದು,
ತುಂಬಾ ನಿನಗಿಲ್ಲ ಏನದು ಒಂದು ಸಂತೋಷದ ಸುದ್ದಿ ಸಿಹಿಯಾದ ಸಮಾಚಾರ ನಂಗೆ ಗೊತ್ತು ನೀವೇನು ಹೇಳ್ತೀರಂತ ಆ ಸಮಾಚಾರ ನನಗೇನು ಬೇಡ ಅದಲ್ಲ ಕಣೆ ಮತ್ತೇನು ನಿಮ್ಮಣ್ಣ ರಂಗಣ್ಣ ಸಮಾಚಾರ ನಮ್ಮಣ್ಣನ ವಿಚಾರವೇ ಅದೇನು ಹೇಳಿ ಹೇಳಿ ಅಂದ್ರೆ ಹೇಳ್ತೀನಂದ್ರಲ್ಲ ಹೇಳಿ ಹೇಳಿದ್ರೆ ಏನ್ ಕೊಡ್ತೀಯಾ ನೀವು ಕೇಳಿದ್ರು ಹೇಳಿ ನಾನು ಕೇಳಿದ್ ಕೊಡ್ತೀಯಾ ನಿಮ್ ತಮ್ಮಯ್ಯ ಹೇಳಿಂದ್ರೆ ಬರುವಾರ ನಿಮ್ಮಣ್ಣ ರಂಗಣ್ಣನಿಗೆ ಬಿಡುಗಡೆ ಅಪ್ಪ ನನಗೆ ಅದೆಷ್ಟು ಸಂತೋಷವಾಗ್ತಿದೆ ಗೊತ್ತೇ ಅಣ್ಣ ಬರ್ತಾನೆ ಪ್ರೀತಿಯಿಂದ ಗೌರಿಯಿಂದ ಕೂಗ್ತಾನೆ ನನ್ನ ಸುಖವಾಗಿರೋದು ನೋಡಿ ಆನಂದ ಪಡ್ತಾನೆ ಇದನ್ನೆಲ್ಲ ನೆನೆಸ್ಕೊಂಡ್ರೆ ನನಗೆಷ್ಟು ಹರ್ಷವಾಗ್ತಿದೆ ಗೊತ್ತೇ ರೆಕ್ಕೆ ಇದ್ದಿದ್ರೆ ಹಕ್ಕಿ ಹಾಗೆ ಹಾರಿ ಹೋಗ್ತಿದೆ ಗೌರಿ ಗೌರಿ ಈಗ ನೀನು ನನ್ನ ತೋಳ ಪಂಜರದಲ್ಲಿರೋ ಬಂಗಾರದ ಹಕ್ಕಿ ಹಾರೋ ಹಾಗಿದ್ರೆ ರೆಕ್ಕೆ ಸಮೇತ ಹಾರು ಇಬ್ರು ಆಕಾಶ ಕಾರಣ ಇವು ಪಂಜರ ಅಲ್ಲ ಜೋಡಿ ಹಕ್ಕಿಯ ಹೂವಿನ ರೆಕ್ಕೆಗಳು ಗೌರಿ ರಂಗ ಏ ರಂಗ ನಿನಗೆ ನಾಳೆನೇ ಬಿಡುಗಡೆ ಸರ್ ಇನ್ನೂ ಹತ್ತು ದಿವಸ ಬಾಕಿ ಇದೆ ಒಳ್ಳೆ ನಡತೇನೆ ಹೆಚ್ಚಿ ನಾಳೆನೆ ಬಿಡ್ತಾ ಇದ್ದಾರೆ ರೂಪಾಯಿ ಮೇಲೆ ಬಹುಮಾನ ಕೊಡ್ತಿದ್ದಾರೆ ಏನ್ ರಂಗಣ್ಣ ಇಷ್ಟು ಮಂಕಾಗ್ಬಿಟ್ಟೆ ಬಿಡುಗಡೆ ಅಂದ್ರೆ ಸಂತೋಷ ಪಡಬೇಕು ಏನ್ ಕತೆ ಮರಿಯಣ್ಣ ಇಷ್ಟು ದಿವಸ ನಿಮ್ಗಳ ಜೊತೆ ಒಂದು ಮನೆಯವನಾಗಿದ್ದೆ ಬಿಟ್ಟೆ ಈಗ ನಿಮ್ಮನ್ನೆಲ್ಲ ಬಿಟ್ಟು ಒಂಟಿಯಾಗಿ ಹೋಗ್ಬೇಕಲ್ಲ ಅಂತ ಮನಸ್ಸಿಗೆ ಸ್ವಲ್ಪ ಕಷ್ಟ ಆಗ್ತಾ ಇದೆ ಅಯ್ಯೋ ಉಚ್ಚಪ್ಪ ನಾವ್ ಎಲ್ಲಿಂದ ಬಂದ್ವೋ ಎಲ್ಲಿ ಹೋಗ್ತೀವೋ ಇದೆಲ್ಲ ದಾರಿ ಪ್ರಯಾಣ ಇದ್ದಾಗೆ ನಗ್ನಗ್ತಾ ಹೋಗ್ಬಿಟ್ಬಾ ರಂಗಣ್ಣ ಹಾಗೆ ನಗ್ನಗ್ತಾನೆ ಹೋಗ್ಬಿಟ್ಟು ಬರ್ತೀನಿ ಮತ್ತೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ಬೇಡ ಪುಣ್ಯಾತ್ಮ ಇಲ್ಲ ಒಂದೇ ಬರ್ತೀನಿ ನಿರಪರಾಧಿ ಆಗಿದ್ದ ನನ್ನ ಅಪರಾಧಿ ಅಂತ ತಂದು ಶಿಕ್ಷೆ ಕೊಟ್ರು ಈಗ ನಿಜವಾಗ್ಲೂ ಅಪರಾಧ ಮಾಡಿ ನನ್ನ ಈ ದುಸ್ಥಿತಿ ಕಾರಣಾದ ಪಾಪಿ ಮೇಲೆ ಸೇಡ್ ತೀರಿಸ್ಕೊಂಡು ತೃಪ್ತಿಯಿಂದ ಇಲ್ಲಿ ಬರ್ತೀನಿ ನೋಡ್ರ ರಂಗಣ್ಣ ಅಟ್ಟ ದ್ವೇಷ ಯಾವಾಗ್ಲೂ ಒಳ್ಳೇದಲ್ಲ ನಾನು ಇನ್ನಾಗೆ ದುಡ್ಕಿನಿ ಈ ಸ್ಥಿತಿ ಬಂದಿದ್ದು ಸಾಯವರೆಗೂ ಶನಿ ಕಾಟ ಇನ್ ಬಾಳೋದು ಯಾವಾಗ ಅಂದಾಗೆ ಈ ಸೆರೆ ಮನೆಯಲ್ಲಿ ಕುಳಿತಾ ಇದ್ರೆ ಏನ್ ಸಾಧ್ದಂಗ ಆಯ್ತು ಹೇಳು ನೋಡು ನೇರ ನದಿ ತೀರಕ್ಕೆ ಹೋಗು ಅಲ್ಲಿ ನನ್ನ ದೋಣಿ ಸುಮ್ಮಿ ಬಿದ್ದಿದೆ ಆ ತಳ್ಕೊಂಡು ಸುಖವಾಗಿರಪ್ಪ ಗೌರಿ ಈಚೀಚೆಗೆ ನಿನ್ನಿಂದ ನನಗೆ ತುಂಬಾ ನಷ್ಟ ಆಗ್ತಾ ಇದೆ ನನ್ನಿಂದಾನೇ ಹೌದು ನಿನ್ನಿಂದಲೇ ನೋಡು ಆಗಾಗ್ಗೆ ಮನೆಗೆ ಬರಬೇಕು ಬಂದು ಈ ನಿನ್ನ ಮುದ್ದು ಮುಖ ನೋಡಬೇಕು ಆಮೇಲೆ ಹತ್ರಕ್ಕೆ ಬಂದು ಬಂದು ಒಂದು ಅಲ್ಲೇ ಅಲ್ಲೇ ಅನ್ನೋ ಆಟದಲ್ಲಿ ನನಗೆ ಫೀಸ್ ತಗೊಳ್ಳೋದು ಕೂಡ ಮರೆತು ಬಿಡ್ತಾ ಇದ್ದೀನಿ ಅಷ್ಟೇನೋ ಇನ್ನೇನಾದ್ರಿದೆಯೋ ಇನ್ನೂ ಇದೆ ಕೂತ್ಕೋ ಗೌರಿ ಈ ನಮ್ಮ ಪುಟ್ಟ ಅರಮನೆ ಬೆಳಕಾಗಿ ಕುಟ್ಟಲಿರೋ ಪುಟ್ಟ ಕಂದನಿಗೆ ಈ ನನ್ನ ಕಾಣಿಕೆ ಗೌನು ಅರೆ ಶರ್ಟು ಇದೇನ್ರಿ ಎರಡು ತಗೊಂಡ್ ಬಂದಿರಿ ಗೌರಿ ಹುಟ್ಟೋ ಮಗು ಇಂಥದ್ದೇ ಅಂತ ನಿರ್ಧಾರ ಮಾಡೋದು ತುಂಬಾ ಕಷ್ಟ ಆಗೋಯ್ತು ಅದಕ್ಕೋಸ್ಕರ ಎರಡು ತಂದ್ಬಿಟ್ಟೆ ಹೆಣ್ಣಾದ್ರೆ ಇದು ಗಂಡಾದ್ರೆ ಇದು ಅಂತೂ ಒಂದು ದಂಡ ಅನ್ಯಾಯವಾಗಿ ಅನ್ಯಾಯ ಅನ್ಬೇಡ ಗೌರಿ ನೋಡು ನೀನ್ ತುಂಬಾ ಜಾಣೆ ನಿನ್ನ ಗಂಡನ್ ದುಡ್ಡು ಉಳಿಸಬೇಕಾಗಿದ್ರೆ ಅವಳಿ ಜೋಳಿನೇ ಒಪ್ಪಿಸ್ಬಿಡು ಹೋಗಿನ್ರಿ ಅಪ್ಪಣೆ ಅಪ್ಪಣೆ ರಾಣಿ ಸಾಹೇಬ್ ರೂಪ ಆಗೋಯ್ತು ನಾನ್ ಬರ್ತೀನಿ ಏನು ಅಂದ್ರೆ ತಮಾಷೆ ಗಂದೆ ಅಂದ್ರೆ ಸರಿ ಅಂದ್ರೆ ಕೋಪನೆ ಅಂದ್ರೆ ಇಲ್ಲ ಅಂದ್ರೆ ಗೌರಿ ಮೆಡಿಕಲ್ ಕಾನ್ಫರೆನ್ಸ್ ಡೆಲ್ಲಿಗೆ ಹೋಗ್ತಾ ಇದ್ದೀನಿ ಬೇಗ ಬಂದ್ಬಿಡ್ತೀನಿ ಮತ್ತೆ ಬರೋದು ಯಾವಾಗ ಮುಗಿದ ತಕ್ಷಣ ಬಂದ್ಬಿಡ್ತೀನಿ ನೀವು ಬರೋವರೆಗೂ ನಾನು ಒಬ್ಳೆ ಒಬ್ಳೆ ಇರ್ತೀಯ ಬೇಜಾರಾಗುತ್ತೆ ಅಂತ ತಾನೇ ಜೊತೆ ಕೊಟ್ಟಿರೋದು ನಾನು ಬರಲ್ಲ ನೀನೇನು ಯೋಚನೆ ಮಾಡ್ಬೇಡ ಬೇಗ ಬಂದ್ಬಿಡ್ತೀನಿ ನಾನು ಮುತ್ತು ಕಳಿಸ್ತೀನಿ ಆ ಪೆಟ್ಟಿಗೆ ಕಳಿಸ್ಬಿಡು ಬರಲ್ಲ ಸರ್
ಕುಣಿಯಾಗ ಬಂದೆ? ಯಾಕಣ್ಣ ಒಂಥರ ನೋಡ್ತಿದ್ಯಾ? ಅಣ್ಣ, ನಿನ್ನಿಂದ ದೂರ ಆದ್ಮೇಲೆ ನಾನ್ ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ಈ ಡಾಕ್ಟರ್ ಇಲ್ದೆ ಹೋಗಿದ್ರೆ ನಿನ್ನ ಜೀವ ಸಹಿತ ಕೂಡ ನೋಡೋಕಾಗ್ತಿತ್ತೋ ಇಲ್ವೋ? ಕಾಡ್ ಪಾಲಾಗ್ಬೇಕಾಗಿದ್ದ ನನ್ನ ಕರೆದು ಆಧರಿಸಿ ಆಶ್ರಯ ಕೊಟ್ರು. ಸಂದರ್ಭದ ನಿರ್ಬಂಧಕ್ಕೆ ಸಿಕ್ಕಿ ಅವ್ರನ್ನೇ ಮದುವೆ ಮಾಡ್ಕೋಬೇಕಾಯ್ತು. ಮದುವೆ? ನನ್ನ ತಂಗಿ ಗೌರಿಗೆ ಮದುವೆ? ನನ್ನ ಬಾಳನ ಸುಖಾನ ಹಾಳ ಮಾಡಿ, ನನ್ನ ಆಸೆನೆಲ್ಲ ನಾಶ ಮಾಡಿ, ಕಡೆಗೆ ನನ್ನ ಜೈಲ್ ಪಾಲು ಮಾಡಿದವನ ಮಗನಿಗೂ ನನ್ನ ತಂಗಿಗೂ ಮದುವೆ? ಗೌರಿ, ಗೌರಿ, ಎಂಥ ಸಂತೋಷವಾದ ವಿಷಯ ಹೇಳಿದೆ ಅಮ್ಮ. ಬಿಡುಗಡೆ ಆಯ್ತಲ್ಲ, ನನ್ನ ತಂಗಿ ಜೊತೆ ಸಂತೋಷವಾಗಿರೋ ಅವಕಾಶ ಬಂತಲ್ಲ ಅಂತ ಓಡೋಡು ಬಂದ ನನಗೆ ಎಂಥ ಸಿಹಿಯಾದ ಸುದ್ದಿ ಹೇಳಿದೆ ಅಮ್ಮ. ನಿನ್ನ ವಾತ್ಸಲ್ಯನ ಎಷ್ಟು ಕೊಂಡಾಡಿದ್ರು ಸಾಲದು, ಎಷ್ಟು ಕೊಂಡಾಡಿದ್ರು ಸಾಲದು. ಅಣ್ಣ, ನಾನು ನಿನಗ ಅಣ್ಣ. ನನ್ನ ಅಣ್ಣ ಅಂತ ಪ್ರೀತಿಯಿಂದ ಕರಿತಾ ಇದ್ದ ತಂಗಿ ಅವತ್ತೇ ಹೊರ. ಯಾಕಣ್ಣ ಹೀಗೆಲ್ಲ ಮಾತಾಡ್ತಿದ್ದೆ? ಸ್ವಂತ ಅಣ್ಣನ ಕೈಗೆ ಸಂಕೋಲೆ ತೊಡಸ್ತವನು ಮಗನ ಕೈ ಕಂಕಣ ಕಟ್ಟದವಳು ತಂಗಿ ಏನು? ಅಲ್ಲ, ಖಂಡಿತ ಅಲ್ಲ. ಅಣ್ಣ, ಗೌರಿ, ಶ್ರೀಮಂತಿಗೆ ಅಟ್ಟಹಾಸದಿಂದ ಮೆರೀತಿರೋ ಈ ಮನೆ ಸಂಬಂಧ ನಿನ್ನ ಆಕರ್ಷಣೆ ಮಾಡ್ತೇ ಹೊರತು ಕಾರಾಗ್ರಹದ ಕಗ್ಗತ್ತಲಲ್ಲಿ ಒಡ ಹುಟ್ಟದೋಳಗೋಸ್ಕರ ಕಣ್ಣಲ್ಲಿ ರಕ್ತ ಸುರಿಸ್ತಿದ್ದೀನಿ ನಿಮ್ಮ ಅಣ್ಣನ ಜ್ಞಾಪಕ ನಿನಗೆ ಬರಲಿಲ್ಲ ಅಲ್ಲ? ಮಾತಾಡಣ್ಣ, ಮಾತಾಡು. ನಿನ್ನ ಮನಸ್ಸಿನ ನೋವು ಹಾಗಾದ್ರೂ ಕಮ್ಮಿ ಆಗ್ಲಿ. ನನ್ನ ನೋವು ನನ್ನನ್ನೇ ನುಂಗದಕ್ಕೋಸ್ಕರ ಬಂದಿರೋ ನೋವಮ್ಮ. ತಂಗಿ ಕಣ್ಣೀರು ಒರೆಸ್ಬೇಕು, ಅವಳು ಬಾಳು ಬೆಳಕಾಗೋ ಹಾಗೆ ಮಾಡಬೇಕು ಅಂತ ಆತ್ರದಿಂದ ಓಡ್ ಬಂದೆ. ಪಾಪ, ನೀನು ತಿಳ್ಕೊಂಡೆ, ಕೈದಿ ಜೈಲಿನಿಂದ ಬಂದವನು, ಇವನ ಹಂಗ ನಂಗೆ ಯಾಕೆ ಅಂತ ನಿನ್ನ ದಾರಿ ನೀನೇ ನೋಡ್ಕೊಳ್ಬೇಕು. ಏನ್ ನಡೀತು ಅಂತ ಅರ್ಥ ಮಾಡ್ಕೊಂಡ್ರೆ ನೀನ್ ಖಂಡಿತ ಹೀಗೆಲ್ಲ ಮಾತಾಡೋಲ್ಲ. ಅರ್ಥ ಮಾಡ್ಕೊಂಡಿದ್ದೀನಿ ಗೌರಿ, ಅರ್ಥ ಮಾಡ್ಕೊಂಡಿದ್ದೀನಿ. ಬಿಡುಗಡೆ ಆದ ತಕ್ಷಣ ನನ್ನ ಸರ್ವನಾಶಕ್ಕೂ ಕಾರಣ ಆದ ಆ ಪಿಶಾಚನ ಕತ್ತರಿಸಿ ತುಂಡು ತುಂಡು ಮಾಡಿ ನನ್ನ ತಂಗಿಗಾದ ಅನ್ಯಾಯಕ್ಕೆ ತಕ್ಕ ಪ್ರಾಯಶ್ಚಿತ್ತ ಮಾಡಿ ತೃಪ್ತಿಯಿಂದ ಹಿಂದಿರುಗೋಣ ಅಂತ ಆತ್ರದಿಂದ ಓಡ್ ಬಂದಿದ್ ತಪ್ಪು ಅಂತ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ ಗೌರಿ, ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಎಷ್ಟಾದ್ರೂ ನಾನು ಅಪರಾಧಿ, ತಪ್ಪು ಮಾಡಿದವನು, ಹೆಜ್ಜೆ ಹೆಜ್ಜೆಗೂ ಮತ್ತೆ ಇದೇ ತಪ್ಪು ಮಾಡ್ತಾ ಇದ್ದೆ. ಗೌರಿ, ನನ್ನ ಕ್ಷಮಿಸ್ಬಿಡಮ್ಮ, ಇನ್ನೊಂದ್ಸಲ ಖಂಡಿತ ಹೀಗೆ ಮಾಡೋಲ್ಲ. ಇನ್ಯಾವತ್ತೂ ನಿನ್ನ ಕಣ್ಣು ಕಾಣಿಸ್ಕೊಳ್ಳೋದಿಲ್ಲ ನಾನು. ಗೌರಿ, ನನ್ನ ತಡಿಬೇಡ ನೀನು. ಅಯ್ಯೋ, ನನ್ನನ್ನು ಅಣು ಅಣುವಾಗಿ ಚಿತ್ರವಧೆ ಮಾಡ್ತಾ ಇರೋ ಈ ನಿರಾಶೆ ಬೇಗೆಯಿಂದ ಹೇಗೆ ಮುಕ್ತನಾಗಲಿ ನಾನು, ಹೇಗೆ ಮುಕ್ತನಾಗಲಿ ನಾನು? ಹೌದು ಹೌದು, ಇದು ಉಳಿದಿರೋದು ಒಂದೇ ದಾರಿ, ನನ್ನ ನಾನೇ ಅಳಿಸ್ಕೊಂಡ್ಬಿಡ್ಬೇಕು. ಅದಕ್ಕೋಸ್ಕರ ಬದುಕಿಲ್ಲಮ್ಮ ನಾನು, ಯಾವ ಪುರುಷಾರ್ಥ ಸಾಧಿಸೋದಕ್ಕೋಸ್ಕರ ನಾನು ದಿನ ಸಹಿತ ಇರಬೇಕಮ್ಮ? ಸೇಡು ಸೇಡು, ರಕ್ತದ ಕಣ ಕಣದಲ್ಲೂ ನರ ನಾಡಿಗಳಲ್ಲೂ ಸಿಡಿತಾ ಇರೋ ಈ ಸೇಡಿನ ಕಿಡಿನ ಯಾರ ಮೇಲೆ ಕಾರಲಿ ನಾನು, ಯಾರ ಮೇಲೆ ಕಾರಲಿ ನಾನು? ಅದಕ್ಕೆ ನಾನು ಆಹುತಿ ಆದ್ರೇನೆ ನನ್ನ ಆತ್ಮಕ್ಕೆ ಶಾಂತಿ ಸಿಕ್ಕೋದು. ಅಣ್ಣ, ತಂಗಿಯ ಕಣ್ಣೀರಿನ ಬೇಡಿಕೆಗಿಂತ ನಿನ್ನ ಸೇಡಿನ ಕೆಚ್ಚೆ ಹೆಚ್ಚಾಗಿದ್ರೆ ಆತ್ಮಹತ್ಯೆದ ಹುಚ್ಚಿಗೆ ಬಲಿಯಾಗ್ಬೇಡ. ನಿನ್ನ ಇಚ್ಛೆಗೆ ವಿರುದ್ಧವಾಗಿ ನಡ್ಕೊಂಡು ಸ್ವೇಚ್ಛೆಯಾಗಿ ಪ್ರವರ್ತಿಸಿ ನಿನ್ನಲ್ಲಿ ಉದ್ರೇಕ ಆವೇಶ ಹೆಚ್ಚಿಸುವ ನನ್ನ ಮೊದಲ ಆಹುತಿದ್ದಕ್ಕೂ ಅಣ್ಣ, ನನ್ನ ಮೊದಲ ಆಹುತಿದ್ದಕ್ಕೂ. ಗೌರಿ, ಹೌದಣ್ಣ, ಯಾವ ಕೈಯಿಂದ ನನ್ನ ಎತ್ತಿ ಆಡಿಸಿ ಬೆಳೆಸಿದೆಯೋ ಅದೇ ಕೈಯಿಂದ ನನ್ನ ಕೊನೆ ಕಾಣಿಸಿಬಿಡು. ನಾನು ಭ್ರಾತೃದ್ರೋಹಿ, ವಂಚಕಿ, ಅಣ್ಣನ ಆಸೆ ಆಕಾಂಕ್ಷೆಯನ್ನು ಅರ್ಥ ಮಾಡ್ಕೊಳ್ಳದೆ ಹೋದ ಪಾಪಿ. ನನಗೆ ತಕ್ಕ ಪ್ರಾಯಶ್ಚಿತ್ತ ಆಗ್ಲೇಬೇಕು, ನನಗೆ ತಕ್ಕ ಪ್ರಾಯಶ್ಚಿತ್ತ ಆಗ್ಲೇಬೇಕು. ಬಿಡು ಬಿಡು. ಇಲ್ಲ ಇಲ್ಲ, ಬಿಡಲ್ಲ, ನಾನು ಸತ್ತೇ ಸಾಯ್ಬೇಕು, ತಪ್ಪಿಗೆ ತಕ್ಕ ಶಿಕ್ಷೆ ಅನುಭವಿಸ್ಲೇಬೇಕು. ಅಣ್ಣನ ಸಾವಿಗೆ ಕಾರಣ ಆಗಿರೋ ಪಿಶಾಚಿಯನ್ನು ನಿಂದೆಗೆ ನೊಂದು ಬೆಂದು ನರಲಿ ಸಾಯೋಕ್ಕಿಂತ ಒಂದೇ ಸಲ ನಿಶ್ಚಿಂತೆಯಾಗಿ ಸತ್ತು ಹೋಗ್ತೀನಿ ಅಣ್ಣ. ಕೊಂದು ಬಿಡು, ಕೊಂದು ಬಿಡು. ಗೌರಿ ಗೌರಿ, ನನ್ ಮೇಲೆ ಕೋಪ ಇಲ್ಲ ಸರ್? ಇಲ್ಲಮ್ಮ, ಖಂಡಿತ ಇಲ್ಲ. ಒಳಗಿದ್ದ ಉದ್ವೇಗ ಇಲ್ಲ, ಮಾತಿನಲ್ಲಿ ಕರಗೋಯ್ತು. ಇನ್ಮೇಲೆ ನೀನು ಯಾವತ್ತೂ ಅಳ್ಕೂಡ್ದು, ಸದಾ ನಗು ನಗ್ತಿರ್ಬೇಕು. ಎಲ್ಲಿ ನಗು? ನಗು ಮತ್ತೆ ಜಾಣೆ,
ನಗು ಕಂಡು ಅದೆಷ್ಟು ದಿವಸ ಆಗಿತ್ತು ನನಗೆ. ಈಗ ನನ್ನ ಮನಸ್ಸಿಗೆ ನೆಮ್ಮದಿ ಆಯ್ತು. ಇಷ್ಟೊತ್ತಿನಲ್ಲಿ ಯಾಕೆ ಹೋಗ್ತಿ? ಇಲ್ಲೇ ಇದ್ದು ನಾಳೆ ಹೋಗು. ಕುಡಿದು ಕುಡಿದು ನಡರಾತ್ರಿ ಬಂದಿರೋ ನಾನು ಈಗ ಇಲ್ಲಿರೋದು ಏನೇನೂ ಚೆನ್ನಾಗಿರಲ್ಲ. ಬರ್ತೀನಿ. ಬೇಗ ಹೇಳ್ರಿ ಹೇಳ್ರಿ ಅಂದ್ರೆ ನಮ್ಮ ಮಾನ ಮರ್ಯಾದೆ ಎಲ್ಲ ಮಣ್ಣಪಾಲ ಆಯ್ತಲ್ರಿ ಹೇಳ್ರಿ. ನಿಮ್ಮನ್ನೇ ಅಯ್ಯೋ ಹೇಳ್ರಿ ಅಂದ್ರೆ ಹೇಳ್ತೀಯ ಅಂತ. ನಿಮ್ ಹಾಳಿದ್ದೆ ನೀವು ಮಹಡಿ ಮೇಲೆ ಅಯ್ಯೋ ನನ್ನ ಬಾಯಿಂದ ಅದು ಹೇಗೆ ಹೇಳಿ ನಮ್ಮ ಮನೇನೇ ಹಾಳಾಗೋಯ್ತಲ್ರಿ. ಬನ್ನಿ ಅಂದ್ರೆ ಬನ್ರಿ ಬನ್ನಿ. ಹಣ್ಣು ನಿನಗೆ ಕೊಡಬೇಕಾದ ಹುಡುಗರ ಜೊತೆಲಿ ಹಗಲೊತ್ತಿನಲ್ಲೇ ಈ ಮನೆ ಬಂಧುವಾಗಿ ಬರ್ತೀನಿ. ನಿನ್ನ ತೃಪ್ತಿ ಆಗೋವರೆಗೂ ಇಲ್ಲಿರ್ತೇನೆ. ನಾನು ಬರ್ತೀನಿ. ಓಡೋಗ್ತಾ ಇದ್ದಾನಲ್ಲ ಅಯ್ಯೋ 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 ಓಡೋಗ್ಬಿಡ್ತಾನ್ರಿ. ನಮ್ಮ ವಂಶದ ಮಾನ ಮರ್ಯಾದೆ ಎಲ್ಲ ಕೊಲ್ಲ ಹೊಡ್ಕೊಂಡು ಹೋಗ್ಬೇಕಲ್ರಿ. ಏನೇ ರಾಕ್ಷಸಿ, ಪವಿತ್ರವಾದ ನಮ್ಮ ಕುಟುಂಬನ ಸರ್ವನಾಶ ಮಾಡ್ಬೇಕು ಅಂತ ಬಂದಿದ್ದೀಯನೆ? ಮಾನವ ಬಾಳ್ತಿರೋ ನಮ್ಮ ಘನತೆಗೆ ಬೆಂಕಿ ಹಾಕ್ಬೇಕು ಅಂತ ಸಂಕಲ್ಪ ಮಾಡ್ಕೊಂಡಿದ್ದೀಯನೆ? ಬೀದಿಲಿ ಹೋಗ್ತಿದ್ದ ನಾಯಿ ತಂದು ಉಪ್ಪರಿಗೆ ಇಟ್ಟು ಉಪಚಾರ ಮಾಡಿದ ತಪ್ಪಿಗೆ ಮನೆಯವರ ಗೌರವನ ಬೀದಿ ಪಾಲು ಮಾಡೋದೇನೆ ಅತ್ತೆ ಅಂದ್ರೆ? ಇನ್ನೊಂದ್ಸಲ ನಿನ್ ನಾಯಿಗೆ ಕೇಳ್ಬಿಟ್ಟಿನ ಅತ್ತೆ. ಯಾಕತ್ತೆ, ನನಗೇನ್ ಮಾಡಿದೆ? ನೀನ್ ಮಾಡಿದ ಅನಿಷ್ಠಾನ ಬಾಯಿಂದ ಹೇಳಿ ನನ್ನ ಆಳ್ಗೇನು ಹೊಲ್ಸ್ ಮಾಡ್ಕೋಬೇಕು ಅಂತೀಯನೆ? ನರ್ತಗಟ್ಟ ಅಯ್ಯಯ್ಯೋ, ನಿಮ್ ಕೈ ಮುಗಿತೀನಿ. ದಯವಿಟ್ಟಂತ ಮಾತನ್ಬೇಡಿ. ಯಾಕೆ ಅನ್ನಬಾರ್ದು? ಮನೆಯವರೆಲ್ಲ ಮಲಗಿರೋವಾಗ ಯಾವನೋ ಒಬ್ಬನ ರೂಮ್ ನಲ್ಲಿ ಸೇರ್ಕೊಂಡು ನಳೆದು ನಾಟ್ಯ ಕಟ್ತಿದ್ದ ನೀನು ಗರ್ತಿಯನೆ? ಬಂದಿದ್ದವ್ರು ನಮ್ಮ ಅಣ್ಣ ಅತ್ತೆ. ಅಣ್ಣ ಅಂತೆ ಅಣ್ಣ, ಕರತಂದಲ್ಲಿ ಕೈ ಹಿಡ್ಕೊಂಡು ಚಕ್ಕಂದಾಡ ಕಮಾಂಡಿಗಳೆಲ್ಲ ಅಣ್ಣಂದ್ರೆ ನೋಡೋರ್ ಕಣ್ಗೆ ಮಣ್ಣಿರ್ಚಿ ನಿಮ್ಮ ರಹಸ್ಯ ಪ್ರೇಮನ ಬಚ್ಚಡ ಕವಚ ಇತ್ತಾನೆ? ಅತ್ತೆ, ನನ್ನ ಮಾಂಗಲ್ಯದ ಅಣಿಗೂ ಅವ್ರು ನನ್ನ ಅಣ್ಣ ಅತ್ತೆ. ಮುಚ್ಚೆ ಬಾಯಿ, ನಿನಗೆ ಮಾಂಗಲ್ಯ ಬೇರೆ ಕೇಳು. ಅವನು ನಿನ್ನ ಅಣ್ಣನೇ ಆಗಿದ್ರೆ ಹೇಳ್ದೆ ಕೇಳ್ದೆ ಹಿತ್ತಲ ಬಾಕಲಿಂದ ಯಾಕೆ ಓಡೋಗ್ತಿದ್ದ? ಈ ಮನೆ ಹಾಳಿ ಮನೆಗೆ ಬರ್ತಾಳೆ, ಇವಳು ಕಾಲಿಟ್ ಕಡೆ ಸರ್ವನಾಶವಾಗುತ್ತೆ, ನಾನದ ನೋಡಿ ಸೈರಿಸ್ಕೊಂಡು ಈ ಮನೇಲಿ ಇರ್ಲಾರೆ ಸನ್ಯಾಸಿ ಆಗ್ತೀನಿ ಅಂತ ನಾನು ಅವತ್ತೇ ಪಡ್ಕೊಂಡೆ. ಕೇಳ್ದೇನೆ ನನ್ನ ಮಾತನ್ನ? ಇದೆಲ್ಲ ಅದು ನಿನ್ನಿಂದಲೇ, ನೀನೇ ಇಷ್ಟಕ್ಕೆಲ್ಲ ಕಾರಣ. ನಾನು ಯಾಕ್ರಿ ಕಾರಣ? ನಾನು ಚಾಮುಂಡೇಶ್ವರಿ ವರಪ್ರಸಾದಿಂದ ಹುಟ್ಟಿದವಳು. ನಾನು ಬೆಂಕಿ ಬೆಂಕಿ ಅಂತವಳ್ರಿ. ನಂಗೊತ್ತು ನಿನಗೆ ಹೇಳ್ತೀಯ ಅಂತ. ಏನ್ ಅನ್ನೋದಿದ್ರು ಈ ಮೂದೇ ಅವನ ಅನ್ನಿ. ಅತ್ತೆ, ನಾನು ನಿಜವಾಗ್ಲೇ ಹೇಳ್ತಿದ್ದೀನಂತೆ, ದೇವರನಿಗೂ ನನ್ನ ತಪ್ಪು. ದಾರಾತಿ ನನಗೆ ಗೊಬ್ಬರ ದಾರಿ ತೊಳಗೆ ಆಟೆ. ನೆರಳು ಬಿದ್ರೆ ನರಕ, ಧ್ವನಿ ಕೇಳಿದ್ರೆ ಪಾಪ. ಇನ್ನೂ ಮುಖ ನೋಡ್ತಾ ಇಲ್ಲೇ ನಿಂತಿದ್ಯಾ ಅತ್ತೆ ಅಂತ? ಅತ್ತೆ ತೊಳಗೆ ನೋಡು. ಕಾಲಕ್ಕಿಂತ ಮಾಡಲೇ ದೊಡ್ಡದು. ನೀನು ಮನೆಯಾಗಿದ್ರೆ ಸರಿನ ಭಾವನೆ ಮಾಡ್ಕೋ. ನೀನು ಏನ್ ಶಿಕ್ಷೆ ಬೇಕಾದ್ರೂ ಕೊಡಿ, ಆದ್ರೆ ಮನೆಯಿಂದ ಮಾತ್ರ ಆಸಕ್ತಿ. ಅಮ್ಮ ಅಮ್ಮ, ದಾಸೆ ಅಂತ ಓಡ್ ಹೋದ್ಲಂತೆ. ನಿಜವಾಗ್ಲೂ? ಹೌದಮ್ಮ, ರಾತ್ರಿ ಯಾವೊಂದು ಕಲ್ಲೋ ಹೇಳ್ದೆ ಕೇಳ್ದೆ ಓಡೋದ್ಲಂತೆ. ನಿನಗೆ ಹೇಳಿದ್ದು? ಯಾರೇನ್ ಹೇಳೋದು, ಊರೇ ಕೂಗ್ತಾ ಇದೆ. ಯಾಕಪ್ಪ ಹೀಗೆ ಕೂತಿದ್ದೀರಾ? ಏನಾಯ್ತಮ್ಮ? ಯಾಕೋ ಮುತ್ತು? ಗೌರಿ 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 ಗೌರಿ, ಮಾತಾಡ್ತೀರಲ್ವ? ನನ್ನ ಪ್ರಶ್ನೆಗೆ ಉತ್ತರ ಕೊಡಕ್ ನಿಮ್ಗೆ ಇಷ್ಟ ಇಲ್ಲ? ನಾನು ಹೇಳಿ ಶಂಕರ್, ನಿಮ್ ತಾಯಿ ಹತ್ತು ಹತ್ತು ಸೊರಗಿರೋದಕ್ಕೆ ಕಾರಣ ಹೇಳ್ಬೇಕಿ? ನಿಮ್ ತಂದೆ ದಿಗ್ಭ್ರಮೆ ಹಿಡಿದು ಕೂತಿರೋದಕ್ಕೆ ಕಾರಣ ಹೇಳ್ಬೇಕಿ? ಇಲ್ಲ ಕೆಲಸ ಬಾಯಿ ಬಿಡದೆ ಇರೋದಕ್ಕೆ ಕಾರಣ ಹೇಳ್ಬೇಕಿ? ಗಂಟ್ಲೆ ಹರಿದು ಹೋಗೋ ಹಾಗೆ ಕೂಗಿದ್ರು ಗೌರಿ ಹೋಗ್ಬಿಡದೆ ಇರೋದಕ್ಕೆ ಕಾರಣ ಹೇಳ್ಬೇಕಿ? ಪಾತ್ರ ತಿಳಿದು ಭಿಕ್ಷೆ ಹಾಕು, ಗೋತ್ರ ತಿಳಿದು ಮಾಲೆ ಹಾಕು ಅಂತಾರೆ. ಯಾವುದೋ ಒಂದು ಹೆಣ್ಣನ್ನು ನೋಡಿದೆ, ಅದ್ರ ಅಂದಕ್ಕೆ ಬೆರಗಾದೆ, ಯಾರ ಮಾತನ್ನು ಕೇಳದೆ ಹೋದೆ, ನಿನ್ನ ಹೃದಯ ಸಿಂಹಾಸನದಲ್ಲಿ ಕೂರಿಸ್ದೆ. ಆದ್ರೆ ಅದಕ್ಕೆ ಅನುರಾಗದ ಆಂತರ್ಯ ಏನು ಗೊತ್ತು? ಎಂಜಲ್ ತಿಂಡಿ ತಿಂದೆ ಬೆಳೆದಿರೋ ಆ ನಾಯಿ ಮತ್ತೆ ಅದಕ್ಕೆ ಆಸೆ ಪಟ್ಟು ಇನ್ನೊಬ್ಬನ ಜೊತೆ ಲೋಡಿ ಹೋಯ್ತು. ಯಾಕೆ ಸಿಡಿಲು ಬಡ್ದ ಹಾಗಾಯ್ತೇನು? ಶಾರದಾ, ಕಣ್ಣೀರು ಸಂತ ಹೋದ್ವಾನ ಖಂಡಿತ ತಂದ್ಕೊಡಲ್ಲ ಶಂಕರ್. ಸಂತಾಲ್
ನನ್ನ ತಲೆ ಮೇಲೆ ಕೆಂಡ ಸುರಿದು ಹೋಗ್ಬಿಟ್ಲೆ. ನಾನು ಅವತ್ತೇ ಬ್ಯಾಡ್ವೋ ಅಂತ ಬಡ್ಕೊಂಡೆ. ಕೇಳ್ದೇನು ನನ್ನ ಮಾತನ್ನ? ನಿನ್ನ ಅವಿವೇಕದಿಂದ ಊರವ್ರ ಮುಂದೆಲ್ಲ ನನ್ನ ಮಾನ ಕಳೆದು ಬಿಟ್ಟನು. ಅಳಿ ಸಂಕಟ ಪಡಿ, ಅಮ್ಮ ಅಪ್ಪ ಮಗ ತೃಪ್ತಿ ಆಗೋವರೆಗೂ ಅಳಿ. ನಂಗೂ ನಮ್ಮಪ್ಪಂಗೂ ಮಾಡಿದ ಅನ್ಯಾಯಕ್ಕೆ ಪ್ರಾಯಶ್ಚಿತ್ತವಾದ್ರೂ ಆಗುತ್ತೆ. ಅಣ್ಣ ಅಣ್ಣ ಕ್ಷಮಿಸ್ಬಿಡಿ, ನಮ್ಮಣ್ಣ ಅಂತ ತಿಳ್ಕೊಂಡೆ. ಸ್ವಾಮಿ ಸ್ವಾಮಿ, ಈ ದಾರಿ ಎಲ್ಲಿ ಹೋಗುತ್ತೆ? ದಾರಿ ಸರಿಯಾದ ದಾರಿಯಲ್ಲಿಯೇ ಹೋಗುತ್ತದೆ ಮಗನೇ, ಆದರೆ ಮನುಷ್ಯರೇ ದಾರಿ ಬಿಟ್ಟು ಹೋಗುವುದು. ತಾವು ಯಾರು ಅಂತ ಅಪ್ಪಣೆ ಕೊಡಿಸಿದ್ರೆ? ನಾನು ಯಾರು ನೀನು ಯಾರು ಎಲ್ಲ ಮಾಯೆ ಮಗನೇ, ಆದರೆ ನೀನು ಯಾರು? ಸ್ವಾಮಿ ನಾನೊಬ್ಬ ಮನುಷ್ಯ, ದಾರಿ ಹೋಗ. ಓಹೋ ದಾರಿ ಹೋಗ, ತಲೆ ಹೋಗನಲ್ಲವಲ್ಲ, ಅಷ್ಟೇ ಸಾಕು. ಆ ಯಾವೂರು ಮಗನೇ? ಬಂದದ್ದು ಬಿಟ್ಟೂರು, ಇರೋದು ಇದ್ದೂರು, ಹೋಗೋದು ಹೊಸೂರು ಸ್ವಾಮಿ. ಶಿವ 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 ಶಿವ, ಹಳೆಯ ಊರನ್ನು ಬಿಟ್ಟು ಹೊಸ ಊರಿಗೆ ಹೋಗುತ್ತಿರುವೆ. ಅಂಗಲಿಂಗ ಸಂಘ ಮಹಾಮುನಿಗಳಂತೆ ವೈರಾಗ್ಯದ ಮಾತಾಡಿದೆ, ಚಿಂತೆಯಿಂದ ಕೂಡಿರುವಂತಿದೆಯಲ್ಲ ಮಗನೇ. ಹೌದು ಸ್ವಾಮಿ. ಭಯ ಪಡದಿರು, ನನ್ನ ಆಶೀರ್ವಾದ ಸಂಪೂರ್ಣವಾಗಿದೆ. ಸ್ವಾಮಿ ನಿಮ್ಮ ಆಶೀರ್ವಾದ ಫಲಿಸುತ್ತೆಯೇ? ಮನೆಯರ ಮಾತಿನಲ್ಲಿ ಶಂಕೆ, ಛೀ ಮಂಕೆ. ಕ್ಷಣ ಮಾತ್ರದಲ್ಲಿ ಮಣ್ಣನ್ನು ಹೊಣ್ಣಾಗಿಸುವ ಮಹಾವಿದ್ಯೆ ಪಡೆದಿರುವ ರಸ ಮಹರ್ಷಿಯ ಮಾತಿನಲ್ಲಿ ಶಂಕೆ, ಅನುಮಾನ. ಬಂಗಾರ ಬಂಗಾರ, ನಾನು ಒಳ್ಳೆ ಹಣವಂತನಾದ್ರೆ ನನ್ನ ತಂಗಿಗೆ ಬೇಕಾದ ಅನುಕೂಲ ಎಲ್ಲ ಮಾಡಿಕೊಡ್ಬಹುದಲ್ವೇ? ಗುರುದೇವ ಗುರುದೇವ, ನೀವೇ ನನ್ನ ಜೀವ. ಹೇಗಾದ್ರೂ ನಾನು ಐಶ್ವರ್ಯವಂತನಾಗಬೇಕು, ನನಗೊಂದು ಮಾರ್ಗ ತೋರಿಸಿ ಮಹಾನುಭಾವ. ಶಿವ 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 ಶಿವ. ಕಾಡು ಲಂಠಾಣ ಸೊಪ್ಪು, ಚಂದನಾಯಿಯ ತಲೆಯ ಚಿಪ್ಪು, ಮಲನಾಡ ಮಾವು, ಗಿರಿಸೀಮೆ ಬೇವು, ಇವುಗಳೆಲ್ಲವನ್ನು ತೆಗೆದುಕೊಂಡು ಬಂದು ಅಮೃತ ಸಿರಿಯ ಮೇಲೆ ಹಾಕಿ ಅರೆದು ಕಬ್ಬಿಣಕ್ಕೆ ಸವರಿ ಅಗ್ನಿಯಲ್ಲಿ ಪುಟವಿಟ್ಟರೆ ಅಪ್ಪುಟ ಬಂಗಾರವಾಗುತ್ತದೆ ಮಗನೇ. ನಿಮ್ಮ ಅಣಿಗು? ನಿಮ್ಮ ಅಪ್ಪನ ಅಣಿಗು. ಅಯ್ಯಯ್ಯೋ, ಈ ಕ್ಷಣದಲ್ಲೇ ತಗೊಂಬಂದ್ಬಿಡ್ತೀನಿ. ಕಬ್ಬಿಣ ತಗೊಂಡ್ಬರ್ಬೇಕು ಅಂದ್ರಲ್ವೇ? ಏನೇನಂದ್ರಿ ಏನೇನಂದ್ರಿ? ಕಾಳು ಲಂಠಾಳ ಸೊಪ್ಪು, ಚಂದ್ರಾಯ ತಲೆ ಚಿಪ್ಪು, ಮಲ್ನಾಡ ಮಾವು, ಗಿರಿಸೀಮೆ ಬೇವು, ಇದನ್ನೆಲ್ಲ ತಗೊಂಬಂದು ಅಮೃತ ಶಿಲೆ ಕಲ್ಲಿನ ಮೇಲೆ ಹಾಕಿ ಚೆನ್ನಾಗಿ ಕರೆದು ಅದನ್ನ ಕುಡಿದು ಅಯ್ಯಪ್ಪ ಕುಡಿದು ಬಿಟ್ಟರೆ ನಾವೇ ಬಂಗಾರ ಆಗೋಗ್ತೀವಿ. ಇಲ್ಲ ಇಲ್ಲ, ಕಾಡ್ಲಂಠಾಣದ ಸೊಪ್ಪು, ಇದು ಇದು ಮಲ್ನಾಡ್ ಮಾವು, ಇದು ಗಿರಿಸೀಮೆ ಬೇವು. ತಂದ್ಬಿಟ್ಟೆ ಸ್ವಾಮಿ. ಬಾಲಕ ಬಾಲಕ ಜಾಣ ಬಾಲಕ, ಇದೆಲ್ಲ ಬಂಗಾರವಾದರೆ? ಇದೆಲ್ಲ ಬಂಗಾರವಾಗ್ಬಿಡ್ತೀಯ. ಹೌದು ಹೌದು, ಆದರೆ ನನಗೇನು ಕೊಡುತ್ತೀಯ ಮಗನೇ? ಅಯ್ಯಯ್ಯೋ, ನಾನು ನಿಮಗೇನು ಕೊಡಬಲ್ಲೆ ಸ್ವಾಮಿ? ಸ್ವಾಮಿ ನಮ್ಮ ದೇಶದಲ್ಲಿರೋ ಬಡತನ ದರಿದ್ರ ಎಲ್ಲ ಹೋಗಲಾಡಿಸ್ಬಿಡಿ, ನಿಮ್ಮನ್ನ ನಮ್ಮ ದೇಶದ ನಾಯಕನನ್ನಾಗಿ ಮಾಡ್ಬಿಡ್ತೀನಿ ಶಿವ ಅಂತ. ಶಿವ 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 ಶಿವ, ಮೊದಲು ನಿನ್ನ ಬಡತನ ಹೋಗಲಾಡಿಸ್ಕೋ ಮಗನೇ, ಆಮೇಲೆ ದೇಶದ ಚಿಂತೆ. ಊರು ದನ ಕಾದು ದೊಡ್ಡ ಬೋರೆಗೌಡ ಅನಿಸ್ಕೊಂಡ ಹಾಗೆ ನಿನಗೇತಕ್ಕಯ್ಯ ಪರರ ಚಿಂತೆ? ಪರ ಚಿಂತೆ ನಮಗೆ ಏಕೆ ಅಯ್ಯ, ನಮ್ಮ ಚಿಂತೆ ನಮಗೆ ಸಾಲದೆ ಅಂತ ಹೇಳಿದ್ರೆ ದೊಡ್ಡವರು. ಈಗ ನನ್ನನ್ನು ನಾಯಕರನ್ನಾಗಿ ಮಾಡೋದಾಗಿರ್ಲಿ, ಮೊದಲು ನನಗೆ ಕೊಡಯ್ಯ ನಾಕಾಣಿ. ಏನ್ ಸ್ವಾಮಿ ನಾಕಾಣಿ? ನಾನು ನಿಮಗೆ ನಾಕಾಣಿ ಅಂದ್ರೆ? ಹೌದು, ದಕ್ಷಿಣೆ ನಾಲ್ಕಾಣಿ. ಏನ್ ಸ್ವಾಮಿ ದೊಡ್ಡ ಮಹಾತ್ಮರು ನೀವು, ನನ್ನ ಪರೀಕ್ಷೆ ಮಾಡ್ತಾ ಇದ್ದೀರಾ ಸ್ವಾಮಿ? ಪರೀಕ್ಷೆ ಅಲ್ಲಪ್ಪ ಮಗನೇ, ಸಂಕಟ ಹಸಿವು ಕೊಡು ನಾಷ್ಟಕ್ಕೆ ನಾಕಾಣಿ. ಎಡ ನೀನ್ ಯಾಸ ದೋಸೆ ಹೋಯ್ತಾರಲ್ಲೇ ಮಗನೇ, ಏನಲ್ಲ ಹಾಕ್ಲ ನಿನಗೆ?
ಮಗ ಮಗ ಅಂತ ಹೇಳ್ತಾ ಇದ್ದಲ್ಲ ನನ್ನ ಏನಲ್ಲೇ ಮಗನೇ ಹಿರಿಯಾ ಕೇಳಿ ಏನ ಕಳ ಸನ್ಯಾಸಿ ಹೊತ್ತು ಹೊತ್ತು ಕಾಲತ್ತ ಗುರು ಮಗನೇ ಗುರುವೇ ಗುರುವೇ ನನ್ನ ಮಗನೇ ಮಗನೇ ಅಂತೀಯನು ಮಗನೇ ಇಲ್ಲ ಗುರುವೇ ಉದರ ನಿಮಿತ್ತಂ ಬಹುಕೃತಮೇಶಂ ಅಲ್ಲ ಕಣಲ್ಲ ತಿರುಗ ಕ್ರಾಪ್ ಬೇರೆ ಬಿಡಿಸ್ಕೊಂಡ್ಬಿಟ್ಟವ್ರೆ ಸ್ವಾಮಿ ಅವರು ಇಲ್ಲ ಮೀಸೆನ ಒಂಟಿಸ್ಕೊಂಡಿದ್ದೀನಿ ಒಳ್ಳೆ ನಟ ಕಳೋದೇನು ನೋಡು ಯಾವ್ದಾದ್ರು ನಾಟಕದ ಕಂಪನಿಗೆ ಹೋಗಿ ಸೇರ್ಕೋ ಚೆನ್ನಾಗಿ ಮುಂದೆ ಬರ್ತೀಯ ಅಲ್ಲಿ ಮುಂದೆ ಬರಲ್ಲ ಅಂತಾರೆ ಇಲ್ಲಿಗೆ ಬಂದಿರೋದು ಕೊಡು ನಾಕಾಣಿ ನಾಕಾಣಿಯಾ ನಾಕಾಣಿ ಅಲ್ಲ ತಗೋ ಎಂಟಾಣಿ ಏ ಇದು ನಿನಗೆ ದಕ್ಷಿಣೆ ಕೊಡ್ತಾ ಇದೀನಿ ಅಂತ ತಿಳ್ಕೊಬೇಡ ನಾನು ನಿನಗೆ ಮೋಸ ಹೋದೆ ನೋಡು ಅದಕ್ಕೆ ದಂಡ ಇನ್ ಯಾರಿಗಾದರೂ ನೀನು ಈ ತರ ಮೋಸ ಮಾಡಿದ್ನ ನಾನು ಕಂಡ್ರು ಕೇಳ್ತೀನಿ ನಾಕಾಣಿ ನಾಕಾಣಿ ಕೇಳ್ತೀಯ ಮಗನೇ ಇಲ್ಲ ಬಿಡಗಾಡಿ ಇಲ್ಲ ಬಿಡಲೆ ಗಾಡಿ ನನ್ನ ದಂಡ ದಂಡ ನೀನು ಇರದೇ ದಂಡ ಹೋಗಲೇ ಭಂಡ ದಂಡ ಅಂತ ದಂಡ ಅರೆ ಏನಾಯ್ತಮ್ಮ ಸಕ್ಕು ಇದ್ರೆ ಬಹಳ ಚೆನ್ನಾಗಿರ್ತಿತ್ತಲ್ಲ ಯಾರು ಏನ್ ಕತೆ ಅಂತ ವಿಚಾರಿಸೋದಕ್ಕೆ ಎಷ್ಟೊತ್ತಾಗತ್ತೆ ಅವಳು ಬರೋದಕ್ಕೆ ಏನಾದ್ರು ಹೇಳ್ಬಿಟ್ಟು ಹೋದ್ಲಾ ದೇವಸ್ಥಾನ ಹೋಗ್ಬಿಟ್ಟು ಬರ್ತೇನೆ ಅಂತ ಹೇಳಿದ್ರೆ ಸರಿ ನಾ ಡಾಕ್ಟರ್ ಫೋನ್ ಮಾಡ್ತೀನಿ ಹಲೋ ಡಾಕ್ಟರ್ ಒಡನೆ ಹೊರಟು ಬನ್ನಿ ನಮ್ಮ ಮನೇಲಿ ಒಂದು ಹೆಂಗಸ ಪ್ರಜ್ಞೆ ಸಿಂಗಾರವೆಲ್ ಮೊದಲು ಯಾರು ನಮಸ್ಕಾರ ಇಮ್ಮಿಡಿಯೇಟ್ ಆಗಿ ಬರಬೇಕು ಥ್ಯಾಂಕ್ ಯು ಪರವಾಗಿಲ್ಲಮ್ಮ ಇಲ್ಲಿ ನಿಮ್ಗೆ ಯಾವ ಭಯವೂ ಇಲ್ಲ ಧೈರ್ಯವಾಗಿರು ನೀನು ಯಾರಮ್ಮ ನಿನ್ನ ಹೆಸರೇನಮ್ಮ ನೋಡು ನನ್ನ ತಂದೆ ಆಗಿ ಭಾವಿಸ್ಕೊಂಡು ಎಲ್ಲ ವಿಷಯ ಹೇಳಮ್ಮ ನನ್ನ ಕೈಲಾ ಸಹಾಯ ಮಾಡಿ ನಾನು ನಡ್ಕೊಂಡು ಬರ್ತಿದ್ದೆ ತಲೆ ಸುತ್ತಿತ್ತು ಈಗಲೂ ಹಾಗೆ ಇದೆ ಹೋಗೋ ಒಂದು ಗ್ಲಾಸ್ ಬಿಸಿ ಕಾಫಿ ಮಾಡ್ಕೊಂಡ್ಬಿಡು ನೋಡಮ್ಮ ಸ್ವಲ್ಪ ತಡ್ಕೊಳ್ಳಮ್ಮ ನಾನು ಡಾಕ್ಟರ್ ಶಂಕರಿಗೆ ಫೋನ್ ಮಾಡಿದ್ದೀನಿ ಇವಾಗ ಬಂದ್ಬಿಡ್ತಾರೆ ಅವ್ರದ್ದು ಬಹಳ ಒಳ್ಳೆ ಹಸ್ತಗುಣ ಪಾಪ ಅವ್ರ ಜೀವನದಲ್ಲೇ ಅವ್ರಿಗೆ ನೆಮ್ಮದಿ ಇಲ್ಲ ಓಹೋ ಬಂದ್ಬಿಟ್ರು ಅಂತ ಕಾಣುತ್ತೆ ಇಲ್ಲ ಸರ್ ನಾನು ನೋಡಿಲ್ಲ ಸರ್ ಕಡೆ ಹೋಗ್ಬೋದು ನಾ ಅಡುಗೆ ಮನೆ ಆಯ್ತಾ ಆ ಕಡೆ ಯಾರು ಬರಲಿಲ್ಲ ಆಶ್ಚರ್ಯವಾಗಿದೆ ಅಲ್ಲ ಸರ್ ಯಾರು ಹೆಸರೇನು ಕೇಳಿದ ಒಂದೇ ಸ್ಪೂನ್ ಆಗಿದ್ದು ಸರ್ ಕೇಳಿದೆ ಏನು ಜವಾಬ್ ಹೇಳಲ್ಲ ಸರ್ ಒಂದ್ ವೇಳೆ ಹುಚ್ಚಿ ಗಿಚ್ಚಿ ಇರ್ಬೋದು ಹಾಗೆಲ್ಲ ಸರ್ ಒಳ್ಳೆ ಹುಡುಗಿದ್ದಾಗಿತ್ತು ಸರ್ ಮತ್ತೆಲ್ಲಿ ಸರ್ ಬಂದು ಗೊತ್ತಿಲ್ಲಲ್ಲ ಸರ್ ಅದನ್ನ ಆಶ್ಚರ್ಯವಾಗಿದೆ ಒಳ್ಳೆ ಧರ್ಮ ಪ್ರಕಾಶ ರೀ ನೀವು ಅಲ್ಲ ಮನೆಗೆ ಕರ್ಕೊಂಡು ಬರೋದಕ್ಕಿಂತ ಮುಂಚೆ ಆಕೆ ಯಾರು ಏನು ಅಂತ ತಿಳಿಬೇಡವೇ ನಿಮ್ಗೆ ಗೊತ್ತೇ ಇದೆಯಲ್ಲ ಸರ್ ಒಂದು ಹುಡುಗಿ ಕಷ್ಟ ಪಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಏನೋ ಸಹಾಯ ಮಾಡಬೇಕು ಅಂತ ನಮ್ಗೆ ಅನ್ಸುತ್ತೆ ಸರಿ ಸರಿ ಸರ್ ನಾನು ಬರ್ತೀನಿ ನಮಸ್ಕಾರ ವೆರಿ ಸಾರಿ ಡಾಕ್ಟರ್ ಪ್ಲೀಸ್ ಎಕ್ಸ್ಕ್ಯೂಸ್ ಮೀ ಹೇಗಿದೆ ಮಮ್ಮಿಗೆ ಹುಷಾರಾಗಿದ್ದೀನಿ ಡಾಕ್ಟ್ರೆ
ಬರ್ಕೋಬೇಕು ನಿನ್ನ ಹೆಸರೇನು ಅಂತ ಹೇಳ್ತೀಯಮ್ಮ ಗೌರಿ ನಿಮ್ಮ ಯಜಮಾನ್ ಹೆಸರು ಈ ಕಾಲದಲ್ಲಿ ಗಂಡನ ಹೆಸರು ಹೇಳಕ್ಕೆ ನಾಚ್ಕೊಂತೀಯಲ್ಲ ಪರವಾಗಿಲ್ಲ ಹೇಳಮ್ಮ ಡಾಕ್ಟರ್ ಹತ್ರ ಹೇಳಿದ್ರೆ ಏನು ತಪ್ಪಿಲ್ಲ ಹೇಳಮ್ಮ ಹೋಗ್ಲಿ ನನ್ನ ಹೆಸರನ್ನೆಲ್ಲ ಹೇಳ್ತಾ ಹೋಗ್ತೀನಿ ನಿನ್ನ ಗಂಡನ ಹೆಸರು ಬಂದಾಗ ಹೋಂತೀಯಮ್ಮ ರಾಮರಾವ್ ರಾಜಾರಾಮ್ ದೊರೆ ನರಸಿಂಗ ನರಸಿಂಹ ರವಿ ಪಟ್ಟಾಭಿ ಪುಟ್ಟಣ್ಣ ರಾಮಾನುಜ ಜಾನಕಿ ರಾಮ್ ಸುದರ್ಶನ್ ಜೈಗೋಪಾಲ್ ನಾರಾಯಣ ಇವ್ಯಾವುದು ಅಲ್ವೇ गौरी नेरवे बनी नोड़ ಮಗು ಸುಖವಾಗಿರಬೇಕು ಆರೋಗ್ಯವಾಗಿ ಯಾವ ಕೊರತೆನೂ ಇಲ್ಲದೆ ಬೆಳಿಬೇಕು ಅನ್ನೋ ಆಸೆ ನಿಮಗಿದೆ ತಾನೇ ಇದೆ ಡಾಕ್ಟರ್ ಇವತ್ತಲ್ಲ ನಾಳೆ ನಿನ್ನನ್ನ ಇಲ್ಲಿಂದ ಕಳಿಸಿ ಬಿಡ್ತೀವಿ ಹೊರಗೆ ಗಾಳಿ ಮಳೆ ಬಿಸಿಲು ಪಾಪ ಈ ಮಗುಗಾದ್ರೂ ಒಂದು ಒಳ್ಳೆ ಆಶ್ರಯ ಇಲ್ಲದೆ ಇದ್ರೆ ತುಂಬಾ ಕಷ್ಟವಾಗುತ್ತೆ ಅಲ್ವೇ ಇಲ್ಲಿಗೆ ಒಬ್ಬರು ದೊಡ್ಡ ಶ್ರೀಮಂತರು ಬಂದಿದ್ದಾರೆ ಅವರಿಗೆ ನಿನ್ನ ಮಗುನ ಕೊಟ್ರೆ ಸ್ವಂತ ಅವರ ಮಗು ಹಾಗೆ ಕಾಪಾಡಿಕೊಳ್ಳುತ್ತಾರೆ ನೀನಾ ಇವರು ನಿಮಗೆ ಗೊತ್ತೇನು ಸುಮ್ಮನೆ ನೋಡಿದ್ದೆ ಅವತ್ತು ಡಾಕ್ಟರ್ ಬರೋದು ಮುಂಚೆ ಹೊರಟೋಗಿದ್ರು ಅಂತ ಹೇಳಿದ್ನಲ್ಲ ತಿಳಿಸಕ್ಕು ನೋಡಮ್ಮ ನೀನು ನಮ್ಮ ಮನೆಲೇ ಇದ್ದು ನಿಮಗೆ ಒಪ್ಪಿಗೆ ಇದ್ದರೆ ಮಗುಗೆ ತಾಯಿ ಆಗೋಯ್ತು ಮನೆ ಕೆಲಸ ಹಿಡಿದಾಗೋಯ್ತು ನಮ್ಮ ಸ್ವಂತ ಮಗು ಹಾಕಿ ಕಾಪಾಡ್ಕೊತೀನಿ ನಿನ್ನ ಕೈ ತುಂಬಾ ಹಣನ ಕೊಡ್ತೀನಿ ಬೇಕಾದ್ರೆ ಏನು ಬೇಡಿ ನನ್ನ ಮಗು ಸುಖವಾಗಿದ್ರೆ ಅಷ್ಟೇ ಸಾಕು
ಗೌರಿ ಗೌರಿ ಏನ್ ಡಾಕ್ಟ್ರೆ ಏನ್ ಗಾಬರಿ ಪಡಬೇಡಿ ಸ್ವಲ್ಪ ಹೊತ್ತಿನಲ್ಲಿ ಎಲ್ಲ ಸರಿ ಹೋಗ್ಬಿಡುತ್ತೆ ಗೌರಿ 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 ಅಣ್ಣ ಗೌರಿ ಹಲೋ ಎಸ್ ಎಸ್ ಡಾಕ್ಟರ್ ಶಂಕರ್ ಸ್ಪೀಕಿಂಗ್ ಯಾರು ಸಿಂಗಾರವೆಲ್ ಮೊದಲು ಯಾರ ಓಹೋ ನಮಸ್ಕಾರ ಸರ್ ನಮಸ್ಕಾರ ನಮಸ್ಕಾರ ಏನು ಮಗುನೇ ಏನು ಸರ್ ಮಗು ಯಾವಾಗಾಯ್ತು ನಿಮಗೆ ವಿಚಾರ ನಾನು ತಿಳಿಸ್ಲಿಲ್ಲವಲ್ಲ ಸರ್ ಮಗು ಹುಷಾರಿಲ್ಲ ಬರ್ತೀನಿ ಸರ್ ಖಂಡಿತ ಬರ್ತೀನಿ ನಮಸ್ಕಾರ ನಮಸ್ಕಾರ ಏನ್ ವಿಚಿತ್ರ ಸರ್ ಇದು ಈ ಮಗು ಎಲ್ಲ ನಿಮ್ ಹಾಗೆ ಇದೆಯಲ್ಲ ಸರ್ ಶಶಪ್ಪ ಶಶಪ್ಪ ಸರ್ ನಾನು ಇದುವರೆಗೂ ಎಷ್ಟೋ ಮಕ್ಕಳು ಟ್ರೀಟ್ ಮಾಡಿದ್ದೇನೆ ಆದರೆ ಈ ಮಗು ನೋಡಿದಾಗಲಿಂದ ಏನೋ ನನ್ನ ಮನಸ್ಸಲ್ಲಿ ಒಂದು ವಾತ್ಸಲ್ಯ ಉಂಟಾಗ್ತಾ ಇದೆ ಅದೇ ಸರ್ ನಾನು ಏನು ಭಯವಿಲ್ಲ ನೋಡಿ ಈ ಬಿಲ್ಸ್ ಬರೆದಿದ್ದೀನಿ ಬೆಳಿಗ್ಗೆ ಒಂದು ಮಧ್ಯಾಹ್ನ ಒಂದು ಸಾಯಂಕಾಲ ಒಂದು ಕೊಡಿ ಎಲ್ಲ ಹುಷಾರಾಗುತ್ತೆ ಹಾಂ ನನ್ನ ಬಲ್ಲ ನೋಡಮ್ಮ ಮಗುಗೆ ತಣ್ಣೀರು ಗಿಣ್ಣೀರು ಕುಡಿಸ್ಬೇಡ ಔಷಧ ಸರಿಯಾಗಿ ಹಾಕು ಸ್ವಲ್ಪ ಹುಷಾರಾಗಿ ನೋಡ್ಕೊ ಹಾಂ ನಾನು ಬರ್ತೀನಿ ಹಾಂ ಅನ್ಯಾಯವಾಗಿ ಅವರಂದ ಮಾತು ಮಾಡಿದ ಅವಮಾನ ಹೊರಿಸಿದ ಅಪವಾದ ಯಾತನೆ ನನ್ನಿಂದ ಸಹಿಸೋಕ್ಕಾಗಲಿಲ್ಲ ಅದಕ್ಕೆ ನಾನು ಈ ತೀರ್ಮಾನಕ್ಕೆ ಬಂದಿದ್ದು ಸಮಾಧಾನ ತಂದ್ಕೊಮ್ಮ ಪಶ್ಚಾತ್ತಾಪ ಪಡಬೇಡ ಪ್ರಪಂಚನ ಅರ್ಥ ಮಾಡಿಕೊಳ್ಳೋ ಅವಕಾಶ ನಿನಗೆ ಸಿಕ್ಕಿದೆ ನೋಡು ಅದಕ್ಕೆ ಸಂತೋಷ ಪಡ ನಾವು ಈಗಲೇ ಅಲ್ಲಿಗೆ ಹೋಗೋಣ ನಾನು ಯಾವ ರೀತಿ ತಪ್ಪು ಮಾಡದೇ ಇರೋಳು ಅಂತ ನಿರೂಪಿಸೋಣ ಅವರ ಸಂಶಯನ ಹೋಗ್ಲಾಡ್ಸೋಣ ಬಾಣ ಗೌರಿ ಆ ಸಂಶಯ ತನ್ನಷ್ಟು ತಾನೇ ನಾಶವಾಗುವಂತಹ ಕಾಲ ಬರುತ್ತೆ ಅಲ್ಲಿವರೆಗೂ ನಾವು ಕಾಯ್ಕೊಂಡಿರಬೇಕು ಆತ್ರ ಪಟ್ಟರೆ ಕೆಲಸ ಕೆಟ್ಟ ಹೋಗುತ್ತೆ ಅಮ್ಮ ನನ್ನ ಮಗು ಅಯ್ಯಯ್ಯೋ ನಾನ್ ಕರ್ಕೊಂಡು ಬರ್ತೀನಮ್ಮ ಆತನ ವಿತನ ಸುತನ ರಸಾತ ಪಾತಾಳಗಳಲ್ಲಿ ಎಲ್ಲಿ ಅಡಗಿದ್ರು ನಿನ್ನ ಮಗನ್ನ ನನ್ನ ಮುದ್ದಳಿನ ನಾನು ಹೊತ್ತುಕೊಂಡು ಬರ್ತೀನಿ ನೀ ನಗ ನಗ್ತಾ ಇದ್ದ ಅಕ್ಷಯವಾಗಲಿ ಅಪ್ಪನವರ ಕಣ್ಣಲ್ಲಿ ಕಳೆ ಬಂದೈತೆ ಅಪ್ಪನವರಿಗೊಂದು ಒಳ್ಳೆಯದಾಗೈತೆ ಅಕ್ಕಿ ಹೇಳುತ್ತಿದೆ ಹಲ್ಲಿ ಹೇಳುತ್ತಿದೆ ಒಳ್ಳೆ ಶಕುನವ ಮಹಾಸ್ವಾಮಿ ಕತ್ತಲಿದ್ದ ಮನೆಗೆ ಬೆಳಕು ಬಂದೈತೆ ದುಃಖವಿದ್ದ ಮನೆಯಲ್ಲಿ ನಗು ತುಂಬೈತೆ ದೇವಲೋಕದ ಶಿಶು ಅಮರಲೋಕದ ಕೂಸು ಆನಂದ ತಂದೈತೆ ಮಹಾಸ್ವಾಮಿ ಬಂಗಾರದಾಗಲಿ ನವರತ್ನದಾಗಲಿ ಸ್ವಾಮಿ ಸುಮ್ಮನೆ ನಾನು ನೋಡ್ತಾ ಇದೀಯ ದೃಷ್ಟಿ ಆಗುತ್ತೆ ಇಲ್ವಾ ಮುಂದೆ ಕೇಳ್ತಾ ಇದೀಯ ಹೇಳು ನಾನು ಕೇಳಿದ್ದು ಕೊಡುವಿರಾ ಮಹಾಸ್ವಾಮಿ ಕೊಡ್ತೀನಿ ಕೇಳು ಅಯ್ಯನವರ ಹಳೆ ಪಂಚೆ ಅಮ್ಮನವರ ಜರಿ ಸೀರೆ ಯಾವುದೂ ಬೇಡ ಮಹಾಸ್ವಾಮಿ ಆ ಪುಟ್ಟ ಕಂದನ್ನ ನನಗೆ ಕಾಣಿಕೆಯಾಗಿ ಕೊಡ್ತೀರಾ ಮಹಾಸ್ವಾಮಿ ತಕ್ಕು ಮಗುನ ಒಳಗೆ ಕರ್ಕೊಂಡು ಹೋಗೋ ಒಳಗಿರಲಿ ಹೊರಗಿರಲಿ ಅವನು ಎಲ್ಲಿರಲಿ ನನ್ನ ಅಳಿಯ ಸ್ವಾಮಿ ಬಿಡಲ್ಲ ಇಲ್ಲಿಂದ ಹೋಗ್ತೀಯಲ್ವಾ ಬರಿಗೈ ಹಿಂದಿರುಗಲು ಬಂದಿಲ್ಲ ಮಹಾಸ್ವಾಮಿ ಕೊಡಿ ನನ್ನ ಅಳಿಯನ್ನ ಫೋನೇನ್ ಮಾಡ್ಬೇಕಾಗಿಲ್ಲ ಈ ಕಾಗದ ನೋಡಿಸ್ಕೊಂಡು ನಿನ್ ತಂಗಿ ಮಗುನೆ ಹೌದು ಸರ್ ಪ್ರಸಾದ್ ನರಸಿಂಹನ್ ಡಾಕ್ಟರ್ ಲೆಟರ್ ಕೊಟ್ಟಿದ್ದಾರೆ ಮಗುನ್ ಕೊಟ್ಟುಬಿಡಿ ತಾಯಿ ನೀವೇ ಇಷ್ಟು ಸಂಕಟ ಪಡೋವಾಗ ಇನ್ನು ನನ್ನ ತಂಗಿ ಎಷ್ಟು ವೇದನೆ ಪಡ್ತಾ ಇದ್ದಾಳೆ ಅನ್ನೋದನ್ನ ಯೋಚನೆ ಮಾಡಿ ನೋಡಿ ಸ್ವಾಮಿ ತಾವು ದೊಡ್ಡ ಮನಸ್ಸು ಮಾಡಿ ನನ್ನ ಅಳಿನ ಕೊಟ್ಟುಬಿಡಿ ನೀವು ಇಷ್ಟು ದಿವಸ ಇಲ್ಲಿ ಇಟ್ಕೊಂಡು
ಕಾಪಾಡಿದಿರಿ ಅದಕ್ಕೆ ನಾನು ಎಷ್ಟು ಋಣಿ ಆಗಿದ್ರು ಸಾಲದು ಅಮ್ಮ ಕ್ಷಮಿಸಬೇಕ ನನ್ನ ಪಾಪ ಬಾರ ರಾಜ ತುಂಬಾ ಉಪಕಾರ ಆಯ್ತು ಬರ್ತೀನಿ ತಾಯಿ ಬರ್ತೀನಿ ಶಂಕರ್ ವಿಚಾರ ಪಾಪ ಅವನ ಸಂಸಾರ ಅನ್ಯಾಯವಾಗಿ ಹೇಗ ಆಗೋಯ್ತು ಅಂತ ನಗ್ತ ನಗ್ತ ನಿಮ್ಗೆ ಅನ್ಯಾಯ ಮಾಡಿದ್ರು ಅಳ್ತಾ ಅಳ್ತಾ ಈಗ ಅನ್ಭವಿಸ್ತಿದ್ದಾರೆ ಎಷ್ಟೊಂದು ಅವಮಾನ ನೀವಿರ್ಬೇಕಾದ ಜಾಗದಲ್ಲಿ ಇನ್ನೊಬ್ಳಿರಕ್ಕಾಗತ್ತೆ ಸುಂದರವಾದ ತಾವರೆ ಇರಬೇಕಾದ ಸ್ಥಳದಲ್ಲಿ ಸಾಧಾರಣವಾದ ಹೂವಿದ್ರೆ ಕೊಳತು ಹೋಗುತ್ತಮ್ಮ ಶಂಕರು ಈಗ ಅದೆಷ್ಟನ್ನು ಹೊಂದ್ಕೋತಿರ್ಬೇಕು ಎಲ್ಲ ನಿಮ್ ಒಳ್ಳೇದಕ್ಕೆ ತಾಯಮ್ಮ ಹೌದಮ್ಮ ನಡೆದಿದ್ದೆಲ್ಲ ಮರ್ತ್ಬಿಡಿ ಮತ್ತೆ ಹೊಸಕತೆ ಪ್ರಾರಂಭ ಮಾಡಿ ತಾಯಮ್ಮ ನೀನ್ ಏನ್ ಹೇಳ್ತಾ ಇದೀಯಾ ತಪ್ಪಾಗೇನಮ್ಮ ಹೇಳ್ದೆ ಆ ದಿನ ಅವ್ರನ್ನೇ ನನ್ ಗುಮಾಸ್ತ ಮಾಡ್ಕೊಂಡು ನನ್ ಕಾಗದ ಕಟ್ನೆ ಹೊರ ಆಗ ಮಾಡ್ತೀನಿ ಅಂತ ಪ್ರತಿಜ್ಞೆ ಮಾಡ್ಲಿಲ್ಲ ನೀವು ಅದನ್ನ ನೆರವೇರಿಸ್ಬೇಕು ಅನ್ನೋ ಸಹಜವಾದ ಆಸೆ ಛಲ ಇಲ್ಲ ನಿಮ್ಗೆ ಹಾಗಾದ್ರೆ ಈ ಸಂದರ್ಭ ಬಿಡ್ಬೇಡಿ ಗಾಳಿ ಬಂದಾಗ ತೂರ್ಕೊಳ್ಳೋದೆ ಜಾಣರ ಲಕ್ಷಣ ಹೊರಡಿ ಎಲ್ಲಿಗೆ ಹೇಗಿದೆ ನಮ್ಮನೆ ಚೆನ್ನಾಗಿದೆ ಕಣ್ಣ ಒಳ್ಳೆ ನದಿ ತೀರದ ಆಶ್ರಮ ಇದ್ದಾಗಿಲ್ಲ ಹೂ ಕಣ್ಣ ಒಂದಷ್ಟು ಪಾರವಾಳಗಳು ಜಿಂಕೆಗಳು ಮೊಲಗಳು ಸುತ್ತಮುತ್ತ ಓಡಾಡ್ತಾ ಇದ್ರೆ ಕಣ್ವಾಶ್ರಮಕ್ಕೆ ಏನ್ ಕಮ್ಮಿ ಇಲ್ಲ ನಮ್ಮನೆ ಆದ್ರೂ ಶಕುಂತಲೆ ಇರ್ಬೇಕಲ್ಲ ಶಕುಂತಲೆ ಓ ಇದಾಳೆ ಕಣವ ಒಳಗಡೆ ಇದ್ದಾಳೆ ಅವಳ ಮಗ ಭರತನು ಇದ್ದಾನೆ ಅವರ ಅಪ್ಪ ದುಷ್ಯಂತನು ಇದ್ದಾನೆ ಅವನಿಗೆ ಬುದ್ಧಿ ಬಂದು ತನ್ನ ತಪ್ಪನ್ನ ತಾನು ತಿದ್ದುಕೊಂಡಿಲ್ಲಿ ಬರೋದು ಒಂದೇ ಉಳಿದಿರೋದು ಬಾಕಿ ಒಳ್ಳೆ ವಿಚಿತ್ರವಾಗಿದೆ ಕಣ್ಣ ಅದಕ್ಕೆ ಕಣ್ಣ ಪ್ರಪಂಚ ಅನ್ನೋದು ಹೌದು ಬರ್ತಾ ಅಂದ್ಯಲ್ಲ ಅವನಲ್ಲಿ ಮಲಗಿದಾರಲ್ಲಿ ನೋಡು ಅವನ್ ಮಾತ್ರ ನೀನ್ ಏಕವಚನದಲ್ಲಿ ಮಾತಾಡಿಸ್ಬೇಡ ನೀನೇನಾದ್ರು ಹತ್ರ ಹೋದೆ ಅಂದ್ರೆ ಮೀಸೆ ಕಿತ್ತು ಜಡ ಎಣದ ಬಿಡ್ತಾನ ನಿನಗೆ ಒಳ್ಳೆ ಕಿಲಾಡಿ ಕಾಣುತ್ತೆ ಕಿಲಾಡಿನ ಅವನ ಎಂತ ವಿಚಿತ್ರ ಅವನ್ ಗೊತ್ತಾ ನೋಡು ಬರ್ತಾ ಬಿಟ್ಟ ಗೌರಿ ಗೌರಿ ಜೊತೆಲಿ ನನ್ನ ಮಿತ್ರ ವರ್ಯ ಬಂದಿದ್ದಾನೆ ಎರಡು ಎಲೆ ತಗೊಂಬಮ್ಮ ಅಣ್ಣ ನೀನು ನಾನು ಒಟ್ಟಿಗೆ ಕೂತ್ ಊಟ ಮಾಡಿ ಬಹಳ ದಿವಸ ಆಯ್ತಲ್ಲ ಹೇಳಲಿ ಅಣ್ಣ ಜೈಲಾಗಿ ಇಬ್ರು ಒಟ್ಟಿಗೆ ಕೂತ್ಕೊಂಡು ತಿಂತ ಇರ್ಲಿಲ್ಲ ಅತ್ಯಾಕಿವಾಗ ಜ್ಞಾಪಕ ಮಾಡ್ತೀಯ ಊಟ ಇಬ್ರಿಗೆ ಸಾಲಲ್ಲ ಅಂತ ಪರವಾಗಿಲ್ಲ ಇರೋದನ್ನ ಬಡಸಮ್ಮ ಇಬ್ರು ಹಂಚ್ಕೋತೀವಿ ಬರ್ತೀನಮ್ಮ ಕೂತ್ಕೋ ಕರೆಯ ಬಂದ್ಬಿಟ್ಟೆ ಗೌರಿ ಬರ ಮೇಲೆ ಬೀಳು ಕಾಲಿಗೆ ಕಣ್ಣ ನೀನು ಬೀಳ್ಬೇಕು ನಿಮ್ಮಪ್ಪನು ಬೀಳ್ಬೇಕು ಮಗನೇ ಬೀಳು ರಂಗಣ್ಣ ಮುನ್ಸಿ ಪಾರ್ಟಿ ಪ್ರೆಸಿಡೆಂಟ್ ಯಾರಪ್ಪನ ಮಗನ ಏನೋ ಗೊತ್ತಿದ್ದ ಹುಡುಗ ಬಿದ್ದಿ ಯಾರೋ ಬಿದ್ದಿ ಮೇಲೆ ನಾಚಿಕೆ ಇಲ್ಲ ನಿನಗೆ ಅಮ್ಮ ಅಣ್ಣನಾ
मगने सुख ऐन तक पड़ो प्रयत्न पड़ोदे जान लक्षण शारदा जीवन सुख असल कदरे आ सुख के आसे पट्टु अनुसरिसिकोंडु प्रयाणदल्ले मनुष्यन बाळेल्ल मुगिदु होगुत्ते नीनु हेळ्तिरोदु कैलागदेरोर वणवेदंत सुख संतोष नेम्मदि निन्न कालडिल कायता बिद्दिदे नीने अदन्न गुर्तिस्ते कालन कसवा कांतिद्दि शारदा देवरानिगू निज हेळ्तिद्दि निन्न सेवेगागिये कादिरो हेण्णु नानु निन्न पूजेगागि अरळिरो हूवु नानु निन्नल्लिरो सलिगेयिंद ನನ್ನ ಆತ್ಮಾಭಿಮಾನನೇ ಕೊಂದ್ಕೊಂಡು ನಿನ್ನಲ್ಲಿ ಪ್ರೇಮ ಭಿಕ್ಷೆ ಬಿಡ್ತಾ ಇದ್ದೀನಿ ಶಂಕರ್ ಈಗಲೂ ಕಾಲ ಮಿಚ್ಚಿಲ್ಲ ವಂಚಿಸಿ ಓಡೋದವಳನ್ನ ಮರೆತು ಅವಳಿಗೆ ಕೊರಗೋದನ್ನ ಬಿಟ್ಟುಬಿಡು ನಿನ್ನ ಪ್ರೀತಿಗೆ ಕೈ ಚಾಚಿ ನಿಂತಿರು ನನ್ನ ಕೈ ಹಿಡಿ ಯಾವ ಸುಖ ನಿನ್ನ ಬಿಸಿಲು ಕುದುರೆ ಅಂತ ಭ್ರಮೆ ಪಡ್ತಿದ್ದೀಯೋ ಅದು ತಾನಾಗಿ ನಿಂದಾಗುತ್ತೆ ಶಾರದಾ ಒಂದು ಹೆಣ್ಣು ಅದರಲ್ಲೂ ಓರಿಗೆ ಹೆಣ್ಣು ಹೀಗೆ ನಾನು ನಡ್ಕೊಳ್ಳೋದು ಚಚ್ಚೆ ಬೇರೆ ಯಾರಾದರೂ ನಿನ್ನ ನಡವಳಿಕೆ ನೋಡಿದ್ರೆ ಏನಂತಾರೆ ಅನ್ನೋ ಭಯ ಪಡೆಯಲ್ವೇನು ಬೇರೆವರು ನೋಡಿ ಬೆರಳು ತೋರಿಸೋ ರೀತಿಯಲ್ಲಿ ನಾನು ನಡ್ಕೋತಿಲ್ಲ ಶಂಕರ್ ಚಿಕ್ಕ ವಯಸ್ಸಿನಿಂದ ಜೊತೆಲಿ ಬೆಳೆದವರು ಅನ್ನೋ ಸಲಿಗೆಯಿಂದ ಮನಸು ಬಿಚ್ಚಿ ಮಾತಾಡೋಕೆ ಬಂದೆ ನಾನು ಮನಸು ಬಿಚ್ಚಿ ಮಾತಾಡ್ತೀನಿ ದಯವಿಟ್ಟು ಇಲ್ಲಿಂದ ಹೊರಟು ಹೋಗು ಈ ಮೇಲೆ ವಿಷಯ ನನ್ನ ಹತ್ರ ಮಾತಾಡೋಕೆ ಪ್ರಯತ್ನ ಪಡಬೇಡ ಪ್ಲೀಸ್ ಶರದಾ ನಿನಗೆ ಹೇಳ್ತಾ ಇರೋದು ಕಹಿ ಮುಗಿತೀನಿ ಗೆಟ್ ಔಟ್ ಗೆಟ್ ಔಟ್ ನಿನ್ನ ಆದರಣೆಗಾಗಿ ಅಳ್ತಾ ಬಂದ ಹೆಣ್ಣಿಗೆ ನೀನು ಕೊಡ್ತಿರೋ ಮರ್ಯಾದೆ ಗೆಟ್ ಔಟ್ ಸರಿ ಶಂಕರ್ ತುಂಬಾ ಸಂತೋಷ ಹೋಗ್ತೀನಿ ಹೊರಟೋಗ್ತೀನಿ ಆದ್ರೆ ಆದ್ರೆ ಒಂದು ಮಾತ್ರ ಜ್ಞಾಪಕ ಇಟ್ಕೋ ತಾನಾಗಿ ಮನೆಗೆ ಬಂದು ನಿನ್ನ ವಿಶ್ವಾಸಕ್ಕಾಗಿ ಅಂಗಲಾಚಿನ ಹೆಣ್ಣನ್ನ ಹೊರಗಟ್ಟಿದ ನಿನಗೆ ಸುಖ ಶಾಂತಿ ಸಮಾಧಾನ ಈ ಜನ್ಮದಲ್ಲಿ ಸಿಗೋಲ್ಲ ನನ್ನ ನಿರಾಸೆ ನಿಟ್ಟುಸಿರು ಸಂತ ಖಂಡಿತ ನಿನ್ನ ಸುಮ್ಮನೆ ಬಿಡೋದಿಲ್ಲ ಶಂಕರ್ ಖಂಡಿತ ಸುಮ್ಮನೆ ಬಿಡೋದಿಲ್ಲ ಪ್ರವಾಸ ಮಹಾರಾಜರು ಮತ್ತೊಮ್ಮೆ ಅಮೆರಿಕಕ್ಕೆ ಪ್ರಯಾಣ ಬೆಳೆಸಲಿರುವರು ಹಿಂದೂ ಧರ್ಮದ ಮೂಲ ತತ್ವದ ಮಹತ್ವವನ್ನು ಕುರಿತು ವಿವಿಧ ಸ್ಥಳಗಳಲ್ಲಿ ಉಪನ್ಯಾಸ ಮಾಡುವ ಸಲುವಾಗಿ ಅಮೆರಿಕ ಸರ್ಕಾರದಿಂದ ಆಹ್ವಾನಿತರಾಗಿದ್ದಾರೆ ಕಡ್ಡಾಯ ಚಿತ್ರ ಪ್ರದರ್ಶನ ಕೊಲೆ ಮಾಗಡಿಯ ಗೋಪಮ್ಮನನ್ನು ನಿನ್ನೆ ರಾತ್ರಿ ಮನೆಯಲ್ಲಿ ಮುನಿಸ್ವಾಮಿ ಎಂಬುವನು ಚೂರಿಯಿಂದ ಕೊಂದ ಅಯ್ಯಪ್ಪ ಇವನ ಮನೆ ಕಾಯುವಾಗ ಸಫಾ ಮಾಡಿಬಿಟ್ಟವನೆ ಬೇಕಾಗಿದ್ದಾರೆ ಯಾರ್ ಬೇಕಾಗವರೆ ಜಮೀನ್ದಾರ್ ರಾಜಾರಾಯರ ಏಕಮಾತ್ರ ಪುತ್ರಿ ಕುಮಾರಿ ಶಾರದಾ ದೇವಿ ಬಿಎ ಬಿಎಲ್ ಅವರನ್ನು ಮದುವೆಯಾಗಲು ಹೊರಬೇಕಾಗಿದೆ ಪತ್ರ ವ್ಯವಹಾರ ಗುಟ್ಟಾಗಿ ಇಡಲಾಗುತ್ತದೆ ಗೌರಿ ಗೌರಿ ಏನಣ್ಣ ಬಾಮ್ಮ ಇಲ್ಲಿ ಹೇಳಿದೆ ಏನು ವಿಷಯನ ನೀನು ಹೇಳ್ತಿದ್ದಲ್ಲ ಶಾರದಾ ದೇವಿ ಅಂತ ಆಕೆ ಮದುವೆ ಮಾಡ್ಕೊತಾಳಂತೆ ಅಪ್ಪ ಅವಳು ಮದುವೆ ಆದ್ರೆ ನನ್ನ ಆತಂಕ ಎಲ್ಲ ತೀರಿದಗಣ್ಣ ಅವಳು ಮದುವೆ ಆದ್ರೆ ನನ್ನ ತಂಗಿ ಆತಂಕ ತೀರುತ್ತೆ गंडन नोडकोंडु नम चील भार स्वल्प कम्मी माडि
ಕಂಡ್ರಿ ತಾಯಿ, ಹೊರಗಡೆ ನೋಡಿ ರಾಮನ್ ಸೈನ್ಯನೇ ನಿಂತಿದೆ. ಏನ್ ಮಾಡ್ಲಿ ತಾಯಮ್ಮ? ತಾಯಮ್ಮ ಏನಮ್ಮ ಬೈಲೆ ಬಾ ಅಲ್ಲೋಡು. ಕಬ್ಬು ಹಿಡಿದು ಮುತ್ತು ಹಾಗೆ ಮುತ್ಕೊಂಡಿದ್ದಾರೆ. ನನಗೆ ಭಯವಾಗ್ತಾ ಇದೆ. ನೀವೇನ್ ಹೆದರ್ಬೇಡಿ ಅಮ್ಮ, ಎಲ್ಲ ನಾನ್ ನೋಡ್ಕೊಳ್ತೀನಿ. ನೋಡ್ಕೋತೀಯ? ನೋಡ್ಕೊ. ನಟನೆ ಮಾಡ್ದೆ ನೋಡು, ಬಂದಿದ್ದವರೆಲ್ಲ ಪರಾರಿ ಪರಾರಿ. ನಟನ ಶೂರ? ಏನ್ ಶೂರಿ, ಮದ್ವೆ ತಯಾರ ತಾನೆ? ಓ ತಯಾರು. ನಾಳೆ ಮುಹೂರ್ತ ಇಟ್ಕೊಳ್ಳ. ಯಾಕೆ ಇವತ್ತೇ ಇಟ್ಕೋ? ನನ್ ಪಕ್ಕಕ್ಕೆ ಬಂದ್ಬಿಟ್ಟಲ್ಲ. ಇದ್ರ ಮೇಲೆ ಏನ್ಮೇಲೆ ಕರಿ ನಿಮ್ ಕುಮಾರಿನ? ನಾನೇ ಕುಮಾರಿ. ನೀನ್ ಯಾವ ಸೀಮೆ ಕುಮಾರಿ? ಎಲ್ಲಿ ನಿಮ್ ವಕೀಲು? ನನ್ ನೋಡಿದ್ರೆ ವಕೀಲ್ ತರ ಕಾಣಲ್ಲ. ನೀನ್ ಬರೀ ಕೀಲ್ ಕಂಡಂಗ್ ಕಾಣಿಸ್ತಾ ಇದೀಯ. ತಾಯಮ್ಮ ಯಾಕೆ ಬಂದಿದ್ದಾನೆ? ಏನ್ ಬೇಕಂತೆ? ತಾಯಮ್ಮ ಗಂಡನ ಮರ್ಯಾದೆಯಿಂದ ಸಂಬೋಧಿಸೋದಕ್ಕೆ ಹೇಳು. ಏನ್ ಬೇಕ ನೀನೇ ಹೇಳ್ಕೊಳ್ಳಯ್ಯ. ನೀನು ನನ್ನ ಗಂಡ ಯಾಕಾಗ್ಬಾರ್ದು? ನನ್ನ ಮದುವೆ ಮಾಡ್ಕೊಳ್ಳೋ ಯೋಗ್ಯತೆ ನಿನಗೇನಿದೆ ಅಂತ? ಓಹೋ, ನಿನ್ನ ಮೈ ಏನು ಬಂಗಾರದಿಂದ ಮಾಡಿದಿ? ಏನು ಸ್ಪೆಷಲ್ ಆಗಿ ಯೋಗ್ಯತೆ ಪಡ್ಕೊಂಡು ಬರೋಕೆ? ನೋಡಿ ಅವನ್ನ ಹೇಗಿದ್ದಾನೆ ಹುಡುಗ, ಲಕ್ಷಣವಾಗಿ ನವ ತರುಣ, ಕಲಾ ಪ್ರವೀಣ. ಹಾಡೋದ್ರಲ್ಲಿ ಆಡೋದ್ರಲ್ಲಿ ಕುಣಿಯೋದ್ರಲ್ಲಿ ನಿನ್ನಂಥ ರಸದಾಳಿ ಕಬ್ಬನ ಹಾಗಿರೋ ಹೆಣ್ಣನ್ನ ಪ್ರೀತಿ ಮಾಡೋದ್ರಲ್ಲಿ ನಿಸ್ಸೀಮ. ಅದೆಲ್ಲ ಶಾಶ್ವತವಾದ್ದಲ್ಲ, ಸಂದರ್ಭದಿಂದ ದೊರಕೋದು. ಸಂಪಾದಿಸಬಲ್ಲೆ. ಮದುವೆ ಮಾಡ್ಕೊಳ್ಳೇಬೇಕು ಅನ್ನು? ಖಂಡಿತವಾಗಿ. ಇಂಥ ಅವಕಾಶನ ಕಳ್ಕೊಳ್ಳೋರುಂಟೆ. ಹಾಗಾದ್ರೆ ಒಂದು ನಿಬಂಧನೆ ಹೇಳು ಪ್ರಿಯತಮೆ. ಆಕಾಶನ ಬಿಲ್ ಹಾಗೆ ಬಗ್ಗಿಸಲೆ, ಕಾಮನ ಬಿಲ್ ನಾನು ನಿನಗೆ ಆಟಕ್ಕೆ ತಂದ್ಕೊಡ್ಲೆ, ನಕ್ಷತ್ರಗಳ ಮಾಲೆ ಮಾಡಿ ನಿನ್ನ ಕೊರಳಿಗೆ ಹಾಕಲೆ, ಕಣ್ಣಪ್ಪನ ಹಾಗೆ ಬೇಟೆ ಆಡ್ಲೆ, ಕನಕದಾಸರ ಹಾಗೆ ಕೀರ್ತನೆ ಹಾಡ್ಲೆ, ರಣಧೀರ್ ಕಂಠೀರವನ ಗರ್ಜನೆ ಮಾಡ್ಲೆ, ಇಲ್ಲ ಕಿಲಾಡಿ ರಂಗನ ಹಾಗೆ ತೆಪ್ಪಗೆ ನಿನ್ ತೊಡೆ ಮೇಲೆ ತಲೆ ಇಟ್ಟು ಮಲಗಬಿಡ್ಲೆ. ಒಬ್ಬ ಮನುಷ್ಯನ ಸಾಧ್ಯನೇ ಹೇಳು. ಪರೀಕ್ಷೆ ಮಾಡ್ತಾ ಇದೀಯಾ? ಸಾಧ್ಯ? ಯಾರನ್ನ ಮುಗಿಸ್ಲಿ? ನಿನ್ನೆ ನಿಮ್ಮ ಅಪ್ಪನ್ನೇ. ಇವನು ನನ್ನ ಆಜನ್ಮ ವಿರೋಧಿ, ನನಗೆ ಮೋಸ ಮಾಡಿದವನು, ದ್ರೋಹ ಬಗೆದಿರೋನು. ಇವನಿರೋವರೆಗೂ ನನಗೆ ನೆಮ್ಮದಿನೇ ಇಲ್ಲ. ಯಾಕೆ ಹೆದರಿಕೆ ಆಗುತ್ತೇನು? ನಾನ್ ನಿನಗೆ ಬೇಕು ಅಂದ್ರೆ ಇವನು ನಾಶವಾಗ್ಲೇಬೇಕು. ಒಂದು ಹೆಣ್ಣಿಗಾಗಿ ದೊಡ್ಡ ದೊಡ್ಡ ಹೋರಾಟಗಳೇ ನಡೆದಿದೆ ಪುರಾಣದಲ್ಲಿ, ಒಂದು ಹೆಣ್ಣಿಗಾಗಿ ರಾಜ್ಯ ರಾಜ್ಯಗಳೇ ಅಳಿದಿವೆ ಇತಿಹಾಸದಲ್ಲಿ, ಒಂದು ಹೆಣ್ಣಿಗಾಗಿ ಒಬ್ಬ ಯಾಕೆ ಸಾಯಬಾರದು? ನಮ್ಮ ಕಥೆನಲ್ಲಿ ಸಾಯ್ಲಿ. ಪ್ರಿಯತಮೆ, ನೀನವನ್ನ ರಹಸ್ಯವಾಗಿ ಒಂಟಿಯಾಗಿ ಒಂದು ಜಾಗ ಬರೋ ಹಾಗೆ ಮಾಡ್ತೀಯ? ಓಕೆ. ಹಲೋ, ಎಸ್ ಎಸ್ ಡಾಕ್ಟರ್ ಶಂಕರ್ ಸ್ಪೀಕ್. ಏನಂದ್ರೆ ಹಳೆ ಚಿತ್ರದ ಹಿಂದಿನ ಮನೆನೆ?
ಅಲ್ಲಿ ಯಾರು ವಾಸವಾಗಿರಲಿಲ್ವಲ್ಲ ಏನ ಹೊಸ್ತಾಗಿ ಬಂದ್ರಾ ಐ ಸಿ ಸಿ ಹಾ ಸೀರಿಯಸ್ ಅಂದ್ಮೇಲೆ ಬಂದೇ ಬರ್ತೀನಲ್ಲ ಸರ್ ಹಾ ಡೆಫಿನೆಟ್ಲಿ ಡೆಫಿನೆಟ್ಲಿ ನೋ ಮೆನ್ಷನ್ ನೋ ಮೆನ್ಷನ್ ಕದಲ್ ಗುರು ಸುಟ್ಟು ಬಿಡ್ತೀನಿ ಕೊಲೆಗಾರ ಹೌದು ನಾನು ಕೊಲೆಗಾರ ಕೋಳಿನು ಕುರಿನು ಕೊಲ್ಲೋ ಕಂತ್ರಿ ಅಲ್ಲ ಕಣೋ ನಾನು ಮಗ್ಸಿದ ಆನೆಯನ್ನು ಹಿಡಿಯೋ ಮೃಗರಾಜ ಸಿಂಹ ಸಿಂಹನಾದ್ರೂ ಆಗು ಹುಲಿನಾದ್ರೂ ಆಗು ಈಗ ನೀನ್ ನನ್ನನ್ನು ಕೊಲ್ಲೋದಿಂದ ನಿನಗೆ ಸಿಗೋದಿದೆ ಅದಕ್ಕೋಸ್ಕರ ಅಲ್ಲ ಕಣೋ ನಾನು ನಿನ್ನ ಕೊಲ್ಲಕ್ಕೆ ಬಂದಿರೋದು ನನ್ನ ಸೇರ್ ತೀರಿಸ್ಕೊಳ್ಳೋದಕ್ಕೆ ಹಗಲು ರಾತ್ರಿ ನನ್ನ ಕನಸು ಮನಸ್ಸಿನಲ್ಲೂ ತುಂಬಿಕೊಂಡು ನನ್ನ ಚಿತ್ರಹಿಂಸೆ ಮಾಡ್ತಾ ಇದ್ದಾನಲ್ಲ ಆ ವಿರೋಧಿ ಅವನ್ನ ಕೊಲ್ಲೋದಕ್ಕೆ ವಿರೋಧಿನ ಕೊಲ್ಲಕ್ಕೆ ಬಂದಿರೋ ವೀರ ಮುಖ ಯಾಕೆ ಕುಚ್ಕೊಂಡಿದ್ಯಾ ನೀತಿ ನ್ಯಾಯ ತಿಳಿದೇ ಇರೋ ನಿನ್ನ ಪಾಪಿ ಕಣ್ಣಿನ ದೃಷ್ಟಿ ನನ್ನ ಮುಖದ ಮೇಲೆ ಬೀಳದೇ ಇರಲಿ ಅಂತ ಕಮಾನ್ ಒಂದೇ ಗುಂಡು ಕೊಲ್ಲೋದ್ ಕೊಲ್ತೀಯ ಯಾವ ಕಾರಣಕ್ಕಾಗಿ ನನ್ನ ಕೊಲ್ತೀಯ ಮೊದಲದನ್ನ ಹೇಳ್ಕೊಳ್ಳು ಕಾರಣ ಕೇಳಬೇಕು ಅಂತ ಇದ್ದೀಯಾ ಕೇಳು ಕಷ್ಟದಲ್ಲೂ ಸುಖದಲ್ಲೂ ಭಾಗಿಯಾಗಿರ್ತೀನಿ ಅಂತ ಪ್ರಮಾಣ ಮಾಡಿ ಕೈ ಹಿಡಿದು ಸಾಧ್ವಿಗೆ ಅನ್ಯಾಯವಾಗಿ ಅಪವಾದ ಹೊರಿಸಿ ಆಚೆ ಕಟ್ಟಿದೆಲ್ಲ ಆ ಪಾಪಕ್ಕೆ ಪ್ರಾಯಶ್ಚಿತ್ತವಾಗಿ ಕಣೋ ತಾಳಿ ಕಟ್ಟಿದ ಗಂಡನಿಗೆ ವಂಚನೆ ಮಾಡಿದ ಆ ಕುಲಟೆ ಸಾಧ್ವಿ ಏನಂತೆ ಅವಳು ಬೆಂಕಿ ಕಣೋ ಬೆಂಕಿ ಬೆಂಕಿ ಕಂಡು ಕಿರುವೆ ಎಲ್ಲಾದ್ರೂ ಮುತ್ತುತ್ತೇನೋ ರೇ ಬಡವಾ ಅವಳನ್ನ ಅನ್ಯಾಯವಾಗಂದ್ರೆ ನಿನ್ ನಾಲ್ಗೆ ಸೀಳೋಗುತ್ತೆ ವ್ಯಭಿಚಾರಿ ವ್ಯಭಿಚಾರಿ ಅಂತ ವ್ಯಭಿಚಾರಿ ಹಾಗಾದ್ರೆ ಅರ್ಧರಾತ್ರಿ ಮನೆ ಬಿಟ್ಟು ಯಾಕೆ ಹೋದ್ಲು ಬೆಳಗಾದ್ರೆ ತನ್ನ ಕಥೆ ಊರಿಗೆಲ್ಲ ಗೊತ್ತಾಗುತ್ತಿತ್ತ ತಾನೆ ನೀನು ರಂಗಣ್ಣ ಹೌದು ನಾನೇ ರಂಗಣ್ಣ ಆವತ್ ರಾತ್ರಿ ನಿಮ್ಮ ಮನೆ ಬಂದಿದ್ದವನು ನಾನೇ ಮನೆಗೆ ಬಂದಿದ್ದವನು ಬೇರೆ ಯಾರು ಅಲ್ಲ ನಮ್ಮಣ್ಣ ನನ್ನ ಮಾತನ್ನ ನಂಬಿ ಅನ್ಯಾಯವಾಗಿಲ್ಲದ ಅಪವಾದ ಹೊರಿಸಿ ನನ್ನ ಬಾಳನ್ನ ಹಾಳು ಮಾಡಿಬಿಡಿ ತುಂಬದ ಗರ್ಭಿಣಿನ ಬೀದಿ ಪಾಲು ಮಾಡಿಬಿಡಿ ಅಂತ ನನ್ನ ತಂಗಿ ನಿಮ್ಮ ಅಪ್ಪ ಅಮ್ಮನ ಕಾಲು ಹಿಡ್ಕೊಂಡು ಅಷ್ಟು ವಿಧವಾಗಿ ಬೇಡ್ಕೊಂಡ್ರು ಕಟಕರ ಹಾಗೆ ಅವಳು ಕುತ್ತಿಗೆ ಹಿಡಿದು ಮನೆಯಿಂದ ಆಚೆಗೆ ನುಗ್ಗಿಬಿಟ್ರಲ್ಲಯ್ಯ ನಿಮ್ಮ ಅಪ್ಪ ಅಮ್ಮ ನೀನೊಬ್ಬ ದೊಡ್ಡ ಮನುಷ್ಯ ವಿದ್ಯಾವಂತ ವಿವೇಕಸ್ಥ ನಿಮ್ಮ ಅಪ್ಪನ ಮಾತನ್ನ ನೀನ್ ನಂಬಿಟ್ಟೆ ಅಲ್ಲ ಹಾಗಾದ್ರೆ ಅವತ್ತು ಅರ್ಧರಾತ್ರಿಲಿ ನಮ್ಮ ಮನೆಗೆ ಬಂದ ನೀನ ರಂಗಣ್ಣ ಅನ್ಯಾಯವಾಗಿ ಗೌರಿ ನಾನು ತಪ್ಪು ತಿಳ್ಕೊಂಡ್ಬಿಟ್ಟೆ ನಾನು ಪಾಪಿ ನನ್ ಕೊಂದ್ಬಿಡು ಚಿತ್ರಹಿಂಸೆ ಮಾಡ್ಬಿಡು ಅದೇ ನನಗೆ ಸರಿಯಾದ ಪ್ರಾಯಶ್ಚಿತ್ತ ಆ ಪ್ರಾಯಶ್ಚಿತ್ತ ಪರಿಹಾರದ ವಿಷಯ ಆಮೇಲೆ ಯೋಚನೆ ಮಾಡೋಣ ಮೊದಲು ನಿನ್ನನ್ನು ಇಲ್ಲಿ ಯಾಕೆ ಕರೆಸಿದ್ದು ಅನ್ನೋ ವಿಷಯ ನಿನಗೆ ಗೊತ್ತೋ ಅದೇ ಆಗ್ಲೇ ಹೇಳ್ದಲ್ಲ ನನ್ನ ಕೊಂದು ಬಿಡ್ಬೇಕು ಅಂತ ಅಯ್ಯಯ್ಯೋ ನಿನ್ನ ಕೊಂದು ನನ್ನ ತಂಗಿಯ ಮಾಂಗಲ್ಯನ ನನ್ನ ಕೈಯಾರೆ ನಾನೇ ಕಿತ್ತ ಹಾಕ್ಲೇನಯ್ಯ ಅಂದ್ರೆ ನಿನ್ನಿಂದ ತನಗಾದ ನಿರಾಶನ ಸಹಿಸ್ಕೊಳಕಾಗದೆ ವಕೀಲ್ ಶಾರದಮ್ಮ ಒಳ್ಳೆ ನಾಗರಹಾವನಾಗಿ ನಿನ್ನ ಮೇಲಿನ ಕೋಪದಿಂದ ಬುಸುಗುಟ್ತಾ ಇದ್ದಾಳೆ ನಿನ್ನನ್ನ ತೀರಿಸ್ಬಿಟ್ಟು ಬಂದ್ರೆ ನನ್ನನ್ನು ಮದುವೆ ಆಗ್ತೀನಿ ಅಂತ ಮಾತು ಕೊಟ್ಟಿದ್ದಾಳೆ ಏನು ಹೆದರ್ಕೋಬೇಡ ಭಾವಯ್ಯ ಆ ವಿಷಯ ಬೇರೆ ಈಗ ಸೀದಾ ನಿನ್ ನದಿ ತೀರಕ್ಕೆ ಹೋಗು ಅಲ್ಲಿ ಒಂದು ಗುಡ್ಡ ಇದೆಯಲ್ಲ ಆ ಗುಡ್ಡ ಮೇಲೆ ಒಂದು ಒಂಟಿ ಮನೆ ಇದೆ ನೋಡು ಆ ಮನೆಯಲ್ಲಿ ಗೌರಿ ಇದ್ದಾಳೆ ಜೊತೆಲಿ ನಿನ್ನ ಮಗನು ಇದ್ದಾನೆ ಹಾಯವಾಗಿ ಕೆಲವು ದಿವಸ ಇದ್ದು ಬಿಡು ನಾನು ಹೇಳಿ ಕಳಿಸೋವರೆಗೂ ಹೊರಗಡೆ ಮುಖ ತೋರಿಸ್ಬೇಡ ಅಲ್ಲಿ ತನಕ ಇಲ್ಲಿ ಮಾಡಬೇಕಾದ ಕೆಲವು ಕೆಲಸಗಳಿದ್ದಾವೆ ಅದನ್ನೆಲ್ಲ ನಾನು ಮಾಡಿ ಮುಗಿಸಿರ್ತೀನಿ ಸರಿ ಗೌರಿ ನನ್ನ ಮಾತು ಕೇಳದೆ ಇದ್ರೆ ತಪ್ಪಾಯ್ತು ಅಂತ ಕೇಳ್ಕೊ ಆಗ್ಲೂ ಕೋಪ ಹೋಗದೆ ಇದ್ರೆ ದಮ್ಮಯ್ಯ ಅನ್ನೋದಪ್ಪ ಆಗ್ಲೂ ಕೇಳದೆ ಇದ್ರೆ ಸರ್ ಹೋಯ್ತು ಆ ಕಡೆ ಈ ಕಡೆ ನೋಡೋದು ಶಿವ ಅಂತ ಮೇಲೆ ಕಾಲ್ ಹಿಡಿದು ಬಿಡೋದು ಇದನ್ನು ಹೇಳ್ಕೊಡ್ಬೇಕೆ ಭಾವಯ್ಯ ಒಂದು ಮಗುನ್ ತಂದೆ ವಿದ್ಯಾವಂತ ನಾನು ಬರ್ತೀನಿ ಅವಯ್ಯ ಹಾಗೆ ಆ ಪೆಟ್ಟಿನ ರಬ್ಬರ್ ಕೊಳದನ್ನ ಕೊಟ್ಟು ಹೋಗಪ್ಪ ನಿಂತ್ಕೊಂಡಿದ್ಕೋ ಕೋಟನ್ನು ಕೊಟ್ಬಿಡು ಕೋಟು
विजय दिग्विजय शारदा शारदा ಹೋಗು ತಗ ಮಾಡ್ತೀರ ನಿನ್ನ ವಿರೋಧಿನ ಮುಗಿಸ್ಬಿಟ್ಟೆ ಕೊಂದ್ಬಿಟ್ಟಿಯಾ ಓ ಎಸ್ ತಗಣೆ ಹೊಸಗದ ಹಾಗೆ ಸೊಳ್ಳೆ ಬಡದ ಹಾಗೆ ಒಳ್ಳೆ ಕೋಳಿ ಕೊರಳ ಅನ್ನಿಸ್ತ ಹಾಗೆ ಸಾಕ್ಷಿ ಬೇಕೇನು ಇಲ್ಲಿ ನೋಡು ಬಂಗಾರ ಇಲ್ಲಿ ಇಲ್ಲಿ ನೋಡು ರತ್ನ ಇಲ್ಲಿ ಇಲ್ಲಿ ನೋಡು ಮೈ ಸ್ವೀಟ್ ಆನ್ ಹಾರ್ಟ್ ಅಯ್ಯೋ ಪಾಪಿ ಕೊಂದ್ಬಿಟ್ಟಿಯಾ ನಾವಿಬ್ರು ಧನ ಸರ್ಕಾರದ ಅತಿಥಿಗಳಾಗಿರ್ತೀವಿ ಅಷ್ಟೇ ಜಮ್ ಅಂತ ಜಾರಿಯಾಗಿ ಚಂದ್ರಲೋಕಕ್ಕೆ ಹೋಗ್ಬಿಡೋಣ ಚೆನ್ನಾಗಿದೆ ಕಣೆ ನನ್ನ ಮಲ್ಲಿಗೆ ಕೊಲೆ ಮಾಡು ಅಂತ ಹೇಳ್ಕೊಟ್ಟವಳು ನೀನು ನಿನ್ನ ಮಾತು ನಂಬಿತಾನೆ ನಾನು ಡಾಕ್ಟರ್ನ ಸಭಾ ಅನ್ಸಿದ್ದು ನಾನೇನೋ ಕೋಪದಲ್ಲಿ ಹೇಳ್ಬಿಟ್ಟೆ ಓದಿರೋ ತಲೆಲೇ ಇಲ್ದೆ ಇರೋ ಬುದ್ಧಿ ಈ ಮಡ್ಡಿ ತಲೆಗೆ ಹೇಗ್ ಬರ್ತೀಯ ನನ್ನ ರಸಗುಲ್ಲ ದೇವ್ರೆ ನೋಡು ನಿನ್ ಕೈ ಮುಗಿತೀನೋ ನಿಮ್ದಮ್ಮಯ್ಯ ಎಲ್ಲಾದ್ರೂ ಓಡೋಗೋ ನದಿ ಓಡೋಗೋಣ ಸೀದಾ ಪೊಲೀಸ್ ಸ್ಟೇಷನ್ಗೆ ಅಯ್ಯಯ್ಯೋ ನಾನೇನ್ ಮಾಡ್ಲಿ ನನ್ನ ಸಿಕ್ಕೇ ತೋಲ್ಲ ದೇವ್ರೆ ನಾನ್ ತೋಚಿಸ್ತೀನಿ ನಿನ್ನ ದಿಕ್ಕು ಹೋಗಿ ಈ ಸೀರೆ ತೆಗೆದು ಪೀತಾಂಬರ ಉಟ್ಕೊಂಡು ಬಂದ್ಬಿಡು ಇಬ್ರು ದೇವಸ್ಥಾನಕ್ಕೆ ಹೋಗ್ಬೇಡ ನಾಳೆ ಕಟ್ಬಿಡ್ತೀನಿ ಇಬ್ರು ಜಾಲಿಯಾಗಿ ಒಬ್ಬರನ್ನೊಬ್ರು ಹೇಗೆ ಓಕೆ ಸೀದಾ ಪೊಲೀಸ್ ಸ್ಟೇಷನ್ ಹೋಗ್ತೀನಿ ನೀನು ಮಾಡಿಸಿರೋ ಕೊಲೆ ವಿಷಯ ಎಲ್ಲ ಒಂದು ತಪ್ಪದಾಗಿ ಹೇಳ್ಬಿಡ್ತೀನಿ ಬಾಯ್ ಬಾಯ್ ಯಾರು ಏನ್ ಹೇಳ್ತಿದ್ದಾನೆ ಯಾಕಮ್ಮ ಇಷ್ಟು ಗಾಬರಿ ಏನಿಲ್ಲಪ್ಪ ಹೆದರ್ಕೊಳ್ತಾ ಇದ್ದಿ ಇಲ್ಲಪ್ಪ ಹಾಯ್ ಮಾಮಯ್ಯ ಹೌ ಆರ್ ಯು ಯಾರೋ ನೀನು ಬಾವೆ ಹಿಡ್ದು ಕೂಗ್ತಿದ್ದಿ ಸರಿ ನಿಮ್ಮಪ್ಪನ ವಿಷಯ ಎಲ್ಲ ಹೇಳ್ತೀವಿಲ್ಲ ನಾನೇ ಹೇಳ್ಬಿಡ್ಲಪ್ಪ ನಾನೇ ಹೇಳ್ಬಿಡ್ತೀನಿ ಅಪ್ಪ ಇವರಪ್ಪ ಏನಮ್ಮ ಏನಮ್ಮ ಇದೆಲ್ಲ ಅವನೇನು ಗದರ್ಕೊಳ್ತಾ ಇದ್ದಾನೆ ನೀನ್ ಹೆದರ್ಕೊಳ್ತಾ ಇದ್ದಿ ಏನ್ ಸಮಾಚಾರ ಏಯ್ ಯಾರಯ್ಯ ನೀನು ಮನೇನು ಗಲಾಟೆ ಮಾಡ್ತಾ ಇದ್ದೇನು ಒಳ್ಳೆ ಮಾತಿನಿಂದ ಹೋಗ್ತೀಯಲ್ಲ ಪೊಲೀಸ್ನವ್ರನ್ನ ಕರೀಲು ಓಹೋ ವೈದ್ಯ ಹೇಳಿದ್ದು ಹಾಲ್ವನ್ನ ರೋಗಿ ಬಯಸಿದ್ದು ಹಾಲ್ವನ್ನ ನಾನೇ ಕರೆದ ಬಿಡ್ತೀನಿ ನಾನೇ ಕರೀತೀನಿ ಅಪ್ಪ ನನ್ ಮದ್ವೆ ಮಾಡಿದ್ರೆ ನಿನ್ ಯೋಚನೆ ಎಲ್ಲ ತಿರುತ್ತೆಂದಿಲ್ಲ ಇವ್ರೇ ಮದ್ಮಗ ನನ್ ಬೇಗ ಮದ್ವೆ ಮಾಡ್ಬಿಡಪ್ಪ ಏನ್ ಶಾರದ ಇದ್ದಿದ್ದಾಗೆ ಅಪ್ಪ ಕಾರಣ ಮಾತ್ರ ಕೇಳ್ಬೇಡ ನಿಮ್ದಮ್ಮ ಬೇಗ ಮದ್ವೆ ಮುಗಿಸ್ಬೇಡಪ್ಪ ನಿಂತು ನಿಂತಿದ್ದಾಗೆ ಈಗ ಅವಸರಿಸಿದ್ರೆ ಏನಮ್ಮ ಅರ್ಥ ಅಪ್ಪ ಮಾವಯ್ಯ ಅದ್ರ ಅರ್ಥ ಈ ಒಂಟಿ ಬಾಳ್ನ ಭರಿಸೋಕಾಗೋಲ್ಲ ಎದುರಿಗೆ ಮನ್ಮಥನಾಗಿ ನಿಂತಿರೋ ಈ ಸುಂದರನ ಸ್ನೇಹ ತೀವ್ರವಾಗಿ ಬೇಕಾಗಿದೆ ಆದಷ್ಟು ಬೇಗ ಲೈಸೆನ್ಸ್ ದೊರಕಿಸ್ಕೊಡಿ ಅಂತ ಅದ್ರ ಅರ್ಥ ಅಧಿಕ ಪ್ರಸಂಗಿ ಶಾರದ ಇವನ್ ಕಟ್ಕೊಂಡು ನೀನ್ ಹೇಗಮ್ಮ ಬಾಳ್ತಿ ಏನ್ ಮಾವಯ್ಯ ಯಾಕೆ ಹೀಗೆ ಹೇಳ್ತಾ ಇದ್ದೀರಿ ಯಾತ್ರಲ್ಲಿ ನಿಮ್ ಮಗಳು ಕಮ್ಮಿ ಮಾಡ್ತೀನಿ ಅಂತ ಅವ್ ಒಂದು ಸಲ ಅಪ್ಪಣೆ ಮಾಡಿದ್ರೆ ಸಾಕು ಈ ಪ್ರಪಂಚದಲ್ಲಿ ಇರೋ ತಲೆನೆಲ್ಲ ಸಫಾ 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 ಅಂತ ಕತ್ತರಿಸಿ ಕಾಣಿಕೆ ತಂದು ಒಪ್ಪಿಸ್ಬಿಡ್ತೀನಿ ಏನ್ ಶಾರದ ಬೇಕಾದ್ರೆ ಒಂದು ಸಲ ನೀನು ಕಣ್ಣು ಮೆಟಗಿಸು ಇಲ್ಲೇ ನಿನ್ನೆದುರಿಗೆ ಕಾಪಾಡಪ್ಪ ಏನಮ್ಮ ಅಪ್ಪ ನಾನ್ ಜೀವ ಸಹಿತ ಇರ್ಬೇಕು ನಿನ್ ಗೌರವ ಬೀದಿ ಪಾಲ ಹಾಕೊಡ್ದು ಅನ್ನೋ ಆಸೆ ಇದ್ರೆ ಜೊತೆಲಿ ಮದುವೆ ಮಾಡ್ಬಿಡಪ್ಪ ಅಳ್ಬೇಡಮ್ಮ ಕಣ್ಣಲ್ಲಿ ನೀರ್ ಹಾಕ್ಬೇಡಮ್ಮ ಸಾಕು ನೀನ್ ಸಂತೋಷವಾಗಿದ್ರೆ ಅಷ್ಟೇ ಸಾಕು ಅಳಿಮಯ್ಯ ಮಾವಯ್ಯ ನೀನ್ ತುಂಬಾ ಅದೃಷ್ಟವಂತ ಅದ್ ಕಡೆಗಾದ್ರೂ ಗೊತ್ತಾಯ್ತಲ್ಲ ನಿಮಗೆ ಇಲ್ದೆ ಹೋಗಿದ್ರೆ ಸಫಾ ಗೌರಿ ಗೌರಿ ನಾನ್ ಬಂದ್ಬಿಟ್ಟೆ ಗೌರಿ ಗೌರಿ ಯಾಕ ಗೌರಿ ನನ್ ಮೇಲೆ ಕೋಪನೆ ಗೌರಿ ಗೌರಿ ಸಂದರ್ಭ ಮೋಸ ಮಾಡಿ ನಮ್ಮನ್ನು ಬೇರೆ ಬೇರೆ ಮಾಡಿತು ಇದರಲ್ಲಿ ಯಾರ ತಪ್ಪೂ ಇಲ್ಲ ಗೌರಿ ಯಾಕ ಗೌರಿ ಮಾತಾಡಲ್ಲ ಗೌರಿ ಹಾಗಾದ್ರೆ ನಿನ್ನ ನನ್ನ ಮೇಲಿದ್ದ ಅಭಿಮಾನ
ಅನುರಾಗ ಎಲ್ಲ ಏನಾಯ್ತು ಗೌರಿ ಅಭಿಮಾನ ಅನುರಾಗ ನಿಮ್ಮನ್ನು ಪ್ರೀತಿಸಿದ್ದ ಅಂದೇ ಅತ್ತು ಅತ್ತು ಸತ್ತು ಹೋಯ್ತು ಗೌರಿ ನಿಮ್ಮ ಮುಂದೆ ನಿಂತಿರೋಳು ವ್ಯಭಿಚಾರಿ ಈ ಪತಿ ದ್ರೋಹಿನ ಹುಡ್ಕೊಂಡು ಯಾಕೆ ಬಂದ್ರಿ ಹಾಗನ್ಬೇಡ ಗೌರಿ ನಿಮ್ಮ ಬಾಂಧವ್ಯ ಕಡಿದು ಹೋಗಿ ಎಷ್ಟೋ ದಿನಗಳಾಗಿ ಹೋಯ್ತು ಗೌರಿ ಕಡಿದು ಹೋಗಿರೋ ಬಾಂಧವ್ಯಕ್ಕೆ ಪುನರ್ಜೀವ ಕೊಡೋದಕ್ಕೆ ನಾನು ಇಲ್ಲಿಗೆ ಬಂದಿರೋದು ನಮ್ಮ ಹಳೆಯ ಕನಸನ್ನ ನನಸಾಕ್ಸೋದಕ್ಕೆ ನಾನು ಇಲ್ಲಿ ನಿಂತಿರೋದು ಗೌರಿ ಅದು ಖಂಡಿತ ಸಾಧ್ಯವಿಲ್ಲ ಇಂದು ನಮ್ಮಿಬ್ಬರ ಮಧ್ಯೆ ಹಿಮಾಲಯವೇ ಅಡ್ಡವಾಗಿ ನಿಂತಿದೆ ನೀವು ಶ್ರೀಮಂತರು ಮಾನ ಮರ್ಯಾದೆಗಳಿಂದಾನೇ ಕಟ್ಟಿರೋ ಮನೆಯಲ್ಲಿ ಗೌರವ ಘನತೆಗಳನ್ನೇ ಹಾಸಿ ಹೊತ್ಕೊಂಡಿರೋ ನಾಗರಿಕರು ನಿಮಗೂ ನಮಗೂ ಅಜಗಜಾಂತರ ಅಜಗಜಾಂತರ ಗೌರಿ ನಿನ್ನಪ್ಪ ಅಂತ ಹೆಮ್ಮೆ ಪಡೋ ಅದೃಷ್ಟ ನನಗಿಲ್ಲಪ್ಪ ನಿನ್ನ ತೊದಲುಡಿ ಕೇಳಿ ಆನಂದ ಪಡೋ ಭಾಗ್ಯ ನನಗಿಲ್ಲ ನಿನ್ನ ತಾಯಿ ಕಣ್ಣೀರಿ ಕಾರಣ ಆಗಿರೋ ಪಾಪಿ ನಾನು ನಾನು ಉಪ್ಪರಿಗೆ ಮನೆ ನೀನು ಈ ಮುರುಕು ಬಿಡಿಸಲಿ ನಾನು ಮಾಡಿರೋ ತಪ್ಪಿಗೆ ಪ್ರಾಯಶ್ಚಿತ್ತವಿಲ್ಲ ನಿಮ್ಮ ಮಾವ ಬಂದ್ರೆ ನಮ್ಮಪ್ಪ ಬಂದಿದ್ದ ಅಂತ ಹೇಳ್ಬಿಡು ಬೇಡ ಬೇಡ ಡಾಕ್ಟರ್ ಬಂದಿದ್ದ ಅಂತ ಹೇಳು ನನ್ನ ಬರಲ್ಲ ನಮ್ಮಪ್ಪ ನಮ್ಮಮ್ಮ ದುಡುಕಿ ಮಾಡಿದ ತಪ್ಪಿನಿಂದ ಇಷ್ಟು ದೊಡ್ಡ ರಾಧಾಂತ ಆಯ್ತು ಅಂತ ನಿಮ್ಮ ಮಾವನ್ ನಾನು ಜವಾಬ್ದಾರಿ ಕೇಳ್ಕೊಂಡೆ ಅವನು ನನ್ನ ಕ್ಷಮಿಸ್ಬಿಟ್ಟ ನಿಮ್ಮ ಮಾವ ರಂಗಣ್ಣನೇ ನನ್ನನ್ನು ಇಲ್ಲಿ ಕಳಿಸಿದ್ದು ಅಂತ ಮಾವನ್ ಹೇಳ್ಬಿಡು ಹೇಳ್ಬಿಡ ಬಾ ಹೇಳ್ಬಿಡು ನಾನು ಬರ್ತೀನಿ ಡಾಕ್ಟ್ರಿ ನಾನು ಇಷ್ಟು ವರೆಗೆ ಪಟ್ಟ ಸಂಕಟ ಸಾಕು ಈಗ ಮತ್ತೆ ನನ್ನ ಕೈ ಬಿಡ್ಬೇಡಿ ಗೌರಿ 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 ನಿನ್ನ ಬಿಟ್ಟಾನೆ ಎಲ್ಲಿ ಹೋಗಲ್ಲ ನಾನ್ ನಿಮ್ಮನ್ನ ತುಂಬಾ ಬುದ್ಧಿವಂತ ಅಂತ ತಿಳಿದಿದ್ದೆಮ್ಮ ನೀವ್ ಈ ತರ ಸಿಕ್ಕಾಕೊಳ್ತೀರಿ ಅಂತ ನಾನು ತಿಳಿದಿರ್ಲಿಲ್ಲ ಏನಮ್ಮ ಪ್ರೀತಿ ಗೀತಿ ಅಂತ ಏನಾದ್ರೂ ವಿಪರೀತ ಆಟ ಆಡ್ಬಿಟ್ನ ತಾಯಮ್ಮ ನೀನು ನನ್ನ ಸ್ವಂತ ಅಕ್ಕನ ಹಾಗಲ್ಲ ಹೌದು ಒಂದು ಗುಟ್ಟು ಹೇಳಿದ್ರೆ ಯಾರಿಗೂ ಹೇಳಲ್ಲ ಅಲ್ಲ ಇಲ್ಲ ಬಾ ಹೇಳ್ತೀನಿ ಬಾ ತಾಯಮ್ಮ ಏನಾದ್ರೂ ಮಾಡಿ ಈ ಪಾಪಿಯಿಂದ ತಪ್ಪಿಸ್ಕೋಬೇಕು ಅವನ ಹೆದರು ಓಡ್ ಹೋಗೋ ಹಾಗೆ ಮಾಡ್ಬೇಕು ಅಂತ ಉಪಾಯ ಹುಡುಕಿ ಡಾಕ್ಟರ್ ಶಂಕರ್ನ ಕೊಂದ್ಬಿಟ್ಟು ಬಾ ಅಂದೆ ಆ ನೀಚ ಮುಂದೆ ಮುಗಿಸ್ಬಿಟ್ಟೇ ಬಂದ್ಬಿಟ್ಟೆ ಕೂಕೋಬೇಡ್ರಿ ನಿಮ್ದಮ್ಮ ಅಂತೀನಿ ಈ ಕೊಲೆ ಮಾಡ್ಬಿಟ್ಟು ಬಂದು ಮದುವೆ ಮಾಡ್ಕೋತೀಯ ಇಲ್ಲ ತಂಬಿ ಎಣಿಸ್ತೀಯ ಅಂತ ಕೇಳಿದ್ರೆ ಏನ್ ಮಾಡ್ಲೆ ನಾನು ಅಯ್ಯೋ ಹೀಗ್ ಬರ್ದಿತ್ತೆ ನಿಮ್ ಹಣೆಯಲ್ಲಿ ಹಾಲ್ ಕೊಲೆಗಡ್ತಿನ ಕಟ್ಕೊಂಡು ಹೇಗ್ ಸಂಸಾರ ಮಾಡ್ತಿರೋ ನೀವೇನ್ ಅಳ್ಬೇಡಿ ಸಮಾಧಾನವಾಗಿರಿ ಅವನಿಗೆ ನಾನ್ ಸರಿಯಾದ ಬುದ್ಧಿ ಕಲಿಸ್ತೀನಿ ಅವನ್ ಇನ್ನೊಂದ್ಸಲಿ ಈ ಮನೆ ಕಡೆ ತಲೆ ಹಿಡ್ದಲ್ ಹಾಗೆ ಮಾಡ್ತೀನಿ ಇದೆಲ್ಲ ನಮ್ಮ ಮುಚ್ಚಿಲ್ ಮನೆ ತಾಯಮ್ಮ ಹಣ ಕೊಟ್ಟು ನಿಮ್ಮ ಹೊರೆಯ ಕೇಳಿರ್ಲು ಓಹೋ ಹೀಗೋ ಸಮಾಚಾರ ಹೋಗ್ಲಿ ಹಣ ಬಂದು ಸೇರ್ತಾನೆ ನಿಮಗೆ
ಚೆನ್ನಾಗಿ ತಿಂದಿದ್ದೀರಿ, ಹೋಗಿ ಸ್ವಲ್ಪ ತಯಾರಿ ತಗೊಳ್ಳಿ. ಏಯ್, ಇಲ್ಲಿ ನಡೆದ ವಿಷಯ ಮಾತ್ರ ಯಾರಿಗೂ ಹೇಳ್ಕೊಡ್ದು, ಎಚ್ಚರಿಕೆ. ತಂದೆ ಶಾಶ್ವತವಲ್ಲ, ತಾಯಿ ಶಾಶ್ವತವಲ್ಲ, ಬಂಧು ಬಳಗ ಊಹಿತರು ಶಾಶ್ವತವೇ ಅಲ್ಲ. ಮಂದಿ ಮಕ್ಕಳು ಜೊತೆಗೆ ಬಂದು ಹೋಗುವ ಜನರು ನೊಂದು ಕೊರಗದೆ ನಿನ್ನ ಮುಕ್ತಿಗೆ. ಹೆಂಡತಿ ಮೊದಲೇ ಶಾಶ್ವತವಲ್ಲ. ಮಗನ್ ಹುಡ್ಕೊಂಬನಿ ಅಂದ್ರೆ ವೇದಾಂತ ಓದ್ತಾ ಇದ್ದೀರಲ್ರಿ? ನನಗ್ ಗೊತ್ತು ನೀನು ಹೀಗೆ ಹೇಳ್ತೀಯ ಅಂತ. ಲೇ, ಅವನೇನು ಎಳೆ ಮಗುವೇನೆ, ಹೆಂಡತಿನ ಹುಡ್ಕೊಂಡು ಹೋಗಿದ್ದಾನೆ. ಇಲ್ಲ ಅಂದ್ರೆ ಹಾಗೆ ಹೋಗೋ ಆಗಿದ್ರೆ ಅವನ್ ನನಗೆ ಹೇಗೆ ಹೋಗ್ತಿರ್ಲಿಲ್ಲ? ನನಗೆ ಯಾಕೋ ಬಲಗೈ ಮಾದ್ರತಾ ಇದೆ. ಏನ್ ಹಾಕೋ, ಏನ್ ಕಥೆಯೋ? ಬುದ್ಧಿ ಬುದ್ಧಿ ಬುದ್ಧಿ, ಚಿಕ್ಕ ಯಜಮಾನ್ರ ಕಾರು ತಬ್ಬಲಿ ಹೆಂಗ್ ನಿಂತೈತೆ, ಪೊಲೀಸ್ನವ್ರು ಅವ್ರು ಹುಡುಕ್ತಾವ್ರೆ. ಹೇಳಿದ್ರಲ್ರಿ, ಪೊಲೀಸ್ನವ್ರು ಹುಡುಕ್ತಾ ಇದಾರಂತೆ. ಅವ್ರ ಜೊತೆ ಸೇರ್ಕೊಂಡು ನಾನು ಹುಡುಕೊಂಡು ಬರ್ತೀನಿ. ಮುತ್ತು, ಕಾಂಪೌಂಡರ್, ಇದಕ್ಕೆ ಮುಂಚೆ ಯಾವಾಗಲಾದ್ರೂ ಡಾಕ್ಟರ್ ಹೀಗೆ ಕಾಣಿಸ್ತೇ ಹೋಗಿದ್ರೇನೆ? ಇಲ್ಲ ಸರ್. ಅವ್ರಿಗೆ ಯಾರಾದ್ರೂ ಶತ್ರುಗಳಿದ್ದಾರೇನು? ಇಲ್ಲ ಸರ್. ಪಾಪ, ಚೆನ್ನಾಗಿ ಯೋಚನೆ ಮಾಡಿ ಹೇಳಯ್ಯ. ಹಾ ಹೌದು ಸರ್, ಇದ್ದಾರೆ ಸರ್. ಯಾರು ಸರ್? ಅವ್ರ ಆಜನ್ಮ ವಿರೋಧಿ ಅಂದ್ರೆ ಪ್ಲೇಗ್, ಕಾಲರ, ಇನ್ಫ್ಲೂಯೆನ್ಸಾ, ಮಲೇರಿಯಾ. ಶಟಪ್. ನಾನೇನು ಶಟಪ್ ಆಗ್ತೀನಿ ಸರ್, ಆದ್ರೆ ನಮ್ಮ ಡಾಕ್ಟರ್ನ ಆದಷ್ಟು ಬೇಗ ಕಂಡುಹಿಡಿಯಿರಿ ಸರ್. ಇಲ್ಲದ್ರೆ ಪೇಷಂಟ್ಗಳೆಲ್ಲ ಸರಿಯಾದ ವಿವರ ಕೊಡದೆ ನಿನ್ನ ಹಾಗೆ ಬೆದ್ದೆ ಅಂತ ಇದ್ರೆ ಹಾಗೆ ಕಂಡಿಡಿಯೋದು? ಸರಿಯಾದ ವಿವರ ಗೊತ್ತಿದ್ರೆ ನಿಮ್ಮ ಹತ್ರ ಯಾಕೆ ಸರ್ ಬರ್ತಾ ಇದ್ದು? ನಾನೇ ಕಂಡಿಡೀತಾ ಇದ್ದೆ. ಕಂಡಿಡೀತಾ ಇದ್ದೆ. ಆ ತಾಕತ್ ನಿನಗಿದ್ದಿದ್ರೆ ನೀ ಕಮಿಷನರ್ ಆಗ್ತಿದ್ದೆ. ನೀನ್ ಯಾಕೆ ಕಾಂಪೌಂಡರ್ ಆಗ್ತಾ ಇದ್ದೆ? 46-76 ಆ ಕಾರ್ ನ ಸ್ಟೇಷನ್ ಕಳ್ಸ್ಕೊಂಬನಿ. ನೀನ್ ಇಲ್ಲಿಗೆ ಯಾಕೆ ಬಂದೆ? ನೀನ್ ಎಲ್ಲಿದ್ರು ಇಲ್ಲಿಗೆ ಬರ್ತೀಯ ಅಂತ ನನಗೆ ಗೊತ್ತು. ಅದಕ್ಕೆ ಒಳ್ಳೆ ಮಾತಿನಿಂದ ಇಲ್ಲಿಂದ ಹೋಗ್ತೀಯ ಇಲ್ವಾ? ನಾನು ಹೋಗೋದಕ್ಕೋಸ್ಕರ ಅಲ್ಲ ಕಣೆ ಬಂದಿರೋದು. ನನ್ನ ಪಂಚವರ್ಣದ ಗಿರಿ ನಿನ್ ಜೊತೆಲಿ ಇರೋದಿಕ್ಕೆ. ಮಿಂಚಿನ ಹಾಗಿರೋ ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು, ಗುಲಾಬಿ ಹಾಗಿರೋ ನಿನ್ನ ಕೆನ್ನೆ ಮೇಲೆ ಕೆನ್ನೆ ಇಟ್ಟು, ಹವಳದ ಹಾಗಿರೋ ನಿನ್ನ ತುಟಿ ಮೇಲೆ. ಇನ್ನೇನು ಬೇಕು ನಿನಗೆ? ಮೊದ್ಲು ನೀನಿಲ್ಲಿಂದ ಈ ಜಾಗ ಬಿಟ್ಟು ತೊಳಗಬೇಕು. ಅಯ್ಯೋ ಉಂಟೆ ಡಾರ್ಲಿಂಗ್, ಈ ಜಾಗಕ್ಕೋಸ್ಕರ ನಾನು ಅದೆಷ್ಟು ಕಷ್ಟಪಟ್ಟಿದ್ದೀನಿ. ನಿನ್ನ ಅಪ್ಪಣೆ ಆದ ಕೂಡಲೇ ಡಾಕ್ಟರ್ನ ಸಹ. ಅಯ್ಯೋ ಅಪ್ಪ, ಬಿಟ್ಟು ಬೇರೆ ಏನಾದ್ರು ಹೇಳ. ಬೇರೆ ಏನಾದ್ರೂ ಹೇಳ? ಹಿಡ್ಕೊ ನನ್ನ ಕೈ, ಹಿಡ್ಕೊಳ್ಳ ಸಹ. ಅಯ್ಯೋ ಗಟ್ಟಿಯಾಗಿ ಹಿಡ್ಕೋ. ಗಟ್ಟಿಯಾಗಿ ಹಿಡ್ಕೊಂಡಿದ್ದೀನಿ. ಹೆಂಡತಿ ಗಂಡನ ಕೈ ಹಿಡ್ದ ಹಾಗೆ ಹಿಡ್ಕೊಳ್ಳೆ. ಹೇಗಿದೆ ಹೇಗಿದೆ? ಧಡಕ್ ಧಡಕ್ ಅಂತ ಹೊಡ್ಕೋತಾ ಇದೆ. ಭಯವಾಗ್ತಾ ಇದೆಯೇ? ಒಂದ್ ಕೆಲಸ ಮಾಡ್ತೀನಿ, 4-4 ಲವ್ ಡೈಲಾಗ್ಸ್ ಒಂದೇ ಒಂದು ಡುಯೆಟ್ ಸಾಂಗ್ ಹಾಡ್ಬಿಡ್ತೀನಿ, ತಕ್ಷಣ ನಿನ್ನ ಭಯನ ತೊಲಗಿಸಿ ಬಿಡ್ತೀನಿ. ನೋಡ ನೋಡಿ ಮರಿ, ಹೇಳು ಮರಿ. ನೀನ್ ಇಲ್ಲಿಂದ ತೊಳಗ್ಬಿಟ್ರೆ ನನ್ನ ಭಯ ಎಲ್ಲ ಹೊರಟೋಗುತ್ತೆ. ಇದು ನನ್ನ ಪ್ರೈವೇಟ್ ರೂಮ್. ನಾನ್ ಪ್ರೈವೇಟ್ ಆಗಿ ಇಲ್ಲಿ ಬಂದಿರೋದು ನನ್ನ ಸ್ವೀಟ್. ನೋಡು, ನಿಜವಾಗ್ಲೂ ನಿನಗೆ ನನ್ನ ಮೇಲೆ ಪ್ರೀತಿ ಇದ್ರೆ ಮಾತಾಡ್ದೆ ಇಲ್ಲಿಂದ ಹೊರಟೋಗು. ನಿಜವಾಗ್ಲೂ ನಿನ್ನ ಮೇಲೆ ನನಗೆ ಎಷ್ಟು ಪ್ರೀತಿ ಇದೆ ಅನ್ನೋದನ್ನ ನಾನು ಆಗ್ಲೇ ರುಜುವಾತ್ ಮಾಡಾಯ್ತು. ನೀನ್ ಅದನ್ನ ತಿಳ್ಕೊಂಡು ಆಯ್ತು, ನಿಮ್ಮಪ್ಪ ಓಕೆ ಅಂತಾನು ಅಂದಾಯ್ತು. ನೀನ್ ಏನ್ ಮಾಡಿದ್ರು ನಾನು ಇಲ್ಲಿಂದ ಹೋಗಲ್ಲ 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 ತಾನೆ. ಏನ್ ನಗ್ತಾ ನಗ್ತಾ ಮಾತಾಡ್ತಾ ಇದೆಯಲ್ಲ? ಇಲ್ಲೇ ಇಟ್ಟಿದ್ದಾನೆ. ಓ, ಅದೇ ಅರ್ಥ. ಯಾಕೆ ಅದೇನದು ಹೊತ್ಕೋಬೇಕಾ? ನೀನು ನೀನು ಆಮೇಲೆ ಆಮೇಲೆ ನೀನ ಮೊದಲು ನಾನ ಮುಚ್ಕೊಂಡಿದ್ದೆ. ಶಾರಿ ಶಾರಿ ಮತ್ ಶಾರಿ ಶಾರದಾ ಶಾರದಾ ಓ ಶಾರದಾ.
ಅಂದುಕೊಂಡಿದ್ದೊಂದು ಅದಕ್ಕೆ ನೋಡಿ ಹೆಣ್ಣು ಅಯ್ಯಯ್ಯೋ ನಿಂತಿದೆ ಬಿಡು ತಲೆ ಕಣ್ಣು ಅಮ್ಮಮ್ಮೋ ನಾಚಿಕೆ ಏನು ಚೆನ್ನು ಲಾಗಿ ಚಿಕ್ಕಿ ಲಾಗಿ ಚಿಕ್ಕಿ ಲಾಗಿ ಚಿಕ್ಕಿ ಲಾಗಿ ಚಿಕ್ಕಿ ಲಾಗಿ ಚಿಕ್ಕಿ ಲಾಗಿ ಚಿಕ್ಕಿ ಹೆಣ್ಣಿ ಘುಂಚಿಕ್ಕಿ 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 ನಿನ್ನೆ ಆದದ್ದು ಒಂದು ಅಂದುಕೊಂಡಿದ್ದೊಂದು ಅದಕ್ಕೆ ನೋಡಿ ಹೆಣ್ಣು ಅಯ್ಯಯ್ಯೋ ನಿಂತಿದೆ ಬಿಡು ತಲೆ ಕಣ್ಣು ಅಮ್ಮಮ್ಮೋ ನಾಚಿಕೆ ಏನು ಚೆನ್ನ ಯಾಗಲ್ಲಿ ಆಹಾ ಬಿಟ್ಟೆಗೆ ಓಡಿದೆ ಮನಸ್ಸೆಗೆ ಕಾಡಿದೆ ಅದಕ್ಕಾಗೆ ನಾ ಬಂದು ನಿನ್ನ ಸೇರಿದೆ ಹೋಯ್ ಲಗಿ ಚಿಕ್ಕಿ ಲಗಿ ಚಿಕ್ಕಿ ಲಗಿ ಚಿಕ್ಕಿ ಲಗಿ ಚಿಕ್ಕಿ ಲಗಿ ಚಿಕ್ಕಿ ಲಗಿ ಚಿಕ್ಕಿ ಹೆಣ್ಣಿ ಘುಂಚಿಕ್ಕಿ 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 ನಿನ್ನೆ ಆದದ್ದು ಒಂದು ಅಂದುಕೊಂಡಿದ್ದೊಂದು ಅದಕ್ಕೆ ನೋಡಿ ಹೆಣ್ಣು ಅಯ್ಯಯ್ಯೋ ನಿಂತಿದ್ದೆ ಬಿಡು ತಲೆ ಕಣ್ಣು ಅಮ್ಮಮ್ಮೋ ನಾಚಿಕೆ ಏನು ಚೆನ್ನು ನಿಂಬೆ ಹಣ್ಣಂತ ಹೆಣ್ಣಿ ದುರುಗುಟ್ಟಿ ನೋಡುವೆ ಏನೆ ಓಡಲು ಸುಮ್ಮನೆ ಬಿಡುವೆನೆ ನಿನ್ನೆ ನಾನಂದೆ ನಿನಗಾಗಿ ಮಾಡಿ ಬಂದೇನೆ ಸಪಾ ಲಾಗಿ ಚಿಕ್ಕಿ ಲಾಗಿ ಚಿಕ್ಕಿ ಲಾಗಿ ಚಿಕ್ಕಿ ಲಾಗಿ ಚಿಕ್ಕಿ ಲಾಗಿ ಚಿಕ್ಕಿ ಲಾಗಿ ಚಿಕ್ಕಿ ಹೆಣ್ಣಿ ಘುಂಚಿಕ್ಕಿ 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 ನಿನ್ನೆ ಆದದ್ದು ಒಂದು ಅಂದುಕೊಂಡಿದ್ದೊಂದು ಅದಕ್ಕೆ ನೋಡು ಹೆಣ್ಣು ಅಯ್ಯಯ್ಯೋ ನಿಂತಿದೆ ಬಿಡು ತಲೆ ಕಣ್ಣು ಅಮ್ಮಮ್ಮೋ ನಾಚಿಕೆ ಏನು ಚೆನ್ನು ಮನೇಲಿದ್ರೆ ಜಾಲಿ ಆಗಿರೋಕಾಗಲ್ಲ ದೊಡ್ಡವರೆಲ್ಲ ಅಡ್ಡಿ ಬರ್ತಾರೆ ಇಲ್ಲ ಅದನ್ನ ನಾವಿ ಪ್ರೇ ಕುಣ್ಕೊಂಡು ಹಾಡ್ಕೊಂಡು ನಲ್ಕೊಂಡು ಇರ್ಬೋದು ಅಂತ ಐಡಿಯಾ ಹಾಕೊಂಡು ಬಂದಿದ್ಯಲ್ವೇ ನೀನು ಯಾವ ಸರಿ ಯಾವ ಸರಿ ಸರಿ ನೀನು ಅಯ್ಯಯ್ಯೋ ಇವತ್ತೇ ನನ್ನ ಪ್ರಾಣ ಹೋದ್ರೂ ಚಿಂತೆ ಇಲ್ಲ ರೀ ರೀ ಯಾರು ನನ್ನ ಹೆಸರ ಪರವಾಗಿಲ್ಲ ಹಾ ಇಷ್ಟು ಬೇಗ ಕೇಳ್ತಾ ಇದೆಯಲ್ಲ ಹೆಸರನ್ನ ಇಟ್ಸ್ ಬೆಟರ್ ಲೇಟ್ ದನ್ ನೆವರ್ ಅಂತೂ ನನ್ನ ಹೆಸರು ಕೇಳಲೇಬೇಕು ಅಂದು ಕೈಲಾಸನ ಹೆಸರು ಕೇಳಿದ್ಯೋ ಕುಮಾರ್ ಶಾರದಾ ದೇವಿ ಕನ್ನಡ ಕೋರ್ವನೇ ಕೈಲಾಸಂ ಅಂತ ಅನ್ನಿಸ್ಕೊಂಡು ಕನ್ನಡ ರಂಗಭೂಮಿ ಮೇಲೆ ನಿನ್ನಂಥ ಅಪ್ ಟು ಡೇಟ್ ಅಮ್ಮಯ್ಯನ್ನ ಆವತ್ತೇ ಇಂಟ್ರೊಡ್ಯೂಸ್ ಮಾಡಿದ ಪುಣ್ಯಾತ್ಮ ಒಂದು ಹಾಡ ಬರೆದಿದ್ದಾನೆ ಏನಂತ ಕೋಳಿಕೆ ರಂಗ ಕೋಳಿಕೆ ರಂಗ ಅದೇ ನನ್ನ ಹೆಸರು ಏನ್ರಿ ಅದ್ರ ಪಕ್ಕದಲ್ಲಿ ರಾವು ಅಂತನು ಇಲ್ಲ ಸ್ವಾಮಿ ಅಂತನು ಸೇರಿಸ್ಕೊಳ್ಳಿ ತುಂಬಾ ಚೆನ್ನಾಗಿರುತ್ತೆ ಅಯ್ಯೋ ಅಯ್ಯೋ ನನ್ ಚಿನ್ನ ನನ್ನ ಬಂಗಾರ ನಿನ್ನ ಮನಸ್ಸಿಗೆ ಯಾವ್ದು ಬರುತ್ತೋ ಅದನ್ನ ಸೇರಿಸ್ಕೊಂಡು ಕೂಗು ನನ್ನ ಬಂಗಾರು ನೋಡಿ ನಾನ್ ನಿಮ್ಗೆ ಹೆಂಡತಿ ಆಗ್ಬೇಕು ಅಂದ್ರೆ ನಾನ್ ಹೇಳಿದ ಹಾಗೆ ನೀವು ಕೇಳ್ಬೇಕು ನೀನ್ ಹೇಳ್ದ ಹಾಗೆ ನಾನು ಕೇಳಿದ್ನಲ್ಲ ನನ್ನ ರಸಗುಲ್ಲ ನೀನೇ ತಾನೇ ಆ ಡಾಕ್ಟರ್ನ ಕೊಂದು ಬಿಟ್ಟು ಬಾ ಕೂಕೋಬೇಡ್ರಿ ಪೊಲೀಸ್ ನವರು ಓಹೋ ಅವ್ರನ್ನೇ ತಾನೆ ಅಷ್ಟೇ ತಾನೆ ಅವ್ರನ್ನ ಸಪಾ ಸಪಾ ಅಯ್ಯೋ ನೀನ್ ಹೇಳೋದಕ್ಕೆ ನಾನು ಕೇಳೋದಕ್ಕೆ ಹೇಳು ನನ್ನ ಹೆದರ್ಸ್ಬೇಡ್ರಿ ನಿನ್ ಮೇಲೆ ನಾನೇನು ಹೇಳಲ್ಲ ನೀವ್ ಹೇಳಿದ ಹಾಗೆ ನಾನೇ ಕೇಳ್ತೇನೆ ನಾನ್ ಹೇಳ್ದ ಹಾಗೆ ಕೇಳ್ತೀಯೋ ಹಾಗಿದ್ರೆ ನಡಿ ಎಲ್ಲಿಗೆ ಮನೆಗೆ ನೋಡು ಶಾರದಾ ದೇವಿ ಹೆಣ್ಣು ಮಕ್ಕಳು ಅದರಲ್ಲೂ ಮದುವೆ ಆಗದೆ ಇರೋ ನಿನ್ನಂಥ ಅವರು ಎಷ್ಟೇ ಧೈರ್ಯ ಇದ್ರು ಇಷ್ಟೊತ್ತಿನಲ್ಲಿ ಒಂಟಿಯಾಗಿ ಹೀಗೆಲ್ಲ ಬರಬಾರದು ಅದು ಆರೋಗ್ಯದ ಲಕ್ಷಣ ಅಲ್ಲ ನಡಿ ಹೋಗು
ನೀನ್ ನನ್ನ ಮಗಳು ಅಲ್ಲ ನಾನು ನಿನ್ನ ಅಪ್ಪನು ಅಲ್ಲ ಇನ್ನೊಂದ್ಸಲ ಅಪ್ಪ ಅಂದ್ರೆ ನಿನ್ನ ನಾಳಿಗೆ ಸೀಳು ಬಿಟ್ಟೆನು ಇದೇನ್ ಮಹಾನವರು ಕೃಷ್ಣಲೀಲಾ ನಾಟ್ಯದಲ್ಲಿ ಒಳ್ಳೆ ಕಂಸಾಸುರ ಕೂಗಾಡ್ದಾ ಕೂಗಾಡ್ತಾ ಇದ್ದೀರಲ್ಲ ನೀನ್ ಯಾರ ನನ್ನ ಕೇಳೋದಕ್ಕೆ ನನ್ನ ಮನೆ ನನ್ನ ಮಗಳು ನನ್ನ ಇಷ್ಟ ನಾನು ನಿಮ್ಮ ಮಗಳ ಗಂಡ ಆಗ್ಬೇಕಾದನು ಆಲ್ರೈಟ್ ನಿಮ್ಮ ಇಷ್ಟ ಮಾತಾಡ್ಕೊಳ್ಳಿ ಹೇಳ್ಬೇಕಾದ್ರೆ ಮಗಳು ಏನ್ ಸಾರ್ ತಾವ್ ಇಷ್ಟು ದೂರ ಪಾದ ಬೆಳೆಸಿದ್ದು ನಿನ್ನ ಹತ್ರ ಮಾತಾಡೋದಕ್ಕೆ ನನ್ನ ಹತ್ರ ಮಾತಾಡೋದಕ್ಕೆ ನನ್ನ ಹತ್ರ ಮಾತಾಡುವಂತ ವಿಷಯ ಯಾವ್ದು ಸಾರ್ ಅಲ್ಲ ಇದಕ್ಕಿದ್ದ ಹಾಗೆ ಬಂದು ಇಂಟರ್ವ್ಯೂ ಕೇಳಿದ್ರೆ ಹೇಗೆ ಅಟ್ ಲೀಸ್ಟ್ ಒನ್ ಡೇ ನೋಟಿಸ್ ಕಳಿಸಬಾರ್ದಾಗಿತ್ತು ವಾಟ್ ಯು ಡೂ ಅಂತೀನಿ ಯು ಕಮ್ ಟುಮಾರೋ ನಾಳೆ ಬನ್ನಿ ಮಾತನಾಡೋಣ ಸತ್ತ ಹೋದ ವ್ಯಕ್ತಿ ವಿಷಯ ಕೇಳೋದಕ್ಕೆ ನಾನು ಬಂದಿರೋದು ನಾ ಕೇಳಿದ ಪ್ರಶ್ನೆಗಳಿಗೆಲ್ಲ ಸರಿಯಾಗಿ ವಿವರವಾಗಿ ಉತ್ತರ ಕೊಡ್ಬೇಕು ಇದೇನ್ ನಾನೇನು ಯಮಧರ್ಮರಾಯನೇ ಸತ್ತವ್ರ ವಿವರ ಎಲ್ಲ ಹೇಳೋದಕ್ಕೆ ಶಡ ನೀನೇನು ಹೆದರ್ಕೋಬೇಡ ಡಾರ್ಲಿಂಗ್ ಶಾರದಾದೇವಿ ನೀವು ಓದಿರೋ ಹೆಣ್ಣು ಅದರಲ್ಲೂ ಲಾಯರ್ ಸಂದರ್ಭನ ಅರ್ಥ ಮಾಡಿಕೊಂಡು ನಡೆದಿರೋದನ್ನೆಲ್ಲ ನೀವಾಗೆ ಹೇಳದೆ ಹೋದ್ರೆ ಕಷ್ಟ ಆಗುತ್ತೆ ಹೇಗೆ ಹೇಳ್ತಾಳೆ ಮಾಡಿರೋದಂತ ಕೆಲಸ ಇದಕ್ಕೇನು ನಾನು ಇಷ್ಟು ಮುದ್ದಾಗಿ ಬೆಳೆಸಿದ್ದು ಇಂಥ ಅನ್ಯಾಯ ಮಾಡಲಿ ಅಂತಾನೆ ನಾನು ಇಷ್ಟೊಂದು ಓದಿಸಿದ್ದು ಕುಲಕ್ಕೆ ಮೃತ್ಯು ಕೊಡ್ಲಿಕ್ಕೆ ಆಗುವಂತ ಹಾಗೆ ನನ್ನ ವಂಶದ ಗೌರವನ ಹಾಳು ಮಾಡ್ಬಿಟ್ಟೆ ಹಳ್ಳಿ ಜನಗಳು ಕಣ್ಣಾಗಿದ್ದ ಡಾಕ್ಟರ್ನ ದ್ವೇಷದಿಂದ ಕೊಂಚಿದ ರಾಕ್ಷಸಿ ಆಗ್ಬಿಟ್ಟಲ್ಲೇ ಚಂಡಾಲ ಚಂಡಾಲ ಅಯ್ಯೋ ಆ ಪುಣ್ಯಾತ್ಮನ ಕೊಂದು ನಿನ್ನ ಪಾಪ ಕೈಗಳಿಂದ ನನ್ನ ಕೊಂದು ಬಿಡು ನಿನ್ನಂತ ಕೊಲೆಗಾರನ ಅಳಿಯ ಅಂತ ಹೇಳ್ಕೊಡಕ್ ಮುಂಚೆ ನೆಮ್ಮದಿಯಿಂದ ಕಣ್ಣು ಮುಚ್ಕೊಂಡು ಬಿಡ್ತೀರಿ ಮಾವಯ್ಯ ಮಾವಯ್ಯ ಎಂಥ ಮಾತನಾಡ್ತಾ ಇದ್ದೀರಿ ಹೆಣ್ಣು ಕೊಡೋ ಮಾವ ದೈವಕ್ಕೆ ಸಮಾನ ಅಲ್ವೇ ಇನ್ಸ್ಪೆಕ್ಟ್ರೆ ನಿಮ್ಮನ್ನ ಕೊಂದು ನಾನು ಯಾವ ರವರವ ನರಕಕ್ಕೆ ಹೋಗ್ಲಿ ವೆರಿ ಗುಡ್ ಮಾಡೋದು ಕೊಲೆ ಆಡೋದು ವೇ ಅಂತ ಐ ಐಟಿನ್ ಬ್ರಿಂಗ್ ದೋಸ್ ಥಿಂಗ್ಸ್ ಹಿಯರ್ ಇದಕ್ಕೆಲ್ಲ ಏನ್ ಹೇಳ್ತೀನಿ ಕಿಟ್ ಬ್ಯಾಗು ಸ್ಟೆಥಾಸ್ಕೋಪು ಕೋಟು ಡ್ಯಾಗರ್ ಅಂತ ನಾನು ಹೇಳ್ತೀನಿ ಹ್ಮ್ ಇದೆಲ್ಲ ನೀನ್ ಡಾಕ್ಟರ್ನ ಕೊಂದಿರೋದಕ್ಕೆ ಸಾಕ್ಷಿ ಅಂತ ನಾನು ಹೇಳ್ತೀನಿ ಹಾ ಹಾ ನೀವ್ ಹೇಳ್ತೀರಾ ನೀವ್ ಹೇಳ್ಕೋಬಹುದು ಬೇಕಾದ್ದನ್ನ ಹೇಳ್ಕೋಬಹುದು ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸ್ ನೋಡು ಅಂತ ಹಿರಿಯರು ಹೇಳಿದ್ದಾರೆ ಸಾರ್ ಹಾಗೇನು ತಾಯಮ್ಮ ತಾಯಮ್ಮ ಹ್ಮ್ ಹೇಳು ಏನ್ ಹೇಳಿ ನಿನಗೆ ಗೊತ್ತಿರೋದಿಲ್ಲ ಹೇಳು ಅಮ್ಮ ಅವರೇ ಡಾಕ್ಟರ್ ಕೊಂದ್ಬಿಟ್ಟ ಅಂತ ಇವನ್ಗೆ ಹೇಳ್ದೆ ಅಂತ ನನ್ನ ಹತ್ರ ಹೇಳಿದ್ರು ಇವನ್ ಕೊಲೆ ಮಾಡ್ಬಿಟ್ಟು ಬಂದು ಅವ್ರನ್ನ ಹೆದರ್ಸಿ ಬೆದರ್ಸಿ ಇವನ್ ಹೇಳೋ ಹಾಗೆ ಕೇಳೋ ಹಾಗೆ ಮಾಡ್ಕೊಂಡ್ಬಿಟ್ಟಿದ್ದಾನೆ ಈ ವಿಷಯ ಎಲ್ರ ಹತ್ರ ಎಲ್ಲಿ ಹೇಳ್ಬಿಡ್ತಾನೆ ಅಂತ ಹೆದರ್ಕೊಂಡೆ ಅಮ್ಮ ಅವರು ಈ ಮದ್ವೆ ಹೂಂದಿರೋದು ಏನು ಶಾರದಾದೇವಿ ಅವರೇ ಈಗೇನ್ ಹೇಳ್ತೀರಮ್ಮ ಇನ್ಸ್ಪೆಕ್ಟರ್ ನಿಜವಾಗ್ಲೂ ನಾವು ಅಪರಾಧಿಗಳು ನನ್ನ ಪ್ರೀತಿ ವಿಶ್ವಾಸನ ಅರ್ಥ ಮಾಡ್ಕೊಳ್ದೆ ತಿರಸ್ಕಾರ ಮಾಡಿ ಅವಮಾನ ಮಾಡಿದ್ರು ಅನ್ನೋ ಕೋಪದಿಂದಲೇ ಕುರುಡ್ಲಾಗಿ ಅವ್ಯಕಿಯಾಗಿ ಅನ್ಯಾಯ ಮಾಡಿಬಿಟ್ಟೆ ಮೃಗದಾಗ ವರ್ತಿಸ್ಬಿಟ್ಟೆ ನನ್ನ ಈ ತಪ್ಪಿಗೆ ಪ್ರಾಯಶ್ಚಿತ್ತನೆ ಇಲ್ಲ ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ಊರಿನ ಜನ ನನ್ನನ್ನು ನೋಡಿ ಚೂಚಿ ಅನ್ನೋಕ್ ಮುಂಚೆ ನಿಮ್ಮ ರಿವಾಲ್ವರ್ ಇಂದ ನನ್ನ ಸುಟ್ಟು ಬಿಡಿ ಇನ್ಸ್ಪೆಕ್ಟರ್ ಸುಟ್ಟು ಬಿಡಿ ಪ್ಲೀಸ್ ಈ ರಿವಾಲ್ವರ್ ಇರೋದು ಕೊಲೆ ಮಾಡೋದಕ್ಕಲ್ಲಮ್ಮ ಕೊಲೆ ಮಾಡೋದನ್ನ ತಪ್ಪಿಸೋದಕ್ಕೆ ಅಪ್ಪ ಅಪ್ಪ ನನ್ನನ್ನು ಕ್ಷಮಿಸಿ ಬಿಡಪ್ಪ ಕ್ಷಮಿಸಿ ಬಿಡು ಅಳುತ್ತಿದೀಯಮ್ಮ ಕತ್ತಲು ತುಂಬಿರೋ ನಿನ್ ಕಣ್ಣಲ್ಲಿ ಮಾಡಿರೋ ಪಾಪ ತೊಳೆಯೋಷ್ಟು ಕಣ್ಣೀರ್ ಇದೆಯಾ ಅಮ್ಮ ಆಷಾಢವಾಗಿದ್ದು ನಿನ್ ಮನಸ್ಸಿನಲ್ಲಿ ಪಶ್ಚಾತ್ತಾಪ ಉಂಟಾಯ್ತಮ್ಮ ಅಡು ಚೆನ್ನಾಗಲು ತೃಪ್ತಿ ಆಗುವವರೆಗೂ ಅಳು ಅಯ್ಯೋ ಅಳುತ್ತಿರೋ ನನ್ನ ಮಗಳನ್ನಾದ್ರೂ ನೋಡೋ ಚಂಡಾಳ ಅವಳಿಗೆ ಅಳೋ ಶಕ್ತಿ ಆದ್ರೂ ಇದೆ ನಿನಗಿಲ್ವಲ್ಲ ಪಾಪಿ ಮಾನವರೇ ನನಗೂ ಶಕ್ತಿ ಏನೋ ಇದೆ ಆದ್ರೆ ಕಣ್ಣಲ್ಲಿ ನೀರೆಲ್ಲ ಬತ್ತು ಹೋಗ್ಬಿಟ್ಟಿದೆ ನಾನು ನನ್ನ ಸರ್ವಿಸ್ನಲ್ಲಿ ಎಷ್ಟೋ ಜನ ಕೊಲೆಗಾರನ್ನು ನೋಡಿದ್ದೆ ಆದ್ರೆ ನಿನ್ನ ಹಾಗೆ ಮಾಡೋದನ್ನೆಲ್ಲ ಮಾಡಿ ನಿಶ್ಚಿಂತೆಯಿಂದ ನಿರ್ಭೀತಿಯಿಂದ ನಿಂತಿರೋರು ನೋಡೇ ಇಲ್ವಲ್ಲ ಅವ್ ನಗ್ತಿರೋದನ್ನ ನೋಡಿ ಸಾರ್ ಆ ನಗುವಿನ ಹಿಂದೆನೆ ರುಂಡುಗಳನ್ನ ಚೆಂಡಾಡೋ ಮುಂಡಿಗೆ ಇರೋದು ಬಿಡ್ಬೇಡಿ ಮೊದ್ಲು ಹಾಕೊಂಡೋಗಿ ಕೊಲೆಗಾರನ್ನ ಸಿಕ್ಬಿಟ್ನೆ ಇವನೇ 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 ಕೊಲೆಗಾರ ನನ್ನ ಮಗನ ಪ್ರಾಣ ಹೀರೋನು ನಾನು ಕೊಲೆ ಮಾಡಿದ್ದನ್ನ ನೀವು ಕಣ್ಣಿಂದ ನೋಡಿದಿರೇನ್ರಿ ನೋಡಿದ್ರ ಸರ್ ಲಾಯರಿ ಪ್ರಶ್ನೆ ಹಾಕೋದು ಇವನು ಭಾರಿ ರೌಡಿ ಸರ್ ಭಾರಿ ರೌಡಿ ನಿನಗೆ ಗೊತ್ತೇನು ಇವನು ಗೊತ್ತಪ್ಪ ಚೆನ್ನಾಗಿ ಗೊತ್ತು ಬೂಟು ಬೂಟು ಹಾಕೊಂಡ ತಕ್ಷಣ ಊರ್ನೇ ಮೋಸ ಮಾಡೋಕ್ಕಾಗುತ್ತೇನು ಇವನು ಆ ನನ್ನ ಆ ಜನ್ಮ ವಿರೋಧಿ ರೌಡಿ ರಂಗ ರಂಗ ಸಂಕ್ರಾಂತಿ ದಿವಸ ನನ್ನ ಎತ್ತಿನ ಕೈಲಿ ಕಾಲು ಕೆರ್ಕೊಂಡು ಜಗಳ ಆಡ್ದ ನನ್ನ ಗದ್ದೆ ಬಿಟ್ಟು ನೀರನ್ನು ತಡೆದು ನನ್ನೇ ಹೊಡೆಯೋಕೆ ಬಂದ
ನನ್ನ ವಂಶದ ಮರ್ಯಾದೆಯನ್ನ ಬೀದಿ ಪಾಲು ಮಾಡಿದ ನನ್ನ ತಂಗಿ ನಾನು ಮನೆ ಬಿಟ್ಟು ಓಡಿಸಿದ ಸೇರ್ ತೀರಿಸ್ಕೊಳ್ಳಕ್ಕೆ ನನ್ನ ಮಗನ್ನೇ ಮುಗಿಸ್ಬಿಟ್ಟ ಸರ್. ಸರ್, ಇವನು ಎಂತ ಚಂಡಾಲ ಗೊತ್ತೆ ಸರ್, ನನ್ನ ಆಸ್ತಿನ ಹೊಡ್ಕೊಳ್ಳೋ ಕೊಂಚ ಹಾಕಿ ನನ್ನ ಮಗನ ಮದುವೆ ಮಾಡ್ಕೊಳ್ಳಕ್ಕೆ ನಿಮ್ಮ ತಂಗಿ ಛೂ ಬಿಟ್ಟ ಸರ್. ಜಯ ಬಾಯಿ ಏಯ್ ನೋಡಿ ರಂಗ ಏನಂತೆ ನೀನು ಇನ್ನ ಸರಿ ಅನ್ನ ನೀನು ಏನಂತೆ ನಿನ್ನ ಅನ್ಯಾಯದ ಆಸ್ತಿನ ದೋಚಿಕೊಳ್ಳದ ಸಲುವಾಗಿ ನಿನ್ನ ಮಗನ್ನ ಮದುವೆ ಮಾಡ್ಕೊಳ್ಳೋ ಹಾಗೆ ನನ್ನ ತಂಗಿನ ಛೂ ಬಿಟ್ಟ ನಿನ್ನ ಆಸ್ತಿಗೂ ನಿನಗೂ ಅಷ್ಟು ಬೆಂಕಿ ಹಾಕ. ಏಯ್, ನಿನ್ನ ಅನ್ಯಾಯದ ಆಸ್ತಿನ ನನ್ನ ಎಡಗಾಲು ಉಂಗುಷ್ಟ ಕೂಡ ಮೆಟ್ಟಲ್ಲ ಕಣ. ನಾನು ಕೊಲೆಗಾರನ, ಕೊಲೆಗಾರ ನೀನು. ಇದ್ದ ಬದ ಧಾನ್ಯ ಎಲ್ಲ ದೋಚಿ ಮನೆಗೆ ತುಂಬಿಕೊಂಡು ದೇವರು ಸುರಿಸಿ ದುಡಿಯೋ ರೈತರನ್ನ ಉಪವಾಸ ಸಾಯೋ ಹಾಗೆ ಮಾಡಿದ ಕೊಲೆಗಾರ ನೀನು. ಹರಿತಾ ಇದ್ದ ನೀರಿಗೆ ಅಡ್ಡಗಟ್ಟಿ ಗದ್ದೆ ಪೈರೆಲ್ಲ ಒಣಗೋ ಹಾಗೆ ಮಾಡಿ ಕುಟುಂಬ ಕುಟುಂಬಗಳನ್ನೇ ನಾಶ ಮಾಡ್ತಾ ಇರೋ ಕೊಲೆಗಾರ ನೀನು. ಬಡ ಹುಟ್ಟದ ಅಣ್ಣನ ಜೊತೆಲಿ ಮಾತಾಡ್ತಾ ಇದ್ದ, ಅಭಿಲೆ ಮೇಲೆ ವ್ಯಭಿಚಾರದ ಆರೋಪ ಹೊರಿಸಿ ಅರ್ಧರಾತ್ರಿಯಲ್ಲಿ ಮನೆಯಿಂದ ಕುತ್ತಿಗೆ ಹಿಡಿದು ಆಚೆಗೆ ತಳ್ಳಿ ದಿಕ್ಕು ಕಾಣದೆ ಆತ್ಮಹತ್ಯೆ ಮಾಡ್ಕೊಳ್ಳೋ ಹಾಗೆ ಮಾಡಿದ ಕೊಲೆಗಾರ ನೀನು. ಶಿಕ್ಷೆ ವಿಧಿಸೋ ಹಾಗಿದ್ರೆ ಕಣ್ಣಿದ್ದು ಕುರುಡರಾಗಿ ಹೃದಯವಿದ್ದು ಕಟಕರಾಗಿ ಸಮಾಜ ದ್ರೋಹಿಗಳಾಗಿರೋ ನಿಮ್ಮಂಥವ್ರನ್ನ ಜೀವ ಸಹಿತ ಚರ್ಮ ಸುಲಿಬೇಕು, ಗುಂಡಿಟ್ಟು ಕೊಲ್ಲಬೇಕು. ಅಯ್ಯೋ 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 ನೋಡಿ ಸರ್, ನಿನ್ನ ಹೆದರಿಗೆ ಹೇಗೆ ಮೈಲಿ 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 ಮುದ್ದು ಮಾತಾಡ್ತಾ ಇದ್ದಾನೆ ಸರ್. ಸುಮ್ಮನಿದ್ದಿರಲ್ಲ ಸರ್, ಹಿಡಿರಿ ಸರ್, ಬೇರೆ ಬೇಡಿ ಹಾಕಿ ಸರ್. ಏನ್ರಿ ಹಿಡಿಯೋದು, ಇಲಿ ಸುಂಡ ಅಂತ ತಿಳ್ಕೊಂಡಿದ್ರೆ ಹಿಡಿಯೋದಕ್ಕೆ? ಏ ರಂಗ, ನ್ಯಾಯ ತೀರ್ಮಾನ ಮಾಡೋಕ್ಕೂ ಶಿಕ್ಷೆ ವಿಧಿಸೋಕ್ಕೂ ಬೇರೆ ಜನ ಇದೆ, ನೀ ಹೇಳೋದು ಏನಿದ್ರು ಕೋರ್ಟ್ ಮೇಲೆ. ನನಗೆ ಗೊತ್ತಿದೆ ಸರ್, ಕಾಯ್ದೆ ಕಾನೂನು ಎಲ್ಲ ನನ್ನಂಥ ನಿರಪರಾಧಿಗಳನ್ನ ಹೆದರಿಸೋದಕ್ಕಿದೆಯೋ ಹೊರತು ಇಂಥ ಸಮಾಜ ಕಂಟಕರನ್ನ ಏನು ಮಾಡೋದಕ್ಕಲ್ಲ ಅನ್ನೋದನ್ನ ನಾನು ಯಾವತ್ತೂ ತಿಳ್ಕೊಂಡಿದ್ದೀನಿ. ಕೊಲೆಗಾರ ಏನು ಸರ್, ಎಳ್ಕೊಂಡು ಹೋಗಿ ಸರ್. ಮತ್ತೆ ಕೊಲೆಗಾರ ಕೊಲೆಗಾರ ಅಂತೀಯಲ್ಲ, ಯಾ ಕೊಲೆ ಮಾಡಿರೋ ನೀನು ಅಂತ ನಾನು ಆಗ್ಲೇ ಹೇಳಲಿಲ್ಲ. ಯಾವ ಅಣ್ಣ ತಾನೇ ತನ್ನ ತಂಗಿ ವಿಧವೆ ಆಗಲಿ ಅಂತ ಬಯಸ್ತಾನೆ, ನೀನ್ ಮಾಡಿದ ತಪ್ಪಿಗೆ ನಿನ್ನ ಮಗನ್ ಕೊಲ್ಲುವಂತ ಪಾಪಿ ನಾನಲ್ಲ. ಅವನೆಲ್ಲ ಸತ್ತು ಸತ್ಲು ಇಲ್ಲ ಏನೂ ಇಲ್ಲ, ಗುಂಡುಗಲ್ ಇದ್ದಾಗಿದ್ದಾನೆ. ಏನಂದ್ರೆ ಡಾಕ್ಟರ್ ಜೀವಂತವಾಗಿದ್ದಾರೆ. ಹಾಗಾದ್ರೆ ಅವ್ರಲ್ಲಿ ಇಲ್ಲೇ ಇದ್ದೀನಿ ಇನ್ಸ್ಪೆಕ್ಟರ್. ಶಂಕ್ರು ನನ್ ಕಣ್ಣನ್ನೇ ನಾನು ನಂಬದೇ ಇರೋಗಿದ್ಯಲ್ಲೋ. ಏನಪ್ಪ ಎಲ್ಲೋ ಹೊರಟೋಗಿತ್ತಪ್ಪ? ಅಪ್ಪ ಎಲ್ಲ ನಮ್ ಭಾವ ರಂಗಣ್ಣವ್ರು ಕೇಳಿ ಹೇಳ್ತಾರೆ. ಹಾಗಾದ್ರೆ ಶಾರದಾ ದೇವಿ ಡಾಕ್ಟರ್ನ ಕೊಂದು ಬಿಡು ಅಂತ ಹೇಳಿದ್ದು? ಆ ಸ್ತ್ರೀ ಸಹಜವಾದ ಕೋಪಕ್ಕೆ ಬಲಿಯಾಗಿ ಶಂಕ್ರನ ಕೊಂದು ಬಿಡು ಅಂತ ಹೇಳಿದ್ ನಿಜ ಸರ್. ತನ್ನ ಕೋಪದ ಪರಿಣಾಮ ತಿಳಿಯಲಿ, ಸೇಡ್ನಿಂದಾಗೋ ಅನಾಹುತ ಅರ್ಥವಾಗ್ಲಿ ಅಂತ ನಾನೇ ಡಾಕ್ಟರ್ನ ಮರೆಯಾಗಿಟ್ಟು ಕೊಂದು ಬಿಟ್ಟೆ ಅಂತ ನಟಿಸಿಬಿಟ್ಟೆ. ರಂಗಣ್ಣ ಎಷ್ಟು ಓದಿದ್ರೇನು, ಎಷ್ಟು ತಿಳ್ಕೊಂಡಿದ್ರೇನು, ಮಾಡಬಾರ್ದ ಅನ್ಯಾಯಕ್ಕೆ ಕೈ ಹಾಕಿ ದೊಡ್ಡ ಕಣಕ್ಕ ಹಚ್ಕೋತಿದ್ದೆ. ನಿಮ್ಮ ಜಾಡತನದಿಂದ ಉಳ್ಕೊಂಡೆ, ಕಸು ಆಗ್ತಿದ್ದೆ, ನನ್ನ ಕೈ ಹಿಡಿದು ಉದ್ಧಾರ ಮಾಡಿದ್ರಿ. ಈ ತಪ್ಪು ತಕ್ಷಣ ಕ್ಷಮಿಸ್ತೀರ? ತಪ್ಪು ಯಾರು ಮಾಡಲ್ಲ, ಎಲ್ಲರೂ ಮಾಡ್ತಾರೆ. ಅದನ್ನ ತಿಳ್ಕೊಂಡು ತಿದ್ಕೊಂಡು ನಡೆಯೋದು ದೊಡ್ಡ ಗುಣ ಅಂತ ದೊಡ್ಡವ್ರು ಹೇಳಿ. ಆ ದೊಡ್ಡ ಗುಣ ನನ್ನಲ್ಲೂ ಇದೆ. ಈಗ ನನ್ನ ತಪ್ಪನ್ನ ನಾನು ಅರ್ಥ ಮಾಡ್ಕೊಂಡು ಬಿಟ್ಟೆ, ಅದನ್ನ ತಿದ್ದುಕೊಂಡು ಬಿಟ್ಟೆ. ರಂಗಣ್ಣ ನೀನು ವಯಸ್ಸಿನಲ್ಲಿ ಚಿಕ್ಕವನಾದ್ರೂ ಪರವಾಗಿಲ್ಲ, ನನ್ನ ತಪ್ಪುಗಳನ್ನೆಲ್ಲ ಕ್ಷಮಿಸಿದೀನಿ ಅಂತ ಒಂದು ಸಾರಿ ನೀನು ಬಾಯಿ ತುಂಬ ಹೇಳೋವರೆಗೂ ನಾನೀಗ ಕಾಲ್ ಬಿಡ. ಗುಂಡಪ್ಪನವ್ರೇ, ಗುಂಡಪ್ಪನವ್ರು ಎಂಥ ಕೆಲಸ ಮಾಡ್ತಾ ಇದ್ದೀರಿ? ಹಿರಿಯರು ನೀವು, ನೀವು ಹೀಗೆಲ್ಲ ಮಾಡಬಾರ್ದು, ನಮ್ಗೆ ಅಶ್ರೇಯಸ್ಸು. ನೋಡಿ, ನಾನೇ ನಿಮ್ಮನ್ನ ಬಾಯಿ ಬಂದಾಗ ತುಚ್ಛವಾಗೆಲ್ಲ ಅಂದ್ಬಿಟ್ಟಿದ್ದೀನಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡ್ಬೇಕು. ರಂಗಣ್ಣ ಎಂಥ ತಿನ್ನದಂತ ಮನಸ್ಸಪ್ಪ ನಿನ್ನದು. ಆಯ್ತಪ್ಪ, ನಾನು ಇನ್ ಯಾರ ತಂಟೆಗೂ ಹೋಗಲ್ಲ, ನಾನಾಯ್ತು ನನ್ನ ಮೊಮ್ಮಗನಾಯ್ತು. ಬಾರೋ ಚಿನ್ನ ಬಾರೋ. ನೀನ್ ಹೋಗ್ಬೇಡ ಚಿನ್ನ, ಅವ್ರ ಹತ್ರ ಅವ್ರ ಬುದ್ಧಿ ನಿನಗೂ ಬಂದ್ಬಿಡುತ್ತೆ. ನನಗ್ ಗೊತ್ತು ನೀನೀಗ ಹೇಳ್ತೀಯ ಅಂತ. ಬಾರೋ, ನನಗ್ ಗೊತ್ತು ನೀವ್ ಹೀಗ ಆಗ್ತೀರಾ ಅಂತ. ಅಂತೂ ಒಳ್ಳೆ ನಾಟಕನೇ ಆಡ್ಬಿಟ್ಟೆ ಕಣೆ, ನಮ್ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ಆಡಿಸ್ಬಿಟ್ಟಿಲ್ಲ. ಇವತ್ತಿಂದ ನೀನ್ ರೌಡಿ ರಂಗಣ್ಣ ಅಲ್ಲ, ನಟಿ ಶಿರೋಮಣಿ, ವರ ನಟ ರಂಗಣ್. ಇದ್ರಲ್ಲಿ ನನ್ನ ಜಾಣತನ ಏನಿದೆ? ಎಲ್ಲ ನಮ್ಮ ಹಿರಿಯರ ಆಶೀರ್ವಾದ ಅಷ್ಟೇ. ಎಲ್ಲರ ಮನಸ್ತಾಪ ಆತಂಕ ಅಂತಿವಾಗ ನಗನಗುತ್ತಿರೋ ಈ ಶುಭ ಮುಹೂರ್ತದಲ್ಲಿ ನನ್ನ ಕರ್ತವ್ಯ ಮುಗಿಸ್ಬಿಡ್ತೇನೆ. ಅಳಿ ದೇವ್ರೇ ತಗೋಪ್ಪ. ರಂಗಣ್ಣ ತಗೋಪ್ಪ, ಪರವಾಗಿಲ್ಲ. ರಂಗಣ್ಣ ನಿನ್ ಕೋಪ ಬಂದ ನನ್ನ ಮೂಳೆ ಮುರಿದ್ರು ಪರವಾಗಿಲ್ಲ, ಒಪ್ಕೊಳ್ಳಣ, ಶಿವಾಂತ ಮದ್ವೆ ಜಮಾಯಿಸಿ ಬಿಡೋಣ. ಸರ್ ಸರ್ ತಗೊಳ್ಳಿ ಸರ್, ಬಿಡ್ಬೇಡಿ. ಯಾಕಮ್ಮ ಕಣ್ಣಲ್ಲಿ ನೀರು ಹಾಕ್ತಾ ಇದೀಯಾ? ಮಾಲೆ ತಗೊಳ್ಳಲ್ವೇನಣ್ಣ? ಓಹ್, ಇದರಿಂದ ನಿನ್ಗೆ ಸಂತೋಷ ಏನಮ್ಮ? ಹೌದಣ್ಣ. ಸರಿಯಮ್ಮ, ಕೊಡಮ್ಮ.